ಸಹೋದರಿಯರೆ ನಿಮ್ಮೆಲ್ಲರಿಗೂ ನಮ್ಮ ಕರ್ತನ ನಮ್ಮ ರಕ್ಷಕನಾಗಿರುವ ಯೇಸು ಕ್ರಿಸ್ತನ ಅಮೂಲ್ಯವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳಿಕೊಳ್ಳುತ್ತೇನೆ. ತಂದೆ ದೇವರ ಒಂದು ಮಹಾಕೃಪೆಯಿಂದ ತಂದೆ ದೇವರು ಕಳೆದ ವಾರದಲ್ಲಿ ನಮ್ಮನ್ನ ತನ್ನ ಕಣ್ಣಿನ ಗುಡ್ಡೆಯಿಂದ ಕಾದು ಕಾಪಾಡಿ ಈ ವಾರದ ಮೊದಲನೇ ದಿನದಲ್ಲಿ ನಮ್ಮನ್ನ ತಂದಿದ್ದಾರೆ. ಅದು ಮಾತ್ರ ಅಲ್ಲದೆ ಇವತ್ತು ಅವರ ಸನ್ನಿಧಾನದಲ್ಲಿ ನಮ್ಮೆಲ್ಲರನ್ನ ಒಂದು ಸೇರಿಸಿ ಆತನನ್ನು ಆರಾಧಿಸಲು ಆತನ ವಾಕ್ಯವನ್ನು ಧ್ಯಾನಿಸುವುದಕ್ಕೂ ನಮಗೆ ಕೃಪೆ ಮಾಡಿದಂತಹ ತಂದೆಯ ದೇವರಿಗೆ ನಾವೆಲ್ಲರೂ ಒಟ್ಟಾಗಿ ಸೇರಿ ಅವರಿಗೆ ನಾವು ಸ್ತುತಿ ಸ್ತೋತ್ರಗಳನ್ನ ನಾವು ಯೇಸು ಕ್ರಿಸ್ತನ ಮುಖಾಂತರ ನಾವು ದೇವರಿಗೆ ಸಲ್ಲಿಸೋಣ. ಪ್ರೀತಿಯ ಸೌರಸ್ವರಿಯರೇ, ಇವತ್ತು ನಾವು ನೋಡುವಂತ ಪಾಠದ ಒಂದು ಟಾಪಿಕ್ ಏನಂತ ನೋಡೋದಾದ್ರೆ ಯೋಸೆಫನು ಮತ್ತು ಬೆನ್ಯಮಿನ್ ಎಂಬ ಒಂದು ಟಾಪಿಕ್ ಅಲ್ಲಿ ಇವತ್ತಿನ ಪಾಠವನ್ನು ನೋಡೋಣ. ಜೋಸೆಫ್ ಅಂಡ್ ಬೆಂಜಮಿನ್, ಈ ಒಂದು ಪಾಠಕ್ಕೆ ಆಧಾರದ ವಚನ ನಾವು ಓದೋಣ. ಯೆಶಾಯ 66 ಅಧ್ಯಾಯದಲ್ಲಿ 7 ವಚನವನ್ನ ನಾವು ಓದೋಣ. ಯೆಶಾಯ 66:7. ಆಹಾ, ಬೇನೆ ತಿನ್ನುವುದರೊಳಗೆ ಹೆರಿಗೆ ಆಯ್ತು, ಪ್ರಸವ ವೇದನೆ ಇನ್ನೂ ಕಾಣದಿರುವಲ್ಲಿ ಗಂಡನ್ನು ಹಡೆದಳು. ನೋಡಿ, ಇಲ್ಲಿ ಯೆಶಾಯ ಪ್ರವಾದನೆಯಲ್ಲಿ 66 ಅಧ್ಯಾಯದಲ್ಲಿ 7 ವಚನ ಏನ್ ಹೇಳ್ತದೆ ಅಂದ್ರೆ, ಅವಳಿಗೆ ಪ್ರಸವೇದನೆ ಆಗುವುದಕ್ಕೆ ಮುಂಚೆ ಹೆತ್ತಲು, ಅವಳಿಗೆ ನೋವು ಬರುವುದಕ್ಕಿಂತ ಮುಂಚೆ ಗಂಡು ಮಗುವನ್ನು ಹೆತ್ತಲು ಅಂತ ಇಲ್ಲಿ ಒಂದು ಪ್ರವಾದನೆಯ ಒಂದು ವಾಕ್ಯವು ಹೇಳಲ್ಪಟ್ಟಿದೆ. ಸಿ, ಏನ್ ಈ ವಚನ ಹೇಳ್ತಾ ಇದೆ, ಹೆಂಗೆ ಇದು ಸಾಧ್ಯ ಅಂದ್ರೆ, ಒಂದು ಸ್ತ್ರೀ ಒಂದು ಮಗುನ ಈ ಭೂಮಿಯಲ್ಲಿ ಹೆತ್ತಬೇಕಾದ್ರೆ ಆ ಸ್ತ್ರೀ ಒಂದು ಪ್ರಸವೇದನೆ ಏನ್ ಮಾಡ್ಬೇಕು, ಅನುಭವಿಸ್ಬೇಕು. ಪ್ರಸವೇದನೆ ಇಲ್ಲದೆ ಈ ಮಗು ಒಂದು ಮಗು ಈ ಭೂಮಿಯಲ್ಲಿ ಹುಟ್ಟೋದು ಅಸಾಧ್ಯವಾಗಿದೆ. ಯಾವ ಮಗು ಹುಟ್ಟಬೇಕಾದ್ರೆ ಆ ತಾಯಿ ಆ ಸ್ತ್ರೀ ಏನಾಗ್ಬೇಕು, ಒಂದು ಪ್ರಸವೇದನನ್ನ ಅನುಭವಿಸ್ಬೇಕು. ಯಾಕೆಂತ ನೋಡೋದಾದ್ರೆ, ನಾವು ದೇವರ ಒಂದು ಶಾಪವಾಗಿತ್ತು. ನಾವು ಬೈಬಲಲ್ಲಿ ನೋಡ್ತೀವಿ, ಆದಿಕಾಂಡದಲ್ಲಿ ದೇವರು ಆದಾಮವ ಪಾಪ ಮಾಡಿದಾಗ ದೇವರು ಅವಳಿಗೆ ಏನ್ ಶಾಪವನ್ನ ಕೊಟ್ರು ಅಂದ್ರೆ, ನೀನು ಗರ್ಭಿಣಿಯಾಗ್ಬೇಕಾದ್ರೆ ನಾನು ನಿನ್ನ ನೋವನ್ನು ಹೆಚ್ಚಿಸುತ್ತೇನೆ, ನೀವು ನೋವಿಂದ ನೀನು ಮಗುವನ್ನ ಹೆರುವಿ ಎಂಬುದಾಗಿ ದೇವರು ಅವ್ವಲಿಗೆ ಇಂತಹ ಶಾಪವನ್ನ ಕೊಟ್ಟಿದ್ರು. ಆದ ಕಾರಣ ಈ ಭೂಮಿಯಲ್ಲಿ ಎಲ್ಲಾ ಸ್ತ್ರೀಯರು ಒಂದು ಮಗುನ ಹೆತ್ತಬೇಕಾದ್ರೆ ಅವಳು ಒಂದು ಗರ್ಭವೇದನೆ ಏನ್ ಮಾಡ್ಬೇಕು, ಅನುಭವಿಸ್ಬೇಕು. ಯಾಕೆಂದ್ರೆ ಇದು ದೇವರು ಕೊಟ್ಟಂತ ಒಂದು ಶಾಪವಾಗಿದೆ. ಆದ್ರೆ ಈ ವಚನ ಏನ್ ಹೇಳ್ತಾ ಇದೆ ಅಂದ್ರೆ, ಇದಕ್ಕೆ ಮಾರಾಗಿ ಹೇಳ್ತಾ ಇದೆ. ಏನಕ್ಕೆ ಮಾರಾಗಿ ಹೇಳ್ತಾ ಇದ್ರೆ, ಪ್ರಸವೇದನೆ ಆಗುವುದಕ್ಕೆ ಮುಂಚೆನೆ ಹೆತ್ತಲು, ಅವಳಿಗೆ ನೋವು ಬರುವುದಕ್ಕೆ ಮುಂಚೆ ಗಂಡು ಮಗುವನ್ನು ಹೆತ್ತಲು ಅಂತ ಈ ವಚನ ಹೇಳ್ತಾ ಇದೆಯಲ್ಲ. ಯಾನ್ ಬಗ್ಗೆ ಹೇಳ್ತಾ ಇದೆ, ಯಾರ ಬಗ್ಗೆ ಹೇಳ್ತಾ ಇದೆ ಎಂಬುದನ್ನ ಈ ಪಾಠದ ಅಂತ್ಯದಲ್ಲಿ ನಾವು ಏನ್ ಮಾಡೋಣ, ಈ ವಚನದ ಒಂದು ಈ ವಚನ ಯಾರ ಬಗ್ಗೆ ಹೇಳ್ತಾ ಇದೆ ಎಂಬುದಾಗಿ ನಾವು ಪಾಠದ ಅಂತ್ಯದಲ್ಲಿ ಏನಾಗುತ್ತೆ ನಮ್ಗೆ ಗೊತ್ತಾಗುತ್ತೆ. ಸೊ ಅದಕ್ಕೆ ಮುಂಚೆ ನಾವು ಬೈಬಲಲ್ಲಿ ನೋಡೋದಾದ್ರೆ, ಇಬ್ರು ಮಕ್ಕಳು, ಒಂದೇ ತಾಯಿಗೆ ಹುಟ್ಟಿದಂತ ಇಬ್ರು ಮಕ್ಕಳು. ಈ ಇಬ್ರು ಮಕ್ಕಳಲ್ಲಿ ಒಬ್ಬನು ಯೋಸೆಫ, ಇನ್ನೊಬ್ಬರು ಬೆನ್ಯಮಿನ್. ಯೋಸೆಫ ಮತ್ತು ಬೆನ್ಯಮಿನ್ ಇಬ್ರು ಒಂದೇ ತಾಯ ಹೊಟ್ಟೆಲಿ ಹುಟ್ಟಿದ್ರು. ಆದ್ರೆ ಯೋಸೆಫ್ ಹುಟ್ಟಬೇಕಾದ್ರೆ ಒಂದು ನಾರ್ಮಲ್ ಆಗಿ ಏನಾದ್ರು ಅವರು ಹುಟ್ಟಿದ್ರು, ಪ್ರಸವ ವೇದನೆ ಅವ್ರಿಗೆ ಒಂದು ಒಂದು ಸುಖ ಪ್ರಸವ ಆಯ್ತು ಅಂತ ಹೇಳ್ತೀವಿ, ನಾರ್ಮಲ್ ಡೆಲಿವರಿ ಅಂತ. ಇನ್ನೊಂದು ಮಗು ಬೆನ್ಯಮಿನ್ ಹುಟ್ಟಬೇಕಾದ್ರೆ ಆ ತಾಯಿಗೆ ಗರ್ಭದಲ್ಲಿ ತುಂಬಾ ವೇದನೆ ಆಯ್ತು, ವೇದನೆಯಿಂದ ಮಗುನ ಎತ್ತದಲು, ಆಮೇಲೆ ಆ ತಾಯಿ ಆ ಮಗುನ ಹೆತ್ತ ಮೇಲೆ ಸತ್ತೋದ್ಲು ಅಂತ ಕೂಡ ನಾವು ನೋಡ್ತೀವಿ. ಸೊ ಈ ವಾಕ್ಯ ಇಲ್ಲಿ ಹೇಳ್ತಾ ಇರುವ ಈ ವಾಕ್ಯ ಯೋಸೆಫನ್ಗೆ ಸ್ವಲ್ಪ ಹತ್ತಿರವಾಗಿರೋ ತರ ಇದೆ. ನಾವು ಇದು ಪಾಠದಲ್ಲಿ ಹೋಗೋಣ, ಒಳಗಡೆ ಹೋಗೋಣ. ಈ ಪಾಠದ ಅಂತ್ಯದಲ್ಲಿ ಈ ವಾಕ್ಯ ಯಾರ ಬಗ್ಗೆ ಹೇಳ್ತಾ ಇದೆ ಎಂಬುದಾಗಿ ನಾವು ತಿಳಿಯಬಹುದು. ಸರಿ, ಈಗ ನಾವು ನೋಡೋದಾದ್ರೆ ಒಂದು ಸ್ತ್ರೀಗೆ ಪ್ರಸವೇದನೆ ಎಂಬುದನ್ನು ನೋಡೋದಾದ್ರೆ ಅದು ತುಂಬಾ ಒಂದು ಕಷ್ಟಕರವಾದ ಒಂದು ವಿಷಯವಾಗಿದೆ. ಅದೆಲ್ಲ ತಾಯಂದಿರಿಗೆ ಗೊತ್ತಿರಬೇಕು, ಮಗುನ ಎತ್ತಿದ ತಾಯಿಗೆ ಒಂದು ಮಗುನ ಎತ್ತೋದು ಎಷ್ಟು ಕಷ್ಟ ಎಂಬುದನ್ನ ನಮ್ಮೆಲ್ಲರಿಗೂ ಗೊತ್ತಿರಬೇಕು. ಬೈಬಲಲ್ಲಿ ಕೂಡ ಹಲವಾರು ಕಡೆ ಪ್ರಸವೇದನೆ ಬಗ್ಗೆ ಏನಾಗಿದೆ ಹೇಳಲ್ಪಟ್ಟಿದೆ. ಸೊ ಅದನ್ನ ಕೂಡ ನಾವು ನೋಡೋಣ.
ಪ್ರೀತಿಯ ಸರಸರಿಯರೇ, ಪ್ರಸವ ವೇದನೆ ಎಷ್ಟು ಮಟ್ಟಿಗೆ ಒಂದು ನೋವಾದ ಒಂದು ಅಂದ್ರೆ ಒಂದು ಮನುಷ್ಯನಿಗೆ ಒಂದು ಎಲುಬು ಬುರಿದ್ರೆ ಎಷ್ಟು ನೋವಾಗುತ್ತೋ ಅದಕ್ಕಿಂತ 20ರಷ್ಟು ನೋವು ತರುವಂಥದ್ದೇ ಈ ಪ್ರಸವ ವೇದನೆ. ಅದಕ್ಕಿನೇ ದೇವರು ತಾಯಿಗೆ ನಾವು ಎಷ್ಟು ನಾವು ಘನ ಪಡಿಸ್ಬೇಕು ಎಂಬುದಾಗಿ ಬೈಬಲಲ್ಲಿ ಹೇಳಿದ್ದಾರೆ. ಅಂದ್ರೆ ನಿನ್ನ ತಾಯಿ ತಂದೆನ ಏನ್ ಮಾಡ್ಬೇಕು ನಾವು ಘನ ಪಡಿಸ್ಬೇಕು ಎಂಬುದಾಗಿ ದೇವರು ಆಜ್ಞೆನೆ ಕೊಟ್ಟಿದ್ದಾರೆ. ಯಾಕೆಂದ್ರೆ ಒಂದು ತಾಯಿ ಒಂದು ಮಗುನ ನಮ್ಮನ್ನ ಎತ್ತಬೇಕಾದ್ರೆ ಆ ತಾಯಿ ತನ್ನ ಜೀವವನ್ನೇ ಕೊಟ್ಟು ಏನ್ ಮಾಡ್ತಾರೆ ನಮ್ಮನ್ನ ಎತ್ತುತ್ತಾಳೆ. ಅವದು ಅದು ಬಂದು ಅವಳಿಗೆ ಬಂದು ಅದು ಮರು ಜನ್ಮ ಅಂತ ನಾವು ಹೇಳಬಹುದು. ಅಂದ್ರೆ ಸತ್ತು ಬದುಕುತ್ತಾಳೆ ಆ ತಾಯಿ. ಒಂದು ಮಗುನ ಹೆರಬೇಕಾದ್ರೆ ಅವಳು ಸತ್ತು ಏನಾಗ್ತಾರೆ ಬದುಕುತ್ತಾಳೆ ಅಂತ ನೋವು ತರುವಂತದ್ದೇ ಈ ಪ್ರಸವ ವೇದನೆ. ಸೊ ಇದ್ರ ಬಗ್ಗೆ ನಾವು ಈ ಒಂದು ನೋಡ್ಕೋ ಈ ಪಾಠದಲ್ಲಿ ನಾವು ನೋಡೋಣ. ಅದ್ರಲ್ಲಿ ಇಬ್ರು ಬಗ್ಗೆ ನಾವು ಏನ್ ಮಾಡೋಣ ನಾವು ಇವತ್ತು ಫೋಕಸ್ ಮಾಡೋಣ. ಇಬ್ರು ಯಾರಪ್ಪ ಅಂದ್ರೆ ಒಂದು ಯೋಸೆಪ್ಪ, ಇನ್ನೊಂದು ಬೆಂಜಮಿನ್. ಯಾರು ಇವರು ಅಂತ ನೋಡ್ಬೇಕಾದ್ರೆ ನಮ್ಮೆಲ್ಲರಿಗೂ ಈ ವಿಷಯ ಗೊತ್ತಿರ್ಬೇಕು. ಮೊದಲನೇದಾಗಿ ಅಬ್ರಹಾಮ್, ಅಬ್ರಹಾಮ್ ಮಗ ಈಸಾಕ, ಈಸಾಕನ ಮಗ ಯಾಕೋಬ. ಯಾಕೋಬನ ಹೆಂಡತಿಗಳ ಬಗ್ಗೆ ನಾವು ನೋಡೋದಾದ್ರೆ ಯಾಕೋಬ ತುಂಬಾ ಪ್ರೀತಿ ಮಾಡಿದಂತ ಒಂದು ಹೆಂಗಸು ಯಾರಂತ ನೋಡ್ಬೇಕಾದ್ರೆ ರಾಹೇಲಲು. ರಾಹೇಲ್ ಮೇಲೆ ತುಂಬಾನೇ ಪ್ರೀತಿ ಇಟ್ಟಿದ್ರು ಯಾಕೋಬ. ಎಷ್ಟು ಮಟ್ಟಿಗೆ ಅಂದ್ರೆ ರಾಹೇಲ್ಗೋಸ್ಕರ 14 ವರ್ಷ ಕೆಲಸ ಮಾಡಿದ್ರು. ನೋಡಿ, ಒಂದು ಮನುಷ್ಯ ಒಂದು ಹೆಣ್ಣುಗೋಸ್ಕರ 14 ವರ್ಷ ಕೆಲಸ ಮಾಡಿದಾರಂದ್ರೆ ನೋಡಿ ಅಷ್ಟೇ ಎಷ್ಟು ಅವಳ ಮೇಲೆ ಪ್ರೀತಿ ಇಟ್ಟಿರ್ಬೇಕು. ಸೊ ಮೊದಲನೇದಾಗಿ 7 ವರ್ಷ ನಾನು ರಾಹೇಲ್ಗೋಸ್ಕರ ಕೆಲಸ ಮಾಡ್ತೀನಿ ಅಂತ ತನ್ನ ಮಾವನ ಹತ್ರ ಒಪ್ಕೊಂಡ್ರು. ಆದ್ರೆ ಅವನ ಮಾವ ಏನ್ ಮಾಡಿದ್ರು ಅಂದ್ರೆ ಅವನ ಹೇಮಾರಿಸಿ, ಯಾಕೋಬನನ್ನ ಹೇಮಾರಿಸ್ಬಿಟ್ಟು ಅವನಿಗೆ ಅವಳ ಅಕ್ಕನಾದ ಲೇಯನ ಏನ್ ಮಾಡ್ಬಿಟ್ರು ಮದುವೆ ಮಾಡಿಕೊಡ್ಸ್ಬಿಟ್ರು. ಆಮೇಲೆ ಯಾಕೋಬನ್ಗೆ ಬೆಲೆಗೆನೆ ಗೊತ್ತಾಯ್ತು ಇದು ರಾಹೇಲ್ ಅಲ್ಲ ಇದು ಲೇಯ ಅಂತ ಗೊತ್ತಾಯ್ತು. ಆ ನಂತರ ತನ್ನ ಮಾವನ ಹತ್ರ ತಿರ್ಗಾ ಬಂದು ಜಗಳ ಮಾಡ್ಬೇಕಾದ್ರೆ ತನ್ನ ಅವನ ಮಾವ ಇನ್ನೊಂದು 7 ವರ್ಷ ಕೆಲಸ ಮಾಡು, ನಾನು ರಾಹೇಲ್ನ ಕೂಡ ನಿಮ್ಗೆ ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ರು. ಯಾಕೋಬ ರಾಹೇಲ್ಗೋಸ್ಕರ 14 ವರ್ಷ ಏನ್ ಮಾಡ್ತಾನೆ ಕೆಲ್ಸ ದುಡಿದು ಕೆಲ್ಸ ಮಾಡ್ತಾನೆ. ಬೈಬಲ್ ಏನ್ ಹೇಳ್ತದೆ ಅಂದ್ರೆ ರಾಹೇಲ್ ಮೇಲೆ ಇಟ್ಟಿದ್ದ ಪ್ರೀತಿಯ ನಿಮಿತ್ತ 14 ವರ್ಷವು ಅವನ್ಗೆ ಸ್ವಲ್ಪ ಕಾಲವಾಗಿತ್ತು ಅಂತ ಕೂಡ ಒಂದು ಕಡೆ ವಚನ ಹೇಳ್ತದೆ. ಅಷ್ಟು ಪ್ರೀತಿ ಇಟ್ಟಿದ್ರು ಯಾರ ಮೇಲೆ, ರಾಹೇಲ್ ಮೇಲೆ. ಕಷ್ಟಪಟ್ಟು ರಾಹೇಲ್ನ ಮದ್ವೆ ಮಾಡ್ಕೊಂಡ್ರು. ಆದ್ರೆ ಮದ್ವೆ ಮಾಡಿಕೊಂಡ ಮೇಲೆ ರಾಹೇಲ್ಗೆ ಏನಿಲ್ಲ, ಮಗು ಇಲ್ಲ, ಮಗು ಇಲ್ಲ ಹೋಯ್ತು, ಮಗು ಇಲ್ಲದ ಹೋಯ್ತು. ಒಂದು ನಿರಾಸೆ ಆಯ್ತು ಯಾಕೋಬನ್ಗೆ, ಎಲ್ಲವೂ ನಿರಾಸೆನೆ. ಆಸೆ ಪಟ್ರು ರಾಹೇಲ್ ಮೇಲೆ, ಆದ್ರೆ ಏಮಾರಿಸ್ಬಿಟ್ರು. ಯಾಗಿ ಹೆಂಗೆ ಯಾಕೋಬ ಎಲ್ಲರನ್ನೂ ಏಮಾರಿಸ್ನೋ ಅದೇ ತರ ಯಾಕೋಬ್ನ ಕೂಡ ದೇವರು ಬೇರೆಯವ್ರ ಮುಖಾಂತರ ಏನ್ ಮಾಡಿದ್ರು, ಹಲವಾರು ವಿಷಯದಲ್ಲಿ ಏಮಾರಿಸಿದ್ರು ಅಲ್ವಾ. ಯಾಕೋಬ ಮೊದಲನೇದಾಗಿ ತನ್ನ ಅಣ್ಣನ ಏಮಾರಿಸಿದ್ರು, ಎರಡನೇದಾಗಿ ತನ್ನ ತಂದೆನ ಏಮಾರಿಸಿದ್ರು, ಮೂರನೇದಾಗಿ ತನ್ನ ಮಾವನ್ನ ಏಮಾರಿಸಿದ್ರು. ಆದ್ರೂ ದೇವ್ರು ಏನ್ ಮಾಡೋದಕ್ಕೆ ಯಾಕೋಬ ಅಂದ್ರೆ ಏನ್ ಹೆಸರು ಅಂದ್ರೆ ಏಮಾರಿಸೋನು ಅಂತ ಹೆಸರು, ಡಿಸೀವರ್ ಅಂತ. ಆದ್ರೆ ದೇವ್ರ ಅದಕ್ಕೆ ಅವನ ಹೆಸರನ್ನ ಚೇಂಜ್ ಮಾಡಿದ್ರು. ನಿನ್ ಮೇಲೆ ಅವ್ರನ್ನ ಅಲ್ಲಿಂದ ತಿರ್ಗಾ ಕಲ್ಸ್ಬೇಕಾದ್ರೆ ಇಸ್ರೇಲ್ ಅಂತ ಹೆಸರನ್ನ ಮಾರ್ಪಡಿಸ್ತಾರೆ. ಕಾರಣ ಏನಂದ್ರೆ ಇನ್ಮೇಲೆ ನೀನ್ ಯಾರನ್ನ ಏನ್ ಮಾಡ್ಬೇಡ, ಏಮಾರಿಸ್ಬೇಡ, ಇನ್ಮೇಲೆ ನೀನು ಇಸ್ರೇಲ್ ಅಂತ ಹೆಸರಲ್ಲಿ ಏನಾಗು ಕರೆಯಲ್ಪಡುವಿ ಅಂತ ದೇವ್ರು ಕೊಟ್ಟು. ಸರಿ, ನಮ್ ಪಾಠಕ್ಕೆ ಹೋಗೋಣ. ಈಗ ರಾಹೇಲ್ ಏನ್ ಮಾಡ್ತಾರೆ, 14 ವರ್ಷ ಕೆಲಸ ಮಾಡಿ ದುಡಿ ಕಷ್ಟಪಟ್ಟು ರಾಹೇಲ್ನ ಮದುವೆ ಮಾಡ್ತಾರೆ. ಆದ್ರೆ ರಾಹೇಲ್ಗೆ ಏನಿಲ್ಲ, ಮಗು ಇರ್ಲಿಲ್ಲ. ಆದ ಕಾರಣ ರಾಹೇಲ್ ಏನ್ ಮಾಡ್ತಾಳೆ, ತನ್ನ ಕೆಲ್ಸದವಳು ಬಿಲ್ಲನ ಏನ್ ಮಾಡ್ತಾರೆ ಮದುವೆ ಮಾಡ್ಕೊಡ್ತಾರೆ. ಒಂದ್ ವೇಳೆ ಬಿಲ್ಲ ಮುಖಾಂತರ ಏನಾಗ್ಲಿ ಮಗು ಆಗ್ಲಿ ಅಂತ, ಆಗ ಬಿಲ್ಲಾಲ್ಗೆ ಏನಾಗುತ್ತೆ, 2 ಮಗು ಏನಾಗುತ್ತೆ ಹುಟ್ಟುತ್ತೆ. ಇದನ್ನ ನೋಡಿ ಲೇಯ ಏನ್ ಮಾಡ್ತಾರೆ, ಲೇಯ ಅವಳ ಒಂದು ಕೆಲ್ಸದವಳನ್ನ ಏನ್ ಮಾಡ್ತಾರೆ ಅವ್ರಿಗೆ ಮದುವೆ ಮಾಡಿಸ್ತಾಳೆ. ಶಿಲ್ಪ ಅವಳನ್ನ ಮದುವೆ ಮಾಡಿಸ್ತಾರೆ. ನೋಡಿ ಅಕ್ಕ ತಂಗಿಂದಿರು ಯಾಕೋಬ್ನ ಎಷ್ಟು ಕಷ್ಟಪಡಿಸ್ತಾರೆ ನೋಡಿ. ಅವ್ರಿಗೆ ಅವಸರ ಇವರ ಒಂದು ಏನು ಕಾಂಪಿಟೇಷನ್ ಅಲ್ಲಿ ಯಾಕೋಬ ಸಿಕ್ಕಾಕೊಂಡು ಈ ತರ ಏನ್ ಮಾಡ್ತಾ ಇದ್ದಾರೆ, ಇಲ್ಲಿ ಆಟ ಆಡಿಸ್ತಾ ಇದ್ದಾರೆ ಯಾಕೋಬ್ನ. ಸರಿ, ದೇವರು ಕೊನೆಯದಾಗಿ ಏನ್ ಮಾಡ್ತಾರೆ,
ರಾಹೇಲ್ನ ದೇವರು ನೆನೆಸ್ಕೊಳ್ತಾರೆ. ಯಾಕೋಬನಿಗೂ ರಾಹೇಲ್ಗೂ ಏನಾಗುತ್ತೆ, ಮಗು ಹುಟ್ಟುತ್ತೆ. ಕೊನೆಯದಾಗಿ ದೇವ್ರು ಏನ್ ಮಾಡ್ತಾರೆ, ರಾಹೇಲ್ಗೆ ಮಗುನ ಕೊಡ್ತಾರೆ. ದೇವ್ರು ಕೊನೆಯದಾಗಿ ಕೊಟ್ರು ಕೂಡ ಒಳ್ಳೇದನ್ನ ಏನ್ ಮಾಡ್ತಾರೆ, ಕೊಡ್ತಾರೆ. ಅದೇ ಇಂಗ್ಲಿಷ್ ಅಲ್ಲಿ ಒಂದು ಮಾತು ಹೇಳ್ತಾರೆ, ಲಾಸ್ಟ್ ಬಟ್ ನಾಟ್ ಲೀಸ್ಟ್ ಅಂತ ಒಂದು ಮಾತು. ನಮ್ಗೂ ಕೂಡ ದೇವರು ನಮ್ಮ ಜೀವಿತದಲ್ಲಿ ಏನಾದ್ರೂ ಕೊಡೋದಕ್ಕೆ ತುಂಬಾನೇ ಏನ್ ಮಾಡ್ಬೋದು, ಲೇಟ್ ಮಾಡ್ಬೋದು. ಆದ್ರೆ ಯಾವ ಎಷ್ಟು ಮಟ್ಟಿಗೆ ಲೇಟ್ ಆಗುತ್ತೋ ಅಷ್ಟು ಗಾಡ್ ವಿಲ್ ಗಿವ್ ದ ಬೆಸ್ಟ್ ಅಂತ ನಾವು ನೋಡ್ತೀವಿ. ಖಂಡಿತ ಲೇಟ್ ಏನಾಗಲ್ಲ ನಮ್ಗೆ. ದೇವರ ವಿಷಯದಲ್ಲಿ ನಾವು ಹಲವಾರು ವಿಷಯದಲ್ಲಿ ನಾವು ನೋಡಬಹುದು. ಅದೇ ತರ ದೇವರು ಕೊನೆಯದಾಗಿ ಏನ್ ಮಾಡ್ತಾರೆ, ರಾಹೇಲ್ನ ನೆನ್ಸ್ಕೊಳ್ತಾರೆ. ರಾಹೇಲ್ನ ನೆನ್ಸ್ಕೊಂಡು ಅವಳಿಗೆ ಒಂದು ಮಗುನ ಕೊಡ್ತಾರೆ. ವಾಕ್ಯ ಓದನ ಆದಿಕಾಂಡ 30:24 ವಚನ. ಆಮೇಲೆ ದೇವರು ರಾಹೇಳನನ್ನು ನೆನೆಸಿಕೊಂಡು ಆಕೆಯ ಮೊರೆಯನ್ನು ಕೇಳಿ ಆಕೆಗೆ ಮಕ್ಕಳಾಗುವಂತೆ ಮಾಡಿದನು. ಆಕೆಯು ಗರ್ಭಿಣಿಯಾಗಿ ಒಂದು ಗಂಡು ಮಗುವನ್ನು ಹಿತ್ತು. ದೇವರು ನನಗಿದ್ದ ಅವಮಾನವನ್ನು ಪರಿಹರಿಸಿದ್ದಾನೆ ಅಂದಳು. ಇದನ್ನದೆ ಆಕೆಯು ಯಹೋವನು ಇನ್ನೊಂದು ಗಂಡು ಮಗುವನ್ನು ನನಗೆ ದಯಪಾಲಿಸಬೇಕೆಂದು ಅದಕ್ಕೆ ಯೋಸೆಫ್ ಅನ್ನೊಂದು ಹೆಸರಿಟ್ಟಳು. ನೋಡಿದ ಕೊನೆಯದಾಗಿ ದೇವ್ರು ಏನ್ ಮಾಡಿದ್ರು ಅಂತ ನೋಡ್ಬೇಕಾದ್ರೆ ರಾಹೇಲ್ನ ನೆನೆಸ್ಕೊಂಡ್ರು. ಕೊನೆಯದಾಗಿ ರಾಹೇಲ್ಗೆ ಮಗುನ ಕೊಟ್ರು. ಅವ್ರ ಯಾರಂದ್ರೆ ಯೋಸೆಫ. ಯೋಸೆಫನು ಎಷ್ಟು ಒಳ್ಳೆಯವರು, ಎಷ್ಟು ಒಳ್ಳೆ ಮನುಷ್ಯ ಅಂದ್ರೆ, ಆ 11 ಮಕ್ಕಳಲ್ಲಿ ಯೋಸೆಫನ ಮಾತ್ರ ತುಂಬಾ ತಂದೆಗೆ ಒಳ್ಳೆ ಮನುಷ್ಯನಾಗಿದ್ರು ಅಂತ ನಾವು ನೋಡ್ತೀವಿ. ಸರಿ, ಆದ್ರೆ ದೇವ್ರು ಏನ್ ಮಾಡಿದ್ರು, ಕೊನೆಯದಾಗಿ ರಾಹೇಲ್ನ ನೆನ್ಸ್ಕೊಂಡು ಅವಳಿಗೆ ಮಗುವನ್ನ ಕೊಟ್ರು. ಆಗ ಅವಳ ಒಂದು ನಿಂದೆನ ಏನ್ ಮಾಡಿದ್ರು, ದೇವರು ನೀಗಿಸ್ತರು ಅಂತ ಇಲ್ಲಿ ವಾಕ್ಯ ಹೇಳ್ತಾರೆ. ಏನ್ ಹೇಳ್ತಾ ಇದ್ರೆ, ದೇವರು ನನ್ನ ನಿಂದೆನ ಏನ್ ಮಾಡಿದ್ರು, ತೆಗೆದು ಬಿಟ್ಟಿದ್ದಾನೆ ಎಂದು ಎಂದಲು ಅಂತ. ಯಾಕೆ ನಿಂದನೆ ಅಂದ್ರೆ, ಆ ಕಾಲದಲ್ಲಿ ಒಂದು ಒಂದು ಹುಡುಗಿಗೆ ಮದುವೆಯಾಗಿ, ಒಂದು ಸ್ತ್ರೀಗೆ ಮದುವೆಯಾಗಿ ಮಗು ಆಗ್ಲಿಲ್ಲ ಅಂದ್ರೆ ಅದು ಅವಳಿಗೆ ದೊಡ್ಡ ನಿಂದನೆ. ಯಾಕೆ ಅಂದ್ರೆ, ಅಲ್ಲಿ ಅಕ್ಕಪಕ್ಕದಿಯವರು ಮನೆಯವರು ಎಲ್ಲರೂ ಅವಳನ್ನ ನಿಂದಿಸ್ತಾ ಇದ್ರು. ಮದುವೆಯಾಗಿ ಇನ್ನೂ ಏನಿಲ್ಲ, ಹೊಟ್ಟೆಯಲ್ಲಿ ಒಂದು ಹುಳ ಕೂಡ ಇಲ್ಲ ಅಂತ ಈ ತರ ನಿಂದನೆಗಳನ್ನ ಕೊಡ್ತಾ ಇದ್ರು. ಆ ಕಾಲದಲ್ಲಿ ಮದುವೆಯಾಗಿ ಮಗು ಆಗ್ಲಿಲ್ಲ ಅಂದ್ರೆ ಅದು ದೊಡ್ಡ ನಿಂದೆಯಾಗಿತ್ತು. ಅಂಥವ್ರನ್ನ ಯಾವ ಒಂದು ಏನ್ ಮಾಡಲ್ಲ, ಯಾವ ಒಂದು ಒಳ್ಳೇದು ಕೆಟ್ಟದ್ದು ನಡೆದ್ರು ಕೂಡ ಅವ್ರನ್ನ ಏನ್ ಮಾಡಲ್ಲ, ಅವ್ರನ್ನ ಸೇರಿಸಲ್ಲ ಮನೆಗಳಲ್ಲಿ. ಅಂತ ಒಂದು ನಿಂದನೆ ನಾವು ಬೈಬಲಲ್ಲಿ ಹಲವಾರು ಜನರಿಗೆ ನೋಡ್ತೀವಿ. ಅನ್ನಾಗ ಕೂಡ ನೋಡ್ತೀವಿ, ಮತ್ತು ಯಾರಿಗೆ ಸಾರಾಗೆ ಕೂಡ ನಾವು ನೋಡ್ತೀವಿ. ಸರಿ, ರಾಹೇಲ ವಿಷಯದಲ್ಲಿ ಆ ತರ ಇದೆ. ಆದ್ರೆ ದೇವ್ರು ಅವ್ರನ್ನ ನಿಂದನೆ ನೀಗಿಸಿದ್ರು. ಆ ನಂತರ ಅವ್ರಿಗೆ ಯೋಸೆಫ ಅಂತ ಹೆಸರು ಇಟ್ಟು, ಯೋಸೆಫ ಅಂದ್ರೆ ಏನಪ್ಪಾ ಅಂದ್ರೆ, ದೇವ್ರು ನನ್ಗೆ ಇನ್ನೊಂದು ಮಗುನ ಏನ್ ಮಾಡ್ತಾರೆ, ಕೊಡ್ತಾರೆ. ಜೆಹೋವಾ ಹ್ಯಾಸ್ ಆಡೆಡ್ ಅಂತ ಹೆಸರು. ಯೋಸೆಫ ಅಂದ್ರೆ ಜೆಹೋವಾ ಹ್ಯಾಸ್ ಆಡೆಡ್, ಯೆಹೋವಾ ದೇವ್ರು ನನ್ಗೆ ಇನ್ನೊಂದು ಮಗುನ ಏನ್ ಮಾಡ್ತಾರೆ, ಕೊಡ್ತಾರೆ ಎಂಬುದ ಅದರ ಅರ್ಥವಾಗಿದೆ. ಸರಿ, ಈಗ ಯೋಸೆಫ ಹುಟ್ಟಿದ್ರು. ಆ ನಂತರ ಇನ್ನು ಸ್ವಲ್ಪ ಕಾಲ ಆದ ನಂತರ ಇನ್ನೊಂದು ಮಗು ಏನಾಗುತ್ತೆ, ದೇವರು ರಾಹೇಲ್ಗೆ ಕೊಡ್ತಾರೆ. ಆದ್ರೆ ಈ ಮಗುನ ಎತ್ತಬೇಕಾದ್ರೆ ಅವಳು ತುಂಬಾನೇ ಕಷ್ಟಪಟ್ಲು. ಎಷ್ಟು ಮಟ್ಟಿಗೆ ಕಷ್ಟ ಅಂದ್ರೆ, ತನ್ನ ಪ್ರಾಣ ಹೋಗುವಷ್ಟಿಗೆ ಕಷ್ಟಪಟ್ಲು. ಆ ಮಗುನ ಹೆತ್ತ ಮೇಲೆ ತನ್ನ ಜೀವವನ್ನೇ ಬಿಟ್ಬಿಟ್ಲು ಅಂತ ನೋಡ್ತೀವಿ. ಆ ವಾಕ್ಯವನ್ನ ಓದನ ಬನ್ನಿ, ಅದು 35:16 18 ಓದನ. ಆದಿಕಾಂಡ 35:18. ಅವರು ಬೆತೇಲಿನಿಂದ ಪ್ರಯಾಣ ಮಾಡುತ್ತಿರಲು ಯೆಫ್ರೋತಿಗೆ ಸೇರಿದಕ್ಕೆ ಇನ್ನೂ ಸ್ವಲ್ಪ ದೂರವಿದ್ದಾಗ ರಾಹೇಲಳಿಗೆ ಹೆರಿಗೆ ಕಾಲ ಬಂತು. ಆಕೆ ಹೆರಿಗೆಯ ಬೇನೆಯಿಂದ ಬಹು ಕಷ್ಟಪಡುತ್ತಿರುವಾಗ ಸೂಲಗಿತ್ತಿಯು ಆಕೆಗೆ, ಅಂಜಬೇಡ, ಇನ್ನೊಂದು ಗಂಡು ಮಗು ಹುಟ್ಟುವುದಲ್ಲ ಎಂದು ಹೇಳಿದಳು. ಆದರೆ ರಾಹೇಲಳು ಸತ್ತು ಹೋದಳು. ಪ್ರಾಣ ಹೋಗುತ್ತಿರುವಾಗ ಆಕೆಯು ಆ ಮಗುವಿಗೆ ಬೆನೋನಿ ಎಂದು ಹೆಸರಿಟ್ಟಳು. ಆದರೆ ಅದರ ತಂದೆಯು ಅದಕ್ಕೆ ಬೆನ್ಯಾಮೀನ್ ಎಂದು ಹೆಸರಿಟ್ಟನು. ಆಕೆ ರಾಹೇಲಳು ಮೃತಪಟ್ಟಳು. ಸಾಕು ಸಿಸ್ಟರ್. ಸರಿ, ಇಲ್ಲಿ ಏನ್ ನೋಡ್ತೀವಿ ಅಂದ್ರೆ, ಯಾಕೋಬ ಏನ್ ಮಾಡ್ತಾರೆ, ಬೆತ್ತಲ್ಗೆ ಪ್ರಯಾಣ ಮಾಡ್ತಾರೆ. ತನ್ನ ಮಾವನ ಮನೆಯಿಂದ ಬಿಟ್ಟು ಆ ಪ್ರಯಾಣ ಮಾಡ್ತಾರೆ. ಆ ಸಮಯದಲ್ಲಿ ರಾಹೇಲಲು ನೆರೆ ಮಾದೆ ಗರ್ಭಿಣಿಯಾಗಿದ್ದಾಳೆ. ಆ ಸಮಯದಲ್ಲಿ ಪ್ರಯಾಣ ಮಾಡೋದು ತುಂಬಾ ಅಪಾಯವಾದದ್ದು.
ಯಾಕೆಂದ್ರೆ ಗರ್ಭ ನೆರೆ ಮಾದೆ ಗರ್ಭಿಣಿಯಾಗಿರ್ಬೇಕಾದ್ರೆ ಅವ್ರು ನಾವು ಗೊತ್ತು ನಮ್ಗೆಲ್ಲರೂ ಗೊತ್ತಿರ್ತದೆ ಆ ಸಮಯದಲ್ಲಿ ಪ್ರಯಾಣ ಮಾಡೋದನ್ನ ನಾವು ಏನ್ ಮಾಡ್ಬೋದು ಅದನ್ನ ಸ್ಟಾಪ್ ಮಾಡ್ಬೇಕು. ಆದ್ರೆ ಯಾಕೋಬ ದೂರದ ಪ್ರಯಾಣವಾಗಿತ್ತು ಇದು. ಆ ದೂರ ಪ್ರಯಾಣದಿಂದ ರಾಹೆಲ್ ಏನಾಯ್ತು ತುಂಬಾ ವೇದನೆ ಆಯ್ತು. ಆಗ ಏನಾಯ್ತು ಅಂತ ನೋಡ್ಬೇಕಾದ್ರೆ ರಾಹೆಲ್ಗೆ ಗರ್ಭದಲ್ಲಿ ಪ್ರಸವ ವೇದನೆ ತುಂಬಾ ಅಧಿಕವಾಯ್ತು. ಅದರಿಂದ ತುಂಬಾ ಕಷ್ಟಪಟ್ಲು ಅಂತ ಇಲ್ಲಿ ವಾಕ್ಯ ಏನಲ್ತೆ ಹೇಳುತ್ತೆ. ಆಕೆಯ ಹೆರಿಗೆ ಬೆನೆಯಿಂದ ಬಹು ಕಷ್ಟಪಟ್ಟು ಏನ್ ಮಾಡ್ತಾರೆ ಆ ಮಗುನ ಹೆತ್ತುತ್ತಾಳೆ. ಆ ಮಗು ಹೆತ್ತ ಮೇಲೆ ಅವಳೇನಾಯ್ತು ಏನಾಯ್ತು ಅವಳು ಸತ್ತೋದ್ಲು. ಅವಳ ಪ್ರಾಣವಾಗುವಾಗ ಪ್ರಾಣ ಬಿಡುವಾಗ ಅವನಿಗೆ ಬೆನೋನಿ ಅಂತ ಹೆಸರಿಟ್ಲು ಅಂತ ನೋಡ್ತೀವಿ. ಬೆನೋನಿ ಅಂತ ಏನ್ ಮಾಡ್ತಾರೆ ರಾಹೇಲಲ್ಲೂ ಅವಳಿಗೆ ಹೆಸರಿಡ್ತಾಳೆ. ಆದ್ರೆ ಯಾಕೊಬ್ಬ ಏನ್ ಮಾಡ್ತಾನಂದ್ರೆ ಅವನಿಗೆ ಬೆನ್ಯಮೀನ್ ಅಂತ ಹೆಸರನ್ನ ಇಡ್ತಾರೆ. ಬೆನ್ಯಮೀನ್ ಅಂತ ಹೆಸರಿಡ್ತಾರೆ. ಆ ಹೆಸರನ್ನ ಇಟ್ಟು ಏನಾಗ್ಬಿಟ್ರು ಅವರು ಸತ್ತೋದ್ಲು. ಸೊ ರಾಹೇಲ್ ಇಟ್ಟ ಹೆಸರಿನ ಹೆಸರು ಅರ್ಥ ಏನಪ್ಪ ಅಂತ ನೋಡ್ಬೇಕಾದ್ರೆ ಬೆನೋನಿ ಅಂದ್ರೆ ಏನರ್ಥ ಅಂದ್ರೆ ನನ್ನ ನೋವಿನ ಮಗನು ಅಂತ ಅರ್ಥ. ಸನ್ ಆಫ್ ಮೈ ಪೇನ್, ನನ್ನ ನೋವಿನ ಮಗನು. ಯಾಕೋಬು ಇಟ್ಟಂತ ಹೆಸರು ಬೆಂಜಮಿನ್, ಬೆನ್ಯಮಿನ್. ಬೆನ್ಯಮಿನ್ ಅಂದ್ರೆ ಏನಪ್ಪ ಅಂತಂದ್ರೆ ಸನ್ ಆಫ್ ಮೈ ರೈಟ್, ನನ್ನ ಬಲೆಗಡೆಯ ಮಗನು ಅಂತ. ಇದಕ್ಕೆ ಈ ಮಗುಗೆ ಹೆಸರು ಬದಲಿಸ್ತಾರೆ. ಸರಿ, ಈ ಒಂದು ಮಗುನ ಹೆತ್ತ ಮೇಲೆ ರಾಕೆಯಲ್ಲಿ ಏನಾಯ್ಬಿಟ್ಲು ಸತ್ತೋದ್ಲು ಅಂತ ನೋಡ್ತೀವಿ. ಸರಿ, ಏನಪ್ಪ ಅಂದ್ರೆ ಈ ಮಗುಗೂ ಕೂಡ ತುಂಬಾ ನಿಂದನೆಗಳು ಇರುತ್ತಾ ಇತ್ತು. ಯಾಕೆಂದ್ರೆ ಇವಳು ಈ ಮಗು ಹುಟ್ಟುವಾಗನೇ ತನ್ನ ತಾಯಿನ ಏನ್ಮಾಟ್ರು ಸತ್ತೋದ್ರು. ಅದರಿಂದ ಎಲ್ಲರೂ ಈ ಮಗುನ ಹೆಂಗೆ ನಿಂದಿಸ್ತಾರಂದ್ರೆ ಏನ್ ಮಾಡ್ಬಿಟ್ಲು ಇವನು ಹುಟ್ಟಿ ತನ್ನ ಸಾಯಿಸ್ ತನ್ನ ತಂದೆ ತನ್ನ ತಾಯಿನ ಸಾಯಿಸ್ಬಿಟ್ನು ಅಂತ ಈ ಮಗುನ ಕೂಡ ನಿಂದಿಸ್ತಾ ಇದ್ರು ಅಲ್ವಾ. ಹುಟ್ಟುವಾಗ್ಲೇ ತನ್ನ ತಾಯಿನ ತಿಂದ್ಬಿಟ್ಟ ಅಂತ ಕೂಡ ಜನರು ಈ ತರ ಮಾತುಗಳಿಂದ ಆ ಮಗುನ ನಿಂದಿಸ್ತಾ ಇದ್ರು. ಈ ಮಗು ಕೂಡ ಈ ಒಂದು ವಿಷಯ ಏನಾಗಿರ್ತದೆ, ಒಂದು ನಿಂದೆಯಾಗಿರ್ತದೆ. ಸರಿ, ಇದೇ ನಮ್ಮ ಪಾಠದ ಮುಖ್ಯ ಅಂಶ. ಏನಪ್ಪ ಅಂದ್ರೆ ಯೋಸೆಪ್ಪ ಹುಟ್ಟಬೇಕಾದ್ರೆ ಒಂದು ನಾರ್ಮಲ್ ಡೆಲಿವರಿ ಆಯ್ತು. ಅವ್ರಿಗೆ ಏನಿಲ್ಲ ಏನು ನೋವು ಇಲ್ಲದೆ ಏನಾದ್ರು ಹುಟ್ಟಿದ್ರು. ಆದರೆ ಯಾಕೋ ಇವನು ಬೆನ್ಯಮೀನ್ ಹುಟ್ಟಬೇಕಾದ್ರೆ ತನ್ನ ತಾಯಿಗೆ ತುಂಬಾ ನೋವನ್ನ ಕೊಟ್ಟು ಕಷ್ಟ ಕೊಟ್ಟು ಏನಾಯ್ತು ಅವನು ಹುಟ್ಟಿದ್ನು. ಅವನಿಗೂ ಕಷ್ಟ, ತನ್ನ ತಾಯಿಗೂ ಕಷ್ಟ. ಆದ್ರೆ ತಾಯಿ ಕೂಡ ಏನಾದ್ರು ಅದು ತೀರ್ಕೊಂಡ್ಲು ಅಂತ ನಾವು ನೋಡ್ತೀವಿ. ಸೊ ಈ ಎರಡು ಘಟನೆಯನ್ನ ನಾವೇನ್ ಮಾಡೋಣ ಇವಾಗ ನಮ್ಮ ಪಾಠಕ್ಕೆ ನಾವು ನೋಡೋಣ. ಬೈಬಲಲ್ಲಿ ಇರುವಂತ ಒಂದೊಂದು ಘಟನೆ ಏನಾಗಿದೆ ನಮ್ಗೆ ಒಂದು ಪಾಠವಾಗಿದೆ. ಅದರಲ್ಲಿ ದೇವರ ಒಂದು ಯೋಜನೆಗಳು ಏನಾಗಿರ್ತದೆ ಅದರಲ್ಲಿ ಅಡಗಿರ್ತದೆ. ಈ ಒಂದು ಪ್ರಸವ ವೇದನೆ, ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದಂತ ಎರಡು ಮಕ್ಕಳು, ಒಂದು ಮಗು ನಾರ್ಮಲ್ ಆಗಿ ಏನಾದ್ರು ಡೆಲಿವರಿ ಆದ್ರು, ಇನ್ನೊಂದು ಮಗು ಅಬ್ನಾರ್ಮಲ್ ಡೆಲಿವರಿ ಅಲ್ವಾ. ನಾವು ಇವಾಗ ಯಾರಿಗಾದ್ರೂ ಮಗು ಹುಟ್ಟಿದ್ರೆ ನಾವು ಕೇಳುವಂತ ಕೆಲವು ಮಾತುಗಳೇನಪ್ಪ ಅಂದ್ರೆ ಫಸ್ಟ್ ಕೇಳ್ತಾರೆ ಏನು ಮಗು ನಾರ್ಮಲ್ ಡೆಲಿವರಿನ ಅಥವಾ ಸಿಸರಿಯನ ಅಂತ ಕೇಳ್ತಾರೆ. ಯಾಕೆಂದ್ರೆ ಇವಾಗ ಎಲ್ಲರಿಗೂ ಹಲವಾರು ಕಡೆ ಹಾಸ್ಪಿಟಲ್ಸ್ಗಳಲ್ಲಿ ಡೆಲಿವರಿಗೆ ಹೋದ್ರೆ ಏನ್ ಮಾಡ್ತಾರೆ ಸಿಸರಿಯನ್ ಮಾಡ್ಬಿಡ್ತಾರೆ ಅಲ್ವಾ. ಎಲ್ಲ ಕಡೆ ನಾರ್ಮಲ್ ಡೆಲಿವರಿ ಆಗಕ್ಕೆ ಡಾಕ್ಟರ್ಸ್ಗಳು ಬಿಡಲ್ಲ, ಯಾಕೆಂದ್ರೆ ಅವ್ರಿಗೆ ದುಡ್ಡು ಬೇಕು. ಆದ ಕಾರಣ ಏನ್ ಮಾಡ್ತಾರೆ ಈ ತರ ಒಂದು ಸಿಸ್ಟಮ್ನ ತಂದ್ಬಿಟ್ಟಿದ್ದಾರೆ. ಮುಂದಿನ ಕಾಲದಲ್ಲಿ ಏನಾಗ್ತಾ ಇತ್ತಂದ್ರೆ ಡೆಲಿವರಿ ಆಗ್ಬೇಕಾದ್ರೆ ಏನ್ ಕೇಳ್ತಾ ಇದ್ರು ಜನರು, ಗಂಡು ಮಗನ ಹೆಣ್ಣು ಮಗನ ಕೇಳೋದು ಫಸ್ಟ್ ಮಾತು. ಎರಡನೇ ಮಾತು ಏನ್ ಕೇಳ್ತಾರೆ, ತಾಯಿ ಮಾತು ಮಗು ಶುಭಪ್ರಸವ ಅಂತ ಕೇಳ್ತಾರೆ. ನಾರ್ಮಲ್ ಡೆಲಿವರಿ ಆಗಿದೆಯಾ ಅಂತ ಕೇಳ್ತಾರೆ. ತಾಯಿ ಮತ್ತು ಮಗು ಚೆನ್ನಾಗಿದ್ದಾರ ಅಂತ ಈ ತರ ಮಾತುಗಳನ್ನ ಕೇಳ್ತಾರೆ. ಅದೇ ತರ ರಾಹೇಲಲ ವಿಷಯದಲ್ಲಿ ಕೂಡ ಮೊದಲನೇ ಮಗು ಹುಟ್ಟುವಾಗ ಅವಳಿಗೆ ನಾರ್ಮಲ್ ಡೆಲಿವರಿ ಇತ್ತು, ಎರಡನೇ ಮಗು ಹುಟ್ಟುವಾಗ ಅವಳಿಗೆ ಅಬ್ನಾರ್ಮಲ್ ಡೆಲಿವರಿ. ಕಷ್ಟದಿಂದ ಹುಟ್ಟು ಮಗುನ ಹೆತ್ತದ್ಲು. ಆದ್ದರಿಂದ ತನ್ನ ಪ್ರಾಣವೂ ಕೂಡ ಅವಳ ಒಂದು ಪ್ರಾಣವು ಕೂಡ ಹೋಯ್ತು ಅಂತ ನೋಡ್ತು. ಸರಿ, ಈ ವಿಷಯ ಏನಪ್ಪ ನಮ್ಗೆ ಅಂತ ನೋಡೋದಾದ್ರೆ ಬೈಬಲ್ ಅಲ್ಲಿ ಪೌಲರ್ ನಮ್ಗೆ ಬರೀತಾರೆ ಇಸ್ರೇಲ್ ಜನರ ಒಂದು ಚರಿತ್ರೆ, ಅಲ್ಲೇ ಒಡೆನ್ ಪಳಿಕೆಲಿರುವಂತ ಎಲ್ಲವೂ ಕೂಡ ನಮ್ಗೆ ಒಂದು ಪಾಠವಾಗಿದೆ.
ವಾಕ್ಯ ಓದ್ರಿ. ಒಂದನೇ ಕೊರಿಂಥದವರಿಗೆ ಹತ್ತನೇ ಅಧ್ಯಾಯದಲ್ಲಿ ಮೊದಲನೇ ವಚನವನ್ನ ನಾವು ಓದೋಣ. ಫಸ್ಟ್ ಕೊರಿಂಥಿಯನ್ 10:11. ಅವರಿಗೆ ಸಂಭವಿಸಿದ ಈ ಸಂಗತಿಗಳು ನಿದರ್ಶನ ರೂಪವಾಗಿವೆ ಮತ್ತು ಯುಗಾಂತ್ಯಕ್ಕೆ ಬಂದಿರುವವರಾದ ನಮಗೆ ಬುದ್ಧಿವಾದಗಳಾಗಿ ಬರೆದವೆ. ನೋಡಿದ್ರ ಇಲ್ಲಿ ಪೌಲರು ಬಲಿ ಬೇಕಾದ್ರೆ ಅಲೌಡನ್ ಬಳಿಕೆ ಬಗ್ಗೆ ಏನ್ ಬರೀತಾರಂದ್ರೆ, ಅವರಿಗೆ ಸಂಭವಿಸಿದವು ಈ ಸಂಗತಿಗಳೆಲ್ಲವೂ ನಿದರ್ಶನಗಳಾಗಿವೆ ಲೋಕದ ಅಂತ್ಯಕ್ಕೆ ಬಂದಿರುವ ನಮಗೆ ಅದು ಬುದ್ಧಿವಾದಗಳಾಗಿದೆ ಅಂತ ಇಲ್ಲಿ ನಮ್ಗೆ ಹೇಳ್ತಾರೆ. ನೋಡಿದ್ರ ನಾವು ಆಲ್ ದೀಸ್ ಥಿಂಗ್ಸ್ ಹ್ಯಾಪೆಂಡ್ ಅಂಟು ದೆಮ್ ಫಾರ್ ಎಕ್ಸಾಂಪಲ್ಸ್, ಫಾರ್ ದೇ ಆರ್ ರಿಟನ್ ಫಾರ್ ಅವರ್ ಅಡ್ಮಾನಿಷನ್ ಅಪಾನ್ ಹೋಮ್ ದ ಹೆಂಡ್ಸ್ ಆಫ್ ದಿ ವರ್ಲ್ಡ್ ಆರ್ ಕಮ್. ಲೋಕದ ಅಂತ್ಯಕ್ಕೆ ಬಂದಿರುವಂತ ನಮಗೆ ಇದೇನಾಗಿದೆ, ಒಂದು ಬುದ್ಧಿವಾದಗಳಾಗಿದೆ, ನಿರ್ದರ್ಶನಗಳಾಗಿವೆ. ಅದೇ ತರ ಅದರಲ್ಲಿ ಇವಾಗ ನನ್ ಮಾಡೋಣ, ಈ ಇಬ್ಬರ ವಿಷಯದಲ್ಲಿ ನಾವೇನ್ ಮಾಡೋಣ, ನಾವು ನೋಡೋಣ. ಸೊ ಈ ವಾಕ್ಯ ಕೂಡ ನಮ್ಗೆ ಯೋಸೆಪ್ಪನ್ಗೆ ಏನಾಗುತ್ತೆ, ಇದು ನಮ್ಗೆ ಏನಾಗುತ್ತೆ, ಒಂದು ಅಪ್ಲಿಕೇಬಲ್ ಆಗುತ್ತೆ. ಯೋಸೆಪ್ಪ ಹುಟ್ಟಬೇಕಾದ್ರೆ ನಾರ್ಮಲ್ ಆಗಿನಾದ್ರೂ ಹುಟ್ಟಿದ್ರು, ತನ್ನ ತಾಯಿಗೆ ಏನು ನೋವು ಕೊಡದೆ ಏನಾದ್ರೂ ಹುಟ್ಟಿದ್ರು. ಆದ್ರೆ ಬೆಂಜಮಿನ್ ಹುಟ್ಟಬೇಕಾದ್ರೆ ಕಷ್ಟ ಬಿದ್ದು ತನ್ನ ತಾಯಿಗೆ ತುಂಬಾನೇ ಕಷ್ಟ ಆಯ್ತು, ಅವನಿಗೂ ಕೂಡ ಕಷ್ಟ ಆಯ್ತು. ಆ ತರ ಒಂದು ಏನಾದ್ರೂ ಹುಟ್ಟಿದ್ರು ಅಂತ ನೋಡ್ತೀವಿ. ಸರಿ, ಈಗ ಏನ್ ಮಾಡೋಣ ಅಂದ್ರೆ, ಬೈಬಲ್ ಅಲ್ಲಿ ಈ ಪ್ರಸವೇದನೆ ಬಗ್ಗೆ ಹೇಳ್ಬೇಕಾದ್ರೆ, ಈ ಪ್ರಸವೇದನ ಯಾವ್ದಕ್ಕೆ ಹೋಲಿಕೆ ಮಾಡ್ತದೆ ಬೈಬಲ್? ಪ್ರಸವೇದನೆ ಬಗ್ಗೆ ಎರಡು ಕಡೆ ಬರ್ದಿದೆ ಬೈಬಲ್ ಅಲ್ಲಿ, ಹಲವಾರು ಕಡೆ ಬರ್ದಿದೆ. ಅದ್ರಲ್ಲಿ ಇವಾಗ ನಾವ್ ಏನ್ ಮಾಡೋಣ, ಓದನ ಪ್ರಸವೇದನೆ ಬಗ್ಗೆ ಹೇಳ್ಬೇಕಾದ್ರೆ ಪೌಲರು ಏನಕ್ಕೆ ಇದನ್ನ ಹೋಲಿಕೆ ಮಾಡ್ತಾರೆ. ವಾಕ್ಯ ಓದ್ರಿ, ಒಂದೇ ತೆಸ್ಸಲೋನಿಕದವರಿಗೆ 5:3 ಮೂರನೇ ವಚನವನ್ನ ಓದೋಣ. 1 Corinthians 5:3. ಸಮಾಧಾನವಾಗಿ ನಿರ್ಭಯವಾಗಿಯೂ ಇರುತ್ತೇವೆಂದು ಜನರು ಹೇಳುತ್ತಿರುವಾಗಲೇ ಅವರ ಮೇಲೆ ನಾಶನವು ಗರ್ಭಿಣಿಗೆ ಪ್ರಸನ ವೇದನೆ ಬರುವ ಪ್ರಕಾರ ಬರುವುದು. ಅವರು ಹೇಗೋ ತಪ್ಪಿಸಿಕೊಳ್ಳಲಾರರು. ಆದರೆ ಸಹೋದರರು, ಸಾಕು ಸಿಸ್ಟರ್, ಇಲ್ಲಿ ಪೌಲರು ಏನ್ ಬರೀತಾರೆ ಅಂದ್ರೆ, ಈ ಲೋಕದ ಅಂತ್ಯದ ಬಗ್ಗೆ ಹೇಳ್ಬೇಕಾದ್ರೆ, ಈ ಭೂಮಿ, ಈ ಲೋಕ, ನಾವು ಬಾಳ್ತಾ ಇರೋದು ಎರಡನೇ ಲೋಕ, ಈ ಎರಡನೇ ಲೋಕದ ಅಂತ್ಯದ ಬಗ್ಗೆ ಹೇಳ್ಬೇಕಾದ್ರೆ, ಈ ಲೋಕದ ಅಂತ್ಯವು ಹೆಂಗಿರ್ತದೆ ಅಂತ ಹೇಳ್ತಾರಂದ್ರೆ, ಆದರೆ ಸಮಾಧಾನವಾಗಿಯೂ ಸುರಕ್ಷಕವಾಗಿಯೂ ಇರುತ್ತೆ ಎಂದು ಜನರು ಹೇಳುತ್ತಿರುವಾಗಲೇ ಅವರ ಮೇಲೆ ನಾಶನವು ಗರ್ಭಿಣಿಗೆ ಪ್ರಸವೇದನೆ ಬರುವ ಪ್ರಕಾರ ಬರುವುದು. ಹೆಂಗೆ ಬರುವುದಂದ್ರೆ, ಗರ್ಭಿಣಿಗೆ ಪ್ರಸವೇದನೆ ಬರುವ ಪ್ರಕಾರ ಬರುತ್ತದೆ. ಅವರು ಹೇಗೆ ತಪ್ಪಿಸಿಕೊಳ್ಳಲಾರರು ಅಂತ ಇಲ್ಲಿ ಹೇಳ್ತಾರೆ. ಹೆಂಗೆ ನಾಶನ ಬರುತ್ತಂದ್ರೆ, ಈ ಭೂಮಿ ಮೇಲೆ ಎರಡನೇ ಲೋಕದ ನಾಶನವು ಹೆಂಗೆ ಬರುತ್ತದೆ ಅಂತ ಹೇಳ್ಬೇಕಾದ್ರೆ, ಪೌಲು ನಮ್ಗೆ ಏನ್ ಹೇಳ್ತಾರೆ, ಗರ್ಭಿಣಿಗೆ ಪ್ರಸವೇದನೆ ಬರುವ ಪ್ರಕಾರ ಬರ್ತದೆ. ಸೊ ಗರ್ಭಿಣಿಗೆ ಪ್ರಸವೇದನೆ ಹೆಂಗೆ ಬರುತ್ತದೆ, ಯಾವ ಪ್ರಕಾರ ಬರ್ತದೆ, ನಮ್ಗೆಲ್ಲರೂ ಗೊತ್ತಿರ್ತದೆ ಅಲ್ವಾ? ಹೆಂಗೆ ಬರ್ತದೆ ಅಂದ್ರೆ, ಮಗು ಹುಟ್ಟುವ ಸಮಯ ಹತ್ರ ಬರ್ಬೇಕಾದ್ರೆ ಆ ತಾಯಿಗೆ ಏನಾಗುತ್ತೆ, ನೋವು ಸ್ಟಾರ್ಟ್ ಆಗುತ್ತೆ. ತುಂಬಾ ಕಠಿಣವಾದ ನೋವು ಏನಾಗುತ್ತೆ, ಸೊಂಟೆ ನೋವು ಏನಾಗುತ್ತೆ, ಸ್ಟಾರ್ಟ್ ಆಗುತ್ತೆ. ಅವಾಗ ಏನ್ ಮಾಡ್ತಾರೆ, ಓ ನೋವು ಬಂದ್ಬಿಡ್ತು, ಹಾಸ್ಪಿಟಲ್ಗೆ ಹೋಗೋಣ, ಹಂಗೆ ಹಿಂಗೆ ಅಂತ ಓದಾಡ್ತಾ ಇರ್ಬೇಕಾದ್ರೆ ಸಡನ್ ಆಗಿ ನೋವು ಏನಾಗ್ಬಿಡುತ್ತೆ, ಸ್ಟಾಪ್ ಆಗ್ಬಿಡ್ತದೆ. ತಿರ್ಗ ಏನಾಗುತ್ತೆ, ತಿರ್ಗ ಸ್ವಲ್ಪ ದಿನ ಬಿಟ್ಟು ಇಲ್ಲ ಸ್ವಲ್ಪ ಹೊತ್ತು ಬಿಟ್ಟು ತಿರ್ಗ ನೋವು ಏನಾಗುತ್ತೆ, ಸ್ಟಾರ್ಟ್ ಆಗುತ್ತೆ. ತಿರ್ಗ ಸ್ಟಾಪ್ ಆಗುತ್ತೆ, ತಿರ್ಗ ಸ್ಟಾಪ್ ಆಗುತ್ತೆ. ಕೊನೆಯದಾಗಿ ಒಂದು ದೊಡ್ಡ ನೋವು ಬರುತ್ತೆ, ಪೈನಲ್, ಗ್ರೇಟ್ ಪೈನ್. ಆ ದೊಡ್ಡ ನೋವು, ಒಂದು ನೋವಲ್ಲಿ ಏನಾಗುತ್ತೆ, ಮಗು ಹುಟ್ಟುತ್ತೆ. ಅದೇ ತರನೇ ಈ ಭೂಮಿ ಕೂಡ ಒಂದು ದೊಡ್ಡ ನೋವು ಏನ್ ಮಾಡ್ಬೇಕು, ಅನುಭವಿಸ್ಬೇಕು. ಸ್ವಲ್ಪ ನೋವು ಸ್ವಲ್ಪ ನೋವು ಬರುತ್ತೆ, ಏನಾಗುತ್ತೆ, ಸ್ವಲ್ಪ ಸಮಾಧಾನ ಆಗುತ್ತೆ. ತಿರ್ಗ ನೋವು ಬರುತ್ತೆ, ತಿರ್ಗ ಸಮಾಧಾನ ಆಗುತ್ತೆ. ಆದ್ರೆ ಯಾರಿಗ ಅವ್ರಿಗೆ ಗೊತ್ತಿರೋದ ಏನ್ ಹೇಳ್ತಾರೆ, ಸಮಾಧಾನವಾಗಿಯೂ ಸುರಕ್ಷಿತವಾಗಿಯೂ ಇರುತ್ತೇವೆ ಎಂದು ಜನರು ಹೇಳುತ್ತಿರುವಾಗ ನೋವೆಲ್ಲ ಸ್ಟಾಪ್ ಆಯ್ತು ಅಂತ ಜನರು ಹೇಳ್ಬೇಕಾದ್ರೆ ಸಡನ್ ಆಗಿ ಏನಾಗುತ್ತೆ, ಬರುತ್ತೆ ಈ ಲೋಕದ ಮೇಲೆ ನಾಶನವು ಬರುತ್ತೆ. ಅದೇ ನೋಡಿ, ಈಗ
ಈ ಗರ್ಭ ಈ ಪ್ರಸವ ವೇದನೆ ಏನಾಗಿದೆ ಗರ್ಭಿಣಿಗೆ ಪ್ರಸವ ವೇದನೆ ಹೆಂಗೆ ಸ್ಟಾರ್ಟ್ ಆಗಿದೆ ಅದೇ ತರ ಭೂಮಿ ಮೇಲೆ ಈ ವೇದನೆ ಏನಾಗಿದೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಆಲ್ರೆಡಿ ಈ ಭೂಮಿ ದೊಡ್ಡ ವೇದನೆಗಳನ್ನ ಏನಾಗ್ತಾ ಇದೆ ಅನುಭವಿಸಿ ಅನುಭವಿಸಿ ಬರ್ತಾ ಇದೆ ಮೊದಲನೇದಾಗಿ ಹೇಳೋದಾದ್ರೆ ಫಸ್ಟ್ ವರ್ಲ್ಡ್ ವಾರ್ ಮೊದಲ ಲೋಕದ ಯುದ್ಧ ಫಸ್ಟ್ ವರ್ಲ್ಡ್ ವಾರ್ ನಾಲ್ಕು ವರ್ಷ ಏನಾಯ್ತು ಲೋಕ ಫುಲ್ಲ ಯುದ್ಧಗಳು ಎಲ್ಲಾ ಲೋಕದಲ್ಲಿ ಎಲ್ಲಾ ದೇಶಗಳು ಯುದ್ಧ 1914 ಇಂದ ಹಿಡಿದು 1918 ವರೆಗೆ ನಾಲ್ಕು ವರ್ಷ ಯುದ್ಧ ಅಂದ್ರೆ ಹೆಂಗಿದೆ ಹೆಂಗಿರ್ಬೇಕಾಗಿತ್ತು ನೋಡ್ರಿ ಎಲ್ಲಾ ದೇಶ ಅದರಲ್ಲಿ ಪಾಲ್ಗೊಂಡಿತ್ತು ಆಮೇಲೆ ಸ್ವಲ್ಪ ಸಮಾಧಾನ ಆಗಿ ಬಂದ್ರು ಸ್ವಲ್ಪ ಕಾಲ ಏನಾಯ್ತು ಸಮಾಧಾನ ಆಯ್ತು ತಿರ್ಗಾ 1939 ಅಲ್ಲಿ 1939 ರಲ್ಲಿ ಸೆಕೆಂಡ್ ವರ್ಲ್ಡ್ ವಾರ್ ಏನಾಯ್ತು ಸ್ಟಾರ್ಟ್ ಆಯ್ತು ಯುದ್ಧಗಳು ಆ ನಂತರ ಭೂಮಿಯಲ್ಲಿ ಹಲವಾರು ವಿಧವಾದ ನಾಶನಗಳು ಸುನಾಮಿ ಭೂಕಂಪಗಳು ಅದು ಇದು ಅಂತ ನಡೀತಾ ಬಂದಿದೆ ಈಗ ಕೊರೋನಾ ವೈರಸ್ ಎಂಬ ರೋಗ ಇಡೀ ಲೋಕವನ್ನ ಎರಡು ವರ್ಷ ಏನ್ ಮಾಡ್ತಾ ಇದೆ ಆಟ ಕೊಡಿಸ್ತಾ ಇದೆ ನೋಡಿ ಈ ಭೂಮಿ ಎಂಟೈರ್ ವರ್ಲ್ಡ್ಗೆ ಏನಾಗ್ತಾ ಇದೆ ನೋವು ಬರ್ತಾ ಇದೆ ಎಲ್ಲಾ ದೇಶವು ನೋವನ್ನ ಅನುಭವಿಸ್ತಾ ಇದೆ ನೋಡಿ ಎಲ್ಲಾ ಜನರು ಎಲ್ಲಾ ಕಡೆ ಕಣ್ಣೀರು ಗೋಳಾಟ ಅಳು ಹಾಸ್ಪಿಟಲ್ಸ್ಗಳೆಲ್ಲ ಹೋಗಿ ನೋಡಿದ್ರೆ ಏನಪ್ಪ ಅಂದ್ರೆ ಈ ನೋವು ಏನಾಗಿದೆ ಸ್ಟಾರ್ಟ್ ಆಗಿದೆ ಮಕ ಸಂಕಟದ ದಿನ ಸ್ಟಾರ್ಟ್ ಆಗಿದೆ ಈ ದೊಡ್ಡ ಒಂದು ಮಹಾ ಸಂಕಟ ಏನಾಗಬೇಕು ಬರಬೇಕು ಆ ಮಹಾ ಸಂಕಟದಿಂದ ಏನಾಗುತ್ತೆ ಒಂದು ಮಗು ಹುಟ್ಟುತ್ತೆ ಆ ನೋವು ಬಂದ ಮೇಲೆ ಮಗು ಅದೇ ತರ ಈ ಭೂಮಿ ದೊಡ್ಡ ಗರ್ಭವೇದನೆ ಅನುಭವಿಸಬೇಕು ಆ ದೊಡ್ಡ ಗರ್ಭವೇದನೆ ಅನುಭವಿಸಿದ ಆದ ಮೇಲೆ ಏನ್ ಮಾಡುತ್ತೆ ಒಂದು ಹೊಸ ಲೋಕವನ್ನ ಏನ್ ಮಾಡುತ್ತೆ ಹುಟ್ಟಿಸುತ್ತೆ ನ್ಯೂ ವರ್ಲ್ಡ್ ಅದೇ ನಾವು ಬೈಬಲ್ ಅಲ್ಲಿ ಓದ್ತೀವಲ್ಲ ನೂತನ ಆಕಾಶ ಮಂಡಲ ನೂತನ ಭೂಮಂಡಲ ಏನಾಗುತ್ತೆ ಹುಟ್ಟುತ್ತೆ ಒಂದು ನೂತನ ಆಕಾಶ ಮಂಡಲ ನೂತನ ಭೂಮಂಡಲ ಹುಟ್ಟಬೇಕಾದ್ರೆ ಈ ಏನಾಗ್ಬೇಕು ಈಗ ಇರುವ ಲೋಕ ಒಂದು ಪ್ರಸವೇದನ ಏನ್ ಮಾಡ್ಬೇಕು ಅನುಭವಿಸ್ಬೇಕು ವಾಕ್ಯನ ಓದ್ರಿ ನಾವು ಓದನ ವಾಕ್ಯ ಪ್ರಕಟಣೆ 21 ಅಧ್ಯಾಯದಲ್ಲಿ ಒಂದನೇ ವಚನ ಓದನ್ನ ತರುವಾಯ ನೂತನ ಭೂಮಂಡಲವನ್ನು ನೂತನ ಭೂಮಂಡಲವನ್ನು ಕಂಡೆನು ನೂತನ ಆಕಾಶ ಮಂಡಲವನ್ನು ನೂತನ ಭೂಮಂಡಲವನ್ನು ಕಂಡೆನು ಮೊದಲಿದ್ದ ಆಕಾಶ ಮಂಡಲವು ಮೊದಲಿದ್ದ ಭೂಮಂಡಲವು ಇಲ್ಲದೆ ಹೋದವು ಓಕೆ ನೋಡಿದ ಇಲ್ಲಿ ಏನ್ ಹೇಳ್ತಾರೆ ಪೌಲರು ನೂತನ ಆಕಾಶ ಮಂಡಲವು ನೂತನ ಭೂಮಂಡಲ ಇದ ನ್ಯೂ ವರ್ಲ್ಡ್ ಹೊಸ ಲೋಕ ಹುಟ್ಟಬೇಕಾದ್ರೆ ಈ ಲೋಕ ಒಂದು ಗರ್ಭವೇದನೆ ಏನ್ ಮಾಡ್ಬೇಕು ಅನ್ಭವಿಸ್ಬೇಕು ಅದ್ ಹೆಂಗಿರ್ತದೆ ಗರ್ಭಿಣಿಗೆ ಪ್ರಸವೇದನೆ ಬರುವ ಪ್ರಕಾರ ಇರ್ತದೆ ಹಂಗಾರೆ ಹೆಂಗಪ್ಪ ಅಂದ್ರೆ ಸ್ವಲ್ಪ ನೋವು ಬರುತ್ತೆ ಸ್ವಲ್ಪ ಇದಾಗುತ್ತೆ ಸ್ವಲ್ಪ ನೋವು ಬರುತ್ತೆ ಆದ್ರೆ ಅವ್ರು ಏನ್ಕೊಳ್ತಾರೆ ಎಲ್ಲ ಸರಿ ಹೋಯ್ತು ನಾವೆಲ್ಲ ಸರಿಪಡಿಸ್ಬಿಟ್ಟು ಕೊರೋನಾಗೆ ವ್ಯಾಕ್ಸಿನ್ ಕಂಡಿಡ್ಬಿಟ್ಟು ಎಲ್ಲ ಸರಿ ಹೋಯ್ತು ಅಂತ ಅನ್ಕೊಂಡು ತಿರ್ಗಾ ಸೆಕೆಂಡ್ ವೇವ್ ಏನಾಯ್ತು ಸ್ಟಾರ್ಟ್ ಆಯ್ತು ಫಸ್ಟ್ ವೇವ್ ಅಲ್ವಾ ಫಸ್ಟ್ ಬಂತು ಕೊರೋನಾ ಎಲ್ಲ ವ್ಯಾಕ್ಸಿನ್ ಎಲ್ಲ ಕಂಡಿಡ್ದಾಯ್ತು ಲಾಕ್ಡೌನ್ ಎಲ್ಲ ಓಪನ್ ಮಾಡಿದ್ರು ಸರಿ ಎಲ್ಲರೂ ಹೊರಗಡೆ ಹೋಗೋಣ ಅಲ್ಲೋ ಎಲ್ಲ ಸರಿ ಹೋಯ್ತು ಅಂತ ಅನ್ಕೊಂಡ್ರು ಆದ್ರೆ ತಿರ್ಗಾನೇತು ಎರಡನೇ ವೇವ್ ಸೆಕೆಂಡ್ ವೇವ್ ಸ್ಟಾರ್ಟ್ ಆಗ್ಬಿಡ್ತು ಏನಾಯ್ತು ಇವಾಗ ಅಷ್ಟು ಫಾಸ್ಟ್ ಆಗಿ ಸೆಕೆಂಡ್ ವೇವ್ ಏನ್ ಮಾಡ್ತಾ ಇದೆ ಎಲ್ಲರನ್ನ ಸಾಯಿಸ್ತಾ ಬರ್ತಾ ಇದೆ ಸರಿ ಇದೇ ತರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಕೂಡ ಈ ಭೂಮಿಯ ಒಂದು ಅಂತ್ಯದ ಬಗ್ಗೆ ಹೇಳ್ಬೇಕಾದ್ರೆ ಎರಡನೇ ಲೋಕದ ಅಂತ್ಯದ ಬಗ್ಗೆ ಹೇಳ್ಬೇಕಾದ್ರೆ ಎರಡನೇ ಲೋಕದ ಅಂತ್ಯವು ಎಲ್ಲಿ ಹೇಳ್ತಾರೆ ಅಂದ್ರೆ ಮತ್ತಾಯ 24 ಅಧ್ಯಾಯ ನೀವು ಕಂಪ್ಲೀಟ್ ಚಾಪ್ಟರ್ ಬಂದು ಎಂಡ್ ಆಫ್ ದಿ ಸೆಕೆಂಡ್ ವರ್ಲ್ಡ್ ಎರಡನೇ ಲೋಕದ ಅಂತ್ಯದ ಬಗ್ಗೆನೇ ಮತ್ತಾಯ 24 ಅಧ್ಯಾಯದಲ್ಲಿ ಹೇಳ್ತಾರೆ ಅದರಲ್ಲಿ ಹೇಳ್ಬೇಕಾದ್ರೆ ಈ ಲೋಕವು ಹೆಂಗೆ ಅಂತ್ಯ ಆಗುತ್ತೆ ಎಂಬುದಾಗಿ ಅಲ್ಲಿ ಹೇಳ್ಬೇಕಾದ್ರೆ ಇದೇ ವಿಷಯನ ಯೇಸು ಸ್ವಾಮಿ ಕೂಡ ತಿಳಿಸ್ತಾರೆ ಮತ್ತಾಯ 24:7-8 ಜನಕ್ಕೆ ವಿರೋಧವಾಗಿ ಜನವು ರಾಜ್ಯಕ್ಕೆ ವಿರೋಧವಾಗಿಯೂ ರಾಜ್ಯವು ಏಳುವವು ಮತ್ತು ಅಲ್ಲಲ್ಲಿ ಬರಗಳು ಬರುವವು ಭೂಕಂಪಗಳು ಆಗುವವು ಇವೆಲ್ಲ ನೂತನ ಕಾಲವು ಹುಟ್ಟುವ ಪ್ರಸನ್ನ ವೇದನೆಯ ಪ್ರಾರಂಭ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಲಾಗಿನ್ ಆಗ್ತಾರೆ 2 minutes ವೇಟ್ ಮಾಡಿ ಎಲ್ಲರೂ ಸೊ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಸೊ ಸೆಟ್ ಆಗಿದ್ದಾರೆ ಥ್ಯಾಂಕ್ ಯು
ಜನಕ್ಕೆ ವಿರೋಧವಾಗಿ ಜನವು ರಾಜ್ಯಕ್ಕೆ ವಿರೋಧವಾಗಿ ರಾಜ್ಯವು ಏಳುವವು ಮತ್ತು ಅಲ್ಲಲ್ಲಿ ಬರಗಳು ಬರುವವು ಭೂಕಂಪಗಳು ಆಗುವವು ಇವೆಲ್ಲ ನೂತನ ಕಾಲವು ಹುಟ್ಟುವ ಪ್ರಸನ್ನ ವೇದನೆ ಪ್ರಾರಂಭ ನೋಡಿದ್ರೆ ಇಲ್ಲಿ ಕೂಡ ಏನ್ ಹೇಳ್ತಾರೆ ಪೌಲ ಯೇಸು ಸ್ವಾಮಿ ಕೂಡ ಹೇಳ್ಬೇಕಾದ್ರೆ ಜನಕ್ಕೆ ವಿರೋಧವಾಗಿ ಜನವು ರಾಜ್ಯಕ್ಕೆ ವಿರೋಧವಾಗಿ ರಾಜ್ಯವು ಏನಾಗುತ್ತೆ ಭೂಮಿಯಲ್ಲಿ ಬರುತ್ತೆ ಒಂದ್ ನಿಮಿಷ ಈ ಸ್ಲೈಡ್ ಚೇಂಜ್ ಮಾಡ್ಕೊತೀನಿ ಓಕೆ ನಮ್ಮ ಕರ್ತನ ಯೇಸು ಸ್ವಾಮಿ ಕೂಡ ಈ ಎರಡನೇ ಲೋಕದ ಅಂತ್ಯದ ಬಗ್ಗೆ ಹೇಳ್ಬೇಕಾದ್ರೆ ಏನ್ ಹೇಳ್ತಾರೆ ಈ ಲೋಕ ಹೆಂಗೆ ಅಂತ್ಯ ಆಗುತ್ತೆ ಅಂದ್ರೆ ಈಗ ಜನಕ್ಕೆ ವಿರೋಧವಾಗಿ ಜನವು ರಾಜ್ಯಕ್ಕೆ ವಿರೋಧವಾಗಿ ರಾಜ್ಯವು ಬರಗಳು ಭೂಕಂಪಗಳು ಎಲ್ಲಾ ಕಡೆ ಆಗುತ್ತೆ ಇಲ್ಲಿ ಕನ್ನಡ ಬೈಬಲ್ ಅಲ್ಲಿ ಒಂದು ವಿಷಯನ ಬಿಟ್ಟಿದ್ದಾರೆ ಇನ್ನೊಂದು ವ್ಯಾಧಿಗಳು ಕೂಡ ಎಲ್ಲಾ ಕಡೆ ಏನಾಗುತ್ತೆ ಈ ತರ ವ್ಯಾಧಿಗಳು ಬರ್ತಾ ಇದಲ್ಲ ಪೆಸ್ಟಿಲೆನ್ಸ್ ಅಂತ ಇಂಗ್ಲಿಷ್ ಅಲ್ಲಿ ಹೇಳಲ್ಪಟ್ಟಿದೆ ಆತರ ಬರುತ್ತೆ ಇದನ್ನ ಏನ್ ಹೇಳ್ತಾರೆ ಅಂದ್ರೆ ಯೇಸು ಸ್ವಾಮಿ ಹೇಳ್ಬೇಕಾದ್ರೆ ಇವುಗಳು ಏನಾಗಿದೆ ಸಂಕಟದ ಸಂಕಟಗಳ ಆರಂಭ ಪ್ರಸವೇದನೆ ಆರಂಭ ಇನ್ನೊಂದ್ಸರಿ ಓದಿಸಿ ಎಂಟನೇ ವಚನ ಅಲ್ಲಲ್ಲಿ ಅಲ್ಲಲ್ಲಿ ಬರಗಳು ಬರುವವು ಮತ್ತು ಭೂಕಂಪಗಳು ಆಗುವವು ಇವೆಲ್ಲ ನೂತನ ಕಾಲವು ಹುಟ್ಟುವ ಪ್ರಸನ್ನ ವೇದನೆಯ ಪ್ರಾರಂಭ ನೂತನ ಲೋಕವು ಹುಟ್ಟುವ ಪ್ರಸವೇದನೆಯ ಪ್ರಾರಂಭ ಹಂಗಾದ್ರೆ ಈ ಲೋಕ ಒಂದು ದೊಡ್ಡ ಸಂಕಟವನ್ನು ಅನುಭವಿಸ್ಬೇಕು ಆ ದೊಡ್ಡ ಸಂಕಟದಿಂದ ಬರೋದಕ್ಕೆ ಮುಂಚೆ ಏನಾಗ್ಬೇಕು ಈ ಲೋಕವು ಒಂದು ನೋವನ್ನು ಅನುಭವಿಸ್ಬೇಕು ಒಂದು ನೂತನ ಲೋಕ ಹುಟ್ಟಬೇಕಾದ್ರೆ ಏನಾಗ್ಬೇಕು ಅದು ಒಂದು ದೊಡ್ಡ ನೋವನ್ನು ಅನುಭವಿಸ್ಬೇಕು ಅಂತ ನಾವು ನೋಡ್ತೀವಿ ಸರಿ ಈಗ ನಾವು ವಾಕ್ಯಕ್ಕೆ ಬರೋಣ ನಮ್ಮ ಒಂದು ಟೆಕ್ಸ್ಟ್ ಏನಂತ ಓದಿದಂದ್ರೆ ಈ ಒಂದು ಪ್ರಸವ ವೇದನೆ ಏನಕ್ಕೆ ಹೋಲಿಕೆಯಾಗಿದೆ ಅಂದ್ರೆ ಸಂಕಟಕ್ಕೆ ಹೋಲಿಕೆಯಾಗಿದೆ ಭೂಮಿ ಮೇಲೆ ಬರುವಂತ ಸಂಕಟಗಳು ಈ ಸಂಕಟಗಳು ಏನಾಗುತ್ತೆ ಹೆಚ್ಚುತ್ತಾ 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 ಕೊನೆಯಲ್ಲಿ ಒಂದು ದೊಡ್ಡ ನೋವು ಬರುತ್ತೆ ಹಿಂಗೆ ಗರ್ಭಿಣಿಗೆ ದೊಡ್ಡ ನೋವು ಬಂದು ಮಗು ಹುಟ್ಟುತ್ತೋ ಅದೇ ತರ ಈ ಲೋಕದಕ್ಕೆ ಒಂದು ದೊಡ್ಡ ನೋವು ಬರುತ್ತೆ ಅವಾಗವಾಗ ಒಂದು ನೋವು ಬಂದು ಬಂದು ಏನಾಗುತ್ತೆ ಹೋಗ್ತಾ ಇದೆ ಈಗ ಕೊರೋನಾ ವೈರಸ್ ಅಂತ ಒಂದು ನೋವು ಇಡೀ ಲೋಕಕ್ಕೆ ಏನಾಗ್ತದೆ ಬಂದಿದೆ ನೋಡಿ ಎಷ್ಟು ಜನರು ಹೆಂಗೆಲ್ಲ ಕಷ್ಟ ಪಡ್ತಾ ಇದ್ದಾರೆ ಗೌರ್ಮೆಂಟು ಜನರು ಡಾಕ್ಟರ್ಸು ಹಾಸ್ಪಿಟಲ್ಸು ಎಲ್ಲ ಎಲ್ಲರಿಗೂ ಏನಾಗಿದೆ ನೋವು ಬಂದಿದೆ ಯಾರು ತಪ್ಪಲಿಲ್ಲ ನೋಡಿ ಯಾವ ದೇಶವೂ ಇದರಿಂದ ತಪ್ಪಲಿಲ್ಲ ಅಂದ್ರೆ ಕಂಪ್ಲೀಟ್ ವರ್ಲ್ಡ್ ಏನಾಗ್ತದೆ ಸಫರ್ ಆಗ್ತಾ ಇದೆ ಇದರಲ್ಲಿ 21ನೇ ವಚನ ಓದಿಸಿ 24 ಚಾಪ್ಟರ್ ಅಲ್ಲಿ 21ನೇ ವಚನವನ್ನ ನಾವು ಓದೋಣ 21 ಅಂತ ಸಂಕಟವು ಲೋಕ ಹುಟ್ಟಿದ್ದು ಮೊದಲುಗೊಂಡು ಇಂದಿನವರೆಗೂ ಆಗಲಿಲ್ಲ ಇನ್ನು ಮೇಲೆಯೂ ಆಗುವುದಿಲ್ಲ ನೋಡಿ ಅಂತ ಸಂಕಟನ ಬರುತ್ತೆ ಭೂಮಿ ಮೇಲೆ ಎಂತ ಅದಂದ್ರೆ ಲೋಕ ಹುಟ್ಟಿದ ಮುಂಚೆ ಆ ತರ ಇರ್ಲಿಲ್ಲ ಮುಂದೆ ಇರ್ಲಿಲ್ಲ ಇನ್ನು ಹಿಂದೆನೂ ಕೂಡ ಈ ತರ ಇರುವುದಿಲ್ಲ ಅಂತ ಸಂಕಟ ಬಂದು ಏನಾಗ್ಬೇಕು ಒಂದು ನೂತನ ಲೋಕ ಹುಟ್ಟುತ್ತೆ ಇದೇ ಪ್ರಸವ ವೇದನೆ ಸರಿ ನಮ್ಮ ವಾಕ್ಯ ಏನ್ ಮಾಡೋಣ ಇವಾಗ ನಾವು ನೋಡಿದ ವಾಕ್ಯ ಏನು ಯೆಶಾಯ 66:7 ವಚನ ಏನ್ ಹೇಳ್ತಾ ಇದೆ ಅಂದ್ರೆ ಈ ಪ್ರಸವ ವೇದನೆ ಬರೋದಕ್ಕೆ ಮುಂಚೆ ಏನಾಗ್ಬೇಕು ಒಂದು ಮಗು ಎತ್ತಿದ್ದಾಳೆ ಈ ಭೂಮಿ ಆ ಮಗು ಯಾರು ಅಂತ ನೋಡ್ಬೇಕಂದ್ರೆ ಅದೇ ಸಭೆ ಸಭೆ ಏನಾಗುತ್ತೆ ಅಂದ್ರೆ ಈ ಒಂದು ಮಹಾಸಂಕಟವು ಕಾಲ ಬರೋದಕ್ಕೆ ಮುಂಚೆ ಆ ಮಹಾಸಂಕಟ ಬರೋದಕ್ಕೆ ಮುಂಚೆ ಸಭೆ ಏನಾಗಿರ್ತದೆ ತನ್ನ ಓಟವನ್ನ ಓಡಿ ಮುಗಿಸಿರ್ತದೆ ಸಭೆ ಅಂದ್ರೆ ಗೊತ್ತಲ್ಲ ನಮ್ಗೆ 144,000 144,000 ಮಂದಿ ಈ ಲೋಕದ ಮೇಲೆ ಮಹಾಸಂಕಟ ಬರೋದಕ್ಕೆ ಮುಂಚೆ ಏನಾಗಿರ್ತದೆ ಅವರು ಕಂಪ್ಲೀಟ್ ಆಗಿರ್ತದೆ ಸಭೆ ಏನಾಗಿರ್ತದೆ ಕಂಪ್ಲೀಟ್ ಆಗಿರ್ತದೆ ಆದ್ರೆ ಅದು ಯಾವಾಗ ಅಂತ ಯಾರಿಗೂ ಗೊತ್ತಾಗಲ್ಲ ಹಲವಾರು ಜನರು ಕೇಳ್ತಾರೆ ಅದು ಯಾವಾಗ ಸಭೆ ಮುಗೀತದೆ ಯಾವಾಗ ಈ ಲೋಕ ಮುಗೀತದೆ ಅಂತಲ್ಲರ ಹಲವಾರು ನಮ್ಮಲ್ಲಿ ಹಲವಾರು ಜನರಿಗೆ ಏನಾಗುತ್ತೆ ಪ್ರಶ್ನೆಗಳು ಬರುತ್ತೆ ಅಲ್ವಾ ಅದು ನಮ್ಗೆ ಯಾರಿಗೂ ಗೊತ್ತಾಗಲ್ಲ ಯಾಕೆಂದ್ರೆ ಹೆಂಗೆ ಒಂದು ಮಗು ಹುಟ್ಟುವ ದಿನ ಸಮಯ ಯಾರಿಗಾದ್ರೂ ಗೊತ್ತಿದ್ಯಾ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ ಎಷ್ಟೇ ಎಕ್ಸ್ಪರ್ಟ್ ಡಾಕ್ಟರ್ಗಳಾಗಿರ್ಲಿ
ಡೇಟ್ ಕೊಡ್ತಾರೆ, ಈ ತಿಂಗಳು ಹುಟ್ಟುತ್ತೆ ನಿಮ್ಗೆ ಮಗು, ಈ ಡೇಟ್ ಅಲ್ಲಿ ಹುಟ್ಟುತ್ತೆ ಅಂತ ಹೇಳ್ತಾರೆ. ಆದ್ರೆ ಅವ್ರು ಹೇಳುವ ಡೇಟ್ ಅಲ್ಲಿ ಆ ಮಗು ಹುಟ್ಟುದೇ ಇಲ್ಲ. ಹಿಂದೆ ಮುಂದೆ ಏನಾಗುತ್ತೆ, ಖಂಡಿತ ಆಗಿ ಆಗುತ್ತೆ. ಯಾವ ಮಗುನು ಆ ಡಾಕ್ಟರ್ಗಳು ಹೇಳಿದ ಅದೇ ಟೈಮ್ ಡೇಟ್ ಅಲ್ಲಿ ಏನಾಗಿದ್ದಿಲ್ಲ, ಹುಟ್ಟಲಿರ್ಲಿಲ್ಲ. ಆದ್ರಿಂದ ಅದನ್ನ ಯಾರಕ್ಕಿಂತ ಹೇಳಕ್ಕಾಗಲ್ಲ. ಆದ್ರೆ ಅದು ದೇವ್ರಿಗೆ ಒಬ್ಬರಿಗೇ ಗೊತ್ತಿರ್ತದೆ, ದೇವ್ರಿಗೆ ಒಬ್ಬರಿಗೆ ಗೊತ್ತು ಒಂದು ಮಗು ಯಾವ ಟೈಮ್ ಅಲ್ಲಿ ಹುಟ್ಟಬೇಕು. ಅದೇ ತರ ದೇವ್ರ ಒಬ್ಬರಿಗೆ ಗೊತ್ತು ಲೋಕದ ಅಂತ್ಯ ಮತ್ತು ಸಭೆಯ ಅಂತ್ಯ. ಅಂದ್ರೆ ಮಹಾಸಂಕಟ ದಿನ ಬರೋದಿಕ್ಕೆ ಮುಂಚೆ ಅದನ್ನೇ ಯೆಶಾಯ 66:7 ಏನ್ ಹೇಳ್ತದೆ, ಪ್ರಸವೇದನೆ ಬರುವುದಕ್ಕೆ ಮುಂಚೆ ಎತ್ತಲು ಅಂತ ಹೇಳಿದೆ. ಯಾರನ್ನ ಎತ್ತಲು ಎತ್ತಿದ್ದಲು ಅಂತ ನೋಡ್ಬೇಕು. ಬಾಕಿ ಓದಿಸಿ ಇನ್ನೊಂದ್ಸರಿ 66:7 ಯೆಶಾಯ 66:7 ಇನ್ನೊಂದ್ಸರಿ ಓದೋಣ. ಆಹಾ, ಬೇನೆ ತಿನ್ನುವುದರೊಳಗೆ ಹೆರಿಗೆ ಆಯಿತು, ಪ್ರಸವ ವೇದನೆ ಇನ್ನೂ ಕಾಣದಿರುವಲ್ಲಿ ಗಂಡನ್ನು ಹೆಳೆದಳು. ಪ್ರಸವೇದನೆ ಬರೋದಕ್ಕೆ ಮುಂಚೆ ಗಂಡನು ಹೆರೆದಲು ಅಂತ. ಈ ಭೂಮಿ ಅಂದ್ರೆ ನಾವು ಜನರು. ಈ ಜನರಲ್ಲಿ ಏನಾಗುತ್ತೆ, ಒಂದು ಗಂಡು ಮಗು ಯಾರಂದ್ರೆ ಅದೇ ಸಭೆ. ಆ ಪ್ರಸವೇದನೆ ಭೂಮಿ ಮೇಲೆ ಮಹಾಸಂಕಟ ದಿನ ಬರೋದಕ್ಕೆ ಮುಂಚೆ ಏನಾಗುತ್ತೆ, ಸಭೆ ಕಂಪ್ಲೀಷನ್ ಆಗಿರ್ತದೆ, ನೆರವೇರುತ್ತದೆ. ಆದ್ರೆ ಅದರ ಸಮಯ ಯಾವಾಗ ಅಂತ ನಮ್ಮಲ್ಲಿ ಯಾರಿಗೂ ಏನಾಗಲ್ಲ, ಗೊತ್ತಾಗಲ್ಲ. ಅದು ಒಂದು ದೇವರಿಗೆ ಮಾತ್ರ ಗೊತ್ತಿರ್ತದೆ. ಹೆಂಗೆ ಒಂದು ಮಗು ಹುಟ್ಟುವ ಸಮಯ ಯಾರಿಗೂ ಗೊತ್ತಾಗಲ್ಲ, ದೇವರಿಗೆ ಮಾತ್ರ ಗೊತ್ತಿರ್ತದೆ, ಅದೇ ತರ ಕೂಡ ಈ ವಿಷಯ ಕೂಡ ದೇವರೊಬ್ಬರಿಗೆ ಮಾತ್ರ ಗೊತ್ತಿದೆ. ಸರಿ, ಈಗ ನಾವು ಏನ್ ಮಾಡೋಣ, ಈ ಒಂದು ಪಾಠದ ಇನ್ನೊಂದು ಭಾಗ ಹೋಗೋಣ. ಅಂದ್ರೆ ಈ ಯೋಸೆಪ್ಪ ಮತ್ತು ಬೆನ್ಯಮಿನ್ ಈ ಇಬ್ಬರು ಯಾರಿಗೆ ಹೋಲಿಕೆಯಾಗಿದ್ದಾರೆ ಅಂತ ಏನ್ ಮಾಡೋಣ ಇವಾಗ ನಾವು ನೋಡೋಣ. ಎರಡು ಮಗು, ಒಂದು ನಾರ್ಮಲ್ ಆಗಿ ಹುಟ್ಟಿದ್ರು, ಇನ್ನೊಂದು ಪ್ರಸವೇದನೆ ಕಾಲದಲ್ಲಿ ಹುಟ್ಟಿದ್ರು. ನೋವನ್ನ ಅನುಭವಿಸಿ ಆ ಮಗು ಹುಟ್ಟಿತ್ತು. ಏನಪ್ಪ ಇದು, ಏನನ್ನ ಹೇಳ್ತಾ ಇದೆ, ಯಾವ ಬಗ್ಗೆ ಹೇಳ್ತಾ ಇದೆ? ನಾವು ಇವಾಗ ನೋಡ್ತಾ ಇದ್ದೀವಿ ಈ ಪಾಠಕ್ಕೆ, ಸ್ವಲ್ಪ ಈ ಪಾಠಕ್ಕೆ ಏನಾಗ್ತದೆ ನಮ್ಗೆ ಲಿಂಕ್ ಆಗ್ತಾ ಇದೆ. ಓಕೆನ, ಈ ಭೂಮಿ ಮೇಲೆ ಗರ್ಭವೇದನೆ, ಆ ಗರ್ಭವೇದನೆ ಏನಂದ್ರೆ ಸಂಕಟ ದಿನದ ಪ್ರಾರಂಭ, ಮಹಾಸಂಕಟ ಅಂದ್ರೆ ದೊಡ್ಡ ಒಂದು ವೇದನೆ ಬಂದು ಮಗು ಹುಟ್ಟುತ್ತೋ, ಅದೇ ತರ ಸಭೆ ಏನಾಗುತ್ತೆ ಭೂಮಿಲಿ ಹುಟ್ಟಿರ್ತದೆ, ನೆರವೇರುತ್ತದೆ. ಸರಿ, ಈಗ ಈ ಇಬ್ಬರು ಮಕ್ಕಳು ಯಾರನ್ನ ಸೂಚಿಸ್ತಾರೆ, ಯೋಸೆಪ್ಪ ಮತ್ತು ಬೆನ್ಯಮಿನ್ ಯಾರನ್ನ ಸೂಚಿಸ್ತಾರೆ, ಯಾಕೊಬ್ಬ ಮತ್ತು ರಾಹೇಲು ಯಾರನ್ನ ಸೂಚಿಸ್ತಾರೆ ಎಂಬುದನ್ನ ನಾವೇನ್ ಮಾಡೋಣ ಇವಾಗ ನಾವು ನೋಡೋಣ. ಈ ಯೋಸೆಪ್ಪ ಯಾರನ್ನ ಸೂಚಿಸ್ತದೆ ಅಂದ್ರೆ ಇವರು ಸಭೆಗೆ ಏನಾಗಿದ್ದಾರೆ, ಒಂದು ಹೋಲಿಕೆಯಾಗಿದ್ದಾರೆ ಸಭೆಗೆ. ಸಭೆ ಅಂದ್ರೆ 144,000 ಮಂದಿ ಇರುವಂತ ಸಭೆ, ಕ್ರಿಸ್ತನ ಮೊದಲ ಗೀತೆ. ಆಮೇಲೆ ಚಿಕ್ಕ ಹೆಂಡು, ಈ ತರ ಎಲ್ಲ ಬೈಬಲಲ್ಲಿ ಹಲವಾರು ವಿಧವಾಗಿ ಇವನ್ನ ಹೇಳಲ್ಪಟ್ಟಿದೆ. ಮತ್ತು ಬುದ್ಧಿ ಉಳ್ಳ ಕನ್ಯರು ವೈಸ್ ವರ್ಜಿನ್ಸ್, ಇವರು ಏನಾಗಿದ್ರು ಸಭೆ. ಇವರು ಯೇಸು ಸ್ವಾಮಿಗೆ ಮೊದಲ ಗೀತೆ ಆದ್ರು. ಇವರೇ ಏನಾಗ್ತಾರೆ, 144,000 ಯೋಸೆಪ್ಪ ಹೆಂಗ ಹುಟ್ಟಿದ್ರು, ಯಾವಾಗ ಹುಟ್ಟಿದ್ರು, ನಾರ್ಮಲ್ ಡೆಲಿವರಿ, ತಾಯಿಗೆ ಏನು ಸಂಕಟ ಕೊಡದೆ ಹುಟ್ಟಿದ್ರು. ಆದ್ರೆ ಎರಡನೇ ಮಗ ಯಾರು, ಬೆನ್ಯಮಿನ್ಗೆ ಅವ್ರ ತಾಯಿ ಇಟ್ಟಿದಂತ ಹೆಸರೇನಪ್ಪ ಅಂದ್ರೆ ಬೆನೋನಿ ಅಂದ್ರೆ ನನ್ನ ನೋವಿನ ಮಗ ಅಂತ, ಸನ್ ಆಫ್ ಮೈ ಪೇನ್ ಅಂದ್ರೆ ನೋವಿಂದ ಹುಟ್ಟಿದ ಮಗ ಇವರು. ಅವನಿಗೆ ನೋವು, ಮಗು ಹುಟ್ಟಿದ. ಅದು ಏನಪ್ಪ ಅಂದ್ರೆ ಇವ್ರು ಯಾರಿಗೆ ಹೋಲಿಕೆ ಆಗಿದ್ದಾರೆ ಅಂದ್ರೆ, ಆದ್ರೆ ಇವನ್ಗೆ ಬೆಂಜಮಿನ್ ಅಂತ ಏನ್ ಮಾಡ್ತಾರೆ, ತಂದೆ ಹೆಸರನ್ನ ಮಾರ್ಪಡಿಸ್ತಾರೆ. ಇವ್ರು ಯಾರಪ್ಪ ಅಂದ್ರೆ ಮಹಾಸಂಕಟದಲ್ಲಿ ಸಿಕ್ಕಾಕೊಂಡು ಬರುವರು ಇವರು. ಇವರೇ ಯಾರಪ್ಪ ಅಂದ್ರೆ ಇವರೇ ಮಹಾಸಮೂಹ. ವಾಕ್ಯ ಓದನ ಹೋದ್ರಿ, ವಾಕ್ಯ ಹೋದ್ರಿ, ಪ್ರಕಟಣೆ 7:9. ಇಗೋ ಯಾರಿಂದಾಲೋ ಎಣಿಸಲಾಗದಂತ ಮಹಾ ಸಮೂಹವು ಸಿಂಹಾಸನದ ಮುಂದೆಯೂ ಯಜ್ಞದ ಕುರಿಯದಾತನ ಮುಂದೆಯೂ ನಿಂತಿರುವುದನ್ನು ಕಂಡೆನು. ಅವರು ಸಕಲ ಜನಾಂಗ ಕುಲ ಪ್ರಜೆಗಳವರು, ಸಕಲ ಭಾಷೆಗಳನ್ನಾಡುವವರು ಆಗಿದ್ದರು.
ಬ್ರದರ್ ಯಾವ ವಾಕ್ಯ ಬ್ರದರ್ ಇದು ಪ್ರಕಟಣೆ ಏಳನೇ ಅಧ್ಯಾಯ ಒಂಬತ್ತನೇ ವಚನ ಓಕೆ ಬ್ರದರ್ ಓಕೆ ಥ್ಯಾಂಕ್ ಯು ನೋಡಿ ಇಲ್ಲಿ ಯಾರ ಬಗ್ಗೆ ಹೇಳ್ತಾ ಇದ್ದಾರೆ ಮಹಾಸಮೂಹ ಯಜ್ಞದ ಕುರಿಯಾದ ಮುಂದೆ ನಿಂತಿದ್ರು ಅಂತ ನೋಡ್ತೀವಿ ಇವರ ಕೈಯಲ್ಲಿ ಗಜ್ರದ ಗರಿಗಳಿತ್ತು ಮತ್ತು ಇವ್ರು ಯಾರಪ್ಪ ಇವ್ರು ಯಾರು ಅಂತ ನೋಡ್ಬೇಕಾದ್ರೆ ಇವ್ರು ಮಹಾಸಮೂಹ ಅಂತ ಹೇಳಲ್ಪಟ್ಟಿದೆ ನಾಲ್ಕನೇ ವಚನ ಓದಿ ಸಿಸ್ಟರ್ ಮೊದಲು ಯಾರ ಬಗ್ಗೆ ಹೇಳ್ತಾರೆ ಏಳನೇ ಅಧ್ಯಾಯದಲ್ಲಿ ನಾಲ್ಕನೇ ವಚನ ಓದ್ರಿ ಮುದ್ರೆ ಒತ್ತಿಸಿಕೊಂಡವರ ಸಂಖ್ಯೆಯು ಪ್ರಸಿದ್ಧವಾದ ಇಸ್ರೇಲರ ಪ್ರತಿಯೊಂದು ಕುಲಕ್ಕೆ ಸೇರಿದವರು ಒತ್ತಿಸಿಕೊಂಡರು ಅವರ ಸಂಖ್ಯೆ 140,000 ಮಂದಿ ಯೂದನ ಕುಲದವರಲ್ಲಿ ಮುದ್ರೆ ಹಾಕಿಸಿಕೊಂಡವರು 12,000 ಸಾಕು ಇದು ಯಾರಪ್ಪ ಅಂದ್ರೆ ಇವರೇ 144,000 ಸ್ಪಿರಿಚುವಲ್ ಇಸ್ರಾಯೇಲೈಟ್ಸ್ ಸ್ಪಿರಿಚುವಲ್ ಆತ್ಮಿಕವಾದ ಇಸ್ರೇಲರ ಬಗ್ಗೆ ಇಲ್ಲಿ ಹೇಳಲ್ಪಟ್ಟಿದೆ ಇವರೇ ಸಭೆ ಆತ್ಮಿಕ ಇಸ್ರೇಲರು ಎರಡು ವಿಧವಾದ ಇಸ್ರೇಲರು ಇದ್ದಾರೆ ಒಂದು ಮಾಂಸಿಕವಾದವರು ಇನ್ನೊಂದು ಆತ್ಮಿಕವಾದ ಇಸ್ರೇಲರು ಸರಿ ಇಲ್ಲಿ ಏನ್ ನೋಡ್ತೀವಿ ಅಂದ್ರೆ ಈ 144,000 ಬಗ್ಗೆ ಹೇಳಿದ ಮೇಲೆ ಒಂಬತ್ತನೇ ವಚನದಲ್ಲಿ ಇನ್ನೊಂದು ಒಂದು ಕೂಟ ಬಂತು ಅದು ಲೆಕ್ಕಕ್ಕೆ ಅಡಗದ ಒಂದು ಒಂದು ಸಂಖ್ಯೆಯಾಗಿತ್ತು ಅದು ಎಕ್ಸಾಕ್ಟ್ಲಿ 144,000 ಯಾವುದು ಅಲ್ಲಿ ಅಲ್ಲಿರೋದು ಇಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ಇನ್ನೊಂದು ಮಹಾಸಮೂಹವನ್ನು ನೋಡಿದ್ರಂತೆ ಅದು ಲೆಕ್ಕಕ್ಕೆ ಬರೋದ ಲೆಕ್ಕಕ್ಕೆ ಬರ ಒಂದೊಂದ್ಸರಿ ಓದಿಸ್ ಒಂಬತ್ತನೇ ವಚನ ಸಾರಿ ಇವುಗಳಾದ ಮೇಲೆ ಈಗೋ ಯಾರಿಂದಲೂ ಎಣಿಸಲಾಗದಂತ ಮಹಾಸಮೂಹವು ಸಿಂಹಾಸನ ಮುಂದೆಯೂ ಯಜ್ಞದ ಕುರಿಯದಾತನ ಮುಂದೆಯೂ ನಿಂತಿರುವುದನ್ನು ಕಂಡೆನು ಯಾರಿಂದಲೂ ಎಣಿಸಲಾರದಂತ ಮಹಾಸಮೂಹ ಅನ್ಕೌಂಟಬಲ್ ಅನ್ಯೂಮರಬಲ್ ಅಂದ್ರೆ ಕೌಂಟ್ ಮಾಡಕ್ ಆಗಲ್ಲ ಆದ್ರೆ ಅದು ಬಂದು ಕೌಂಟಿಂಗ್ 144,000 ಇವ್ರು ಯಾರಪ್ಪ ಮಹಾಸಮೂಹ ಇವ್ರು ಯಾ ಇವ್ರ ಬಗ್ಗೆ ನಾವು ಕೆಳಗಡೆ ಓದೋಣ ಹಂಗೆ 13-14 ಓದಿಸಿಷ್ಟ ಅದರಲ್ಲಿ ಪ್ರಕಟಣೆ ಇದನ್ನು ನೋಡಿ ಹಿರಿಯರಲ್ಲಿ ಒಬ್ಬನು ಬಿಳಿ ನಿಲುವಂಗಿಗಳನ್ನು ತೊಟ್ಟುಕೊಂಡಿರುವವರಾದ ಇವರು ಯಾರು ಎಲ್ಲಿಂದ ಬಂದರು ಎಂದು ನನ್ನನ್ನು ಕೇಳಲು ಅಯ್ಯ ನೀನೇ ಬಲ್ಲೆ ಅಂದನು ಕಂಟಿನ್ಯೂ ಅವನು ನನಗೆ ಇವರು ಆ ಮಹಾಹಿಂಸೆಯನ್ನು ಅನುಭವಿಸಿ ಬಂದವರು ಯಜ್ಞದ ಕುರಿಯಾದಾತನ ರಕ್ತದಲ್ಲಿ ತಮ್ಮ ನಿಲುವಂಗಿಗಳನ್ನು ತೊಳೆದು ಶುಭ್ರ ಮಾಡಿದ್ದಾರೆ ಇವರು ಯಾರಂದ್ರೆ ಮಹಾಹಿಂಸೆಯನ್ನು ಅನುಭವಿಸಿ ಬಂದವರು ಇವರೇ ಯಾರಪ್ಪ ಅಂದ್ರೆ ಇವರೇ ಮಹಾಸಮೂಹ ಇನ್ನೊಂದು ಗುಂಪು ಅಂದ್ರೆ ನೋಡಿ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ್ದವರು ಯಾರು ಇವರು ಒಂದೇ ತಾಯಿಯ ಹೊಟ್ಟೆ ಯಾರಂದ್ರೆ ರಾಹೇಲು ತಂದೆಯ ಯಾಕೋಬ ಯಾಕೋಬ ಯಾರಿಗೆ ಹೋಲಿಕೆ ಆಗಿದ್ದಾರಂದ್ರೆ ತಂದೆದ ದೇವರಿಗೆ ರಾಹೇಲಲ್ಲು ಯಾರಿಗೆ ಹೋಲಿಕೆ ಆಗಿದಂದ್ರೆ ನಾವು ಮಾಡಿಕೊಂಡಂತ ಒಡಂಬಡಿಕೆ ನಾವು ದೇವ್ರ ಹತ್ರ ಏನ್ ಮಾಡ್ಕೊಂಡು ಒಡಂಬಡಿಕೆ ಮಾಡಿಕೊಂಡು ಅದೇ ನಾವು ತಗೊಂಡಂತ ದೀಕ್ಷಸ್ಥಾನ ದೀಕ್ಷಸ್ಥಾನ ಏನಾಗಿದೆ ಅಂದ್ರೆ ದೇವ್ರ ಹತ್ರ ನಾನು ಮಾಡಿಕೊಂಡಂತ ಒಡಂಬಡಿಕೆ ಅಗ್ರಿಮೆಂಟ್ ಅಂದ್ರೆ ದೇವ್ರೆ ನಾನು ನಿಮಗೋಸ್ಕರ ನನ್ನ ಜೀವವನ್ನು ಅರ್ಪಿಸಿ ನಿಮಗೋಸ್ಕರ ನಾನು ಜೀವಿಸ್ತೀನಿ ಎಂಬುದಾಗಿ ನಾವು ಒಡಂಬಡಿಕೆ ಮಾಡಿಕೊಂಡು ಅಂತವ್ರನ್ನ ಏನ್ ಮಾಡುತ್ತೆ ಇದು ಸೂಚಿಸ್ತದೆ ಎರಡು ಆ ಸ್ತ್ರೀ ರಾಹಿಲಲ್ಲಿ ಯಾರಿಗೆ ಹೋಲಿಕೆ ಆಗಿದ್ದಾರೆ ಅಂದ್ರೆ ಒಡಂಬಡಿಕೆ ಸೊ ಇದನ್ನ ಇನ್ನೊಂದು ಪಾಠದಲ್ಲಿ ಪೌಲರು ನಮ್ಗೆ ತಿಳಿಸ್ತಾರೆ ಯಾರಂದ್ರೆ ಯಾರು ಇಬ್ಬರು ಸ್ತ್ರೀಯರು ಅಬ್ರಹಾಮ್ ಮತ್ತು ಅಬ್ರಹಾಮ ಹೆಂಡತಿಯರು ಆ ಹೆಂಡತಿಯರ ಬಗ್ಗೆ ಹೇಳ್ಬೇಕಾದ್ರೆ ಆ ಹೆಂಡತಿಯರು ಯಾರಿಗೆ ಹೋಲಿಕೆ ಆಗಿದ್ದಾರೆ ಅಂದ್ರೆ ಅವರಿಬ್ಬರು ಒಡಂಬಡಿಕೆಗೆ ಹೋಲಿಕೆ ಆಗಿದ್ದಾರೆ ಗಲಾತ್ಯ 4:24 ವಚನ ಓದ್ರಿ ಈ ಸಂಗತಿಗಳು ಉಪಮಾನವಾಗಿವೆ ಹೇಗೆಂದರೆ ಆ ಇಬ್ಬರು ಸ್ತ್ರೀಯರು ಎರಡು ಒಡಂಬಡಿಕೆಗಳೇ ಒಂದು ಒಡಂಬಡಿಕೆ ಸೀನಾಯಿ ಪರ್ವತದಿಂದ ಉನ್ನತವಾಗಿ ದಾಸತ್ವದಲ್ಲಿರಬೇಕಾದ ಮಕ್ಕಳನ್ನು ಇರುವಂತದ್ದು ಅದೇ ಹಾಗಾರ್ ಸಾರಾಲ್ ಬಗೆಯಲ್ಲಿ ಹೇಳ್ತಾರೆ ಎರಡು ಸ್ತ್ರೀಯರು ಏನಾಗಿದ್ದಾರೆ ಅಂದ್ರೆ ಈ ಉಡನ್ಪಡಿಕೆ ಅಂದ್ರೆ ಯೇಸು ಮತ್ತು ಸಭೆಯ ಮೃತ್ಯ ಮಾಡ್ಕೊಂಡಿದ್ದ ಉಡನ್ಪಡಿಕೆ ಅದೇ ಈಸಾಕ ಸಾರಲ್ಗೆ ಹುಟ್ಟಿದ ಮಗು ಈಸಾಕ ಯಾಕೋಬಿಗೆ ಇವಳಿಗೆ ಆಗಾರ್ಗೆ ಹುಟ್ಟಿದ ಮಗು ಇಸ್ಮಾಯಿಲ್ ಬಂದು ಇಸ್ರಾಯೇಲ್ ಜನರಿಗೆ ಹೋಲಿಕೆ ಆಗಿದ್ದಾರೆ
ಈಸಾಕ ಕ್ರೈಸ್ತರಿಗೆ ಯೇಸು ಮತ್ತು ಅವರ ಸಭೆಗೆ ಒಂದು ಹೋಲಿಕೆಯಾಗಿದ್ದಾರೆ. ಅಬ್ರಹಾಂ ತಂದೆಯದ ದೇವರಿಗೆ ಹೋಲಿಕೆಯಾಗಿದ್ದಾರೆ. ಸರಿನ? ಅದೇ ತರ ಇಲ್ಲಿ ರಾಹೇಲಲು ಯಾರಿಗೆ ಹೋಲಿಕೆ ಆಗಿದ್ದಾರೆ ಅಂದ್ರೆ ಒಡಂಬಡಿಕೆ, ನಾವು ಒಡಂಬಡಿಕೆ ಮಾಡ್ಕೊಂಡಿದ್ದೇವಲ್ಲ ದೇವರ ಹತ್ರ, ದೀಕ್ಷಾಸ್ನಾನ ಮಾಡ್ಕೊಂಡಿದ್ದೇವಲ್ಲ ಅಂತವರು. ಅಂದ್ರೆ ದೀಕ್ಷಾಸ್ನಾನವನ್ನ ಮಾಡಿಕೊಂಡಂತ ಜನರು ಅದರಲ್ಲಿ ಇಬ್ರು ಏನಿದ್ದಾರೆ, ಇಬ್ರು ಗುಂಪಿದ್ದಾರೆ. ರಾಹೇಲೆಲ್ಲ ಹೊಟ್ಟೆಯಲ್ಲಿ ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದಂತ ಇಬ್ರು ಮಕ್ಕಳು ಯಾರಪ್ಪ ಅಂದ್ರೆ ದೇವರೊಂದಿಗೆ ಒಡಂಬಡಿಕೆ ಮಾಡಿಕೊಂಡವರಲ್ಲಿ ಇಬ್ರು ಜನ ಇದ್ದಾರೆ, ಇಬ್ರು ಗುಂಪು ಇದ್ದಾರೆ. ಒಂದು ಗುಂಪು ಚಿಕ್ಕ ಹೆಂಡು, ಅದೇ ಯಾರಂದ್ರೆ ಯೇಸು, ಅದೇ 144,000. ಮತ್ತೆ ಇನ್ನೊಂದು ಮಹಾಸಮೂಹ, ಅವ್ರು ಯಾರಪ್ಪ ಅಂದ್ರೆ 144ಗೆ ಬಂದು ಆದ್ರೆ ತನ್ನ ಓಟವನ್ನ ಏನ್ ಮಾಡಿಲ್ಲ, ನೆರವೇರಿಸ್ಲಿಲ್ಲ. ಕಂಪ್ಲೀಟ್ ಆಗಿ ಅವ್ರನ್ನ ಏನ್ ಮಾಡಿಲ್ಲ, ಓಡಿಲ್ಲ. ಸ್ವಲ್ಪ ಲೋಕಕ್ಕೂ ಸ್ವಲ್ಪ ಪಾಪದಲ್ಲಿಯೂ ಸ್ವಲ್ಪ ದೇವರಲ್ಲಿ ಜೀವಿಸಿದಂತ ಎರಡು ವಿಧವಾದ ಜೀವನ ಮಾಡಿದವರು ಇವರು. ಇದೇ ಈ ಒಡಂಬಡಿಕೆ ಬಗ್ಗೆ ನಾವು ಕೀರ್ತನೆ 50 ಐದನೇ ವಚನದಲ್ಲಿ ಓದೋಣ. ಕೀರ್ತನೆ 55, ನಮ್ಮ ಒಡಂಬಡಿಕೆ ಎಂತ ಒಡಂಬಡಿಕೆ ಓದಿ ಸಿಸ್ಟರ್. ನನ್ನೊಡನೆ ಯಜ್ಞದ ಮೂಲಕ ಒಡಂಬಡಿಕೆಯನ್ನು ಮಾಡಿಕೊಂಡ ನನ್ನ ಭಕ್ತರನ್ನು ನನ್ನ ಬಳಿಗೆ ಕರಕೊಂಡು ಬನ್ನಿರಿ ಎಂದು ಆಜ್ಞಾಪಿಸುತ್ತಾನೆ. ನನ್ನೊಡನೆ ಯಜ್ಞದ ಮೂಲಕ ಒಡಂಬಡಿಕೆಯನ್ನ ಮಾಡಿಕೊಂಡ ನನ್ನ ಭಕ್ತರು ಯಾರಿವರು ಅಂದ್ರೆ ಇವರೇ ನಾವೇ, ನಾವೇ ಸಭೆ. ನಾವೇನ್ ಮಾಡ್ಕೊಂಡಿದೀವಿ, ಒಡಂಬಡಿಕೆ ಮಾಡ್ಕೊಂಡಿದೀವಿ. ಏನ್ ಒಡಂಬಡಿಕೆ, ಎಂತಹ ಒಡಂಬಡಿಕೆ ಇದು ಅಂತ ನೋಡ್ಬೇಕ್ರೆ ಯಜ್ಞದ ಮೂಲಕ ಮಾಡ್ಕೊಂಡಿದ್ವಿ. ಇದನ್ನೇ ಪೌಲರು ರೋಮ ಪತ್ರಿಕೆ 12:1 ನಾವು ಓದೋಣ. ರೋಮ ಪತ್ರಿಕೆ 12:1 ಪೌಲರು ಇದನ್ನ ತಿಳಿಸ್ತಾರೆ, ಓದ್ರಿ. 12:1. ಆದುದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಸಜೀವ ಯಜ್ಞವಾಗಿ ಅರ್ಪಿಸಿದಂತವರೇ ಇದೇ ಒಡಂಬಡಿಕೆ. ಏನ್ ಒಡಂಬಡಿಕೆ, ಯಜ್ಞದ ಮೂಲಕ ಒಡಂಬಡಿಕೆ ಮಾಡಿಕೊಟ್ಟಿದ್ದು ಅದೇ ಸಜೀವ ಯಜ್ಞ. ಅಂದ್ರೆ ನಾವು ದೇವರೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದೀವಿ. ಆದ್ರೆ ಇದ್ರಲ್ಲಿ ಎರಡು ಗುಂಪು ಇದ್ದಾರೆ. ಹೆಂಗೆ ರಾಕೇಲ ಹೊಟ್ಟೆಯಲ್ಲಿ ಎರಡು ಮಕ್ಕಳು ಹುಟ್ಟಿದ್ರು, ಒಂದು ಯೋಸೆಪ್ಪ, ಅವರು ಏನು ನಾರ್ಮಲ್ ಆಗಿ ಹುಟ್ಟಿದ್ರು, ನಾರ್ಮಲ್ ಡೆಲಿವರಿ ಆದ್ರು. ಆದ್ರೆ ಬೆನ್ಯಮಿನ್ ನೋವನ್ನ ಕೊಟ್ಟು ನೋವಲ್ಲಿ ಹುಟ್ಟಿದ್ದ. ಇದು ಇಬ್ರು ಯಾರನ್ನ ಸೂಚಿಸ್ತಾರಂದ್ರೆ ನಾವು ನೋಡೋದಾದ್ರೆ ಇವರು ಎರಡು ಮಕ್ಕಳು ಯಾರನ್ನ ಸೂಚಿಸ್ತಾರೆ, ದೇವರೊಂದಿಗೆ ಒಡಂಬಡಿಕೆ ಮಾಡಿಕೊಂಡಂತ ಇಬ್ರು ಗುಂಪು. ಒಂದು ಸಭೆ, ಯೋಸೆಫ ಸಭೆಗೆ ಹೋಲಿಕೆ ಮಾಡ್ತಾರೆ, ಬೆಂಜಮಿನ್ ಮಹಾಸಮೂಹಕ್ಕೆ ಹೋಲಿಕೆ ಆಗಿದ್ದಾರೆ. ಅದನ್ನೇ ಬೈಬಲಲ್ಲಿ ಹಲವಾರು ಕಡೆ ಹೇಳಲ್ಪಟ್ಟಿದೆ. ಈ ಎರಡು ಗುಂಪು ಬಗ್ಗೆ ಎಲ್ಲೆಲ್ಲ ಹೇಳಲ್ಪಟ್ಟಿದೆ, ಯಾರಾದ್ರೂ ಹೇಳ್ತೀರಾ ಬೈಬಲಲ್ಲಿ ಇಬ್ರು ಗುಂಪು, ಈ ಎರಡು ಗುಂಪು ಬಗ್ಗೆ ಅಲ್ಲೋಡನ್ಪಡಿಕೆಯಲ್ಲಿ ನಾವು ಒಂದು ಪಾಠದಲ್ಲಿ ಓದಿರ್ತೀವಿ. ಬಲಿಗೋಸ್ಕರ ಬಂದು ಒಂದು ಸೆಲೆಕ್ಟ್, ಒಂದು ರಿಜೆಕ್ಟ್ ಆಯ್ತು. ವೆರಿ ಗುಡ್. ಎರಡು ಓತಗಳು ನಾವು ನೋಡ್ತೀವಲ್ಲ ಪಾಪ ನಿವಾರಣ ದಿನದಲ್ಲಿ, ಹೋರಿ ಮತ್ತು ಓತಗಳು. ಎರಡು ಓತ ಬರುತ್ತೆ, ಆದರೆ ಒಂದು ಓತ ಮಾತ್ರ ಬಲಿಯಾಗುತ್ತೆ. ಒಂದು ಓತ ರಿಟರ್ನ್ ಅರಣ್ಯಕ್ಕೆ ಕಲಿಸಲ್ಪಡುತ್ತದೆ. ಅರಣ್ಯದಲ್ಲಿ ಅದು ಸಿಂಹದಿಂದಲೂ ಅಥವಾ ಕರಡಿಯಿಂದಲೂ ಅದು ಸಾಯಿಸಿ ಕೊಲ್ಲಲ್ಪಟ್ಟು ಅದು ಏನಾಗುತ್ತೆ, ತನ್ನ ಜೀವವನ್ನ ಬಿಡುತ್ತೆ. ಆದರೆ ಒಂದು ಓತ ಏನಾಗುತ್ತೆ, ದೇವರ ಸನ್ನಿಧಾನದಲ್ಲಿ ಬಲಿಯಾಗುತ್ತೆ. ಇನ್ನೊಂದು ಓತ ಬಂದು ಅರಣ್ಯದಲ್ಲಿ ಬಲಿಯಾಗುತ್ತೆ, ಆದ್ರೆ ಮೃಗಗಳು ಅದನ್ನ ಹೊಡೆದು ಏನ್ ಮಾಡುತ್ತೆ, ಅದನ್ನ ಸಾಯಿಸಿ ತಿನ್ನುತ್ತೆ ಅರಣ್ಯದಲ್ಲಿ. ನೋಡಿದ ಅದೇ ತರ ಎರಡು ಗುಂಪು, ಒಂದು ಸಭೆ, ಅವರು ದೇವರ ಸನ್ನಿಧಾನದಲ್ಲಿ ದೇವರಿಗೋಸ್ಕರ ಬಲಿಯಾಗ್ತಾರೆ. ಇನ್ನೊಬ್ರು ಏನಾಗ್ತಾರೆ ಅಂದ್ರೆ ಪಾಪದಲ್ಲಿ ಲೋಕದಲ್ಲಿ ತಿರುಗಾಕ್ತಾರೆ, ಹಿಂದೆ ಏನಾಗ್ತಾರೆ, ಬ್ಯಾಕ್, ರಿಟರ್ನ್ ಬ್ಯಾಕ್, ಲೋಕಕ್ಕೆ ತಿರುಗಾ ತಿರ್ಕೊಂಡು ಅಲೇ ಜೀವನಕ್ಕೆ ತಿರ್ಕೊಂಡು ಅದರಲ್ಲಿ ಒಂದು ಕಾಲು, ಇದರಲ್ಲಿ ಒಂದು ಕಾಲು ಇಟ್ಕೊಂಡಿರುವಂತವರೇ ಯಾರು, ಈ ಮಹಾಸಮೂಹ. ಸರಿ, ಇವ್ರ ಬಗ್ಗೆ ಹೊಸ ಒಡಂಬಡಿಕೆಯಲ್ಲಿ ಎಲ್ಲಾದ್ರೂ ಹೇಳಲ್ಪಟ್ಟಿದ್ಯಾ?
ಈ ಎರಡು ಎರಡು ಗುಂಪು ಬುದ್ಧಿ ಇಲ್ಲದ ಕನ್ಯರು ಬುದ್ಧಿವಂತ ವೆರಿ ಗುಡ್ ಮೊದಲ ಗೀತನ್ಗ ಮೊದಲಿಂಗನ್ಗಾಗಿ ಕಾಯ್ದಿದಂತ ಈ ಹತ್ತು ಕನ್ಯರು ಹತ್ತು ಕನ್ಯರಲ್ಲಿ ಎರಡು ಭಾಗ ಇದೆ ನೋಡಿ ಒಂದು ಐದು ಕನ್ಯರು ಬುದ್ಧಿ ಉಳ್ಳವರು ಐದು ಕನ್ಯರು ಬುದ್ಧಿ ಇಲ್ಲದವರು ನೋಡಿದ್ರ ಬುದ್ಧಿ ಉಳ್ಳ ಕನ್ಯರು ಸೆಲೆಕ್ಟ್ ಆದ್ರು ಒಳಗಡೆ ಹೋದ್ರು ಬಾಗಿಲು ಮುಚ್ಚಿತ್ತು ಬುದ್ಧಿ ಇಲ್ಲದವರು ಏನಾದ್ರು ಹೊರಗಡೆ ರಿಜೆಕ್ಟ್ ಆದ್ರು ದೇವರು ಅವ್ರನ್ನ ಬಾಗಿಲನ್ನ ತಟ್ಟಿದ್ರು ಕೂಡ ಅವ್ರನ್ನ ಏನ್ ಮಾಡಿಲ್ಲ ಸರ್ ಯಾರಪ್ಪ ಇವರಲ್ಲ ಇವರೆಲ್ಲ ಕನ್ಯರೇ ಕನ್ಯರೇ ಅಂದ್ರೆ ಮದುವೆ ಆಗದವರು ಮೊದಲಗೀತನಗಾಗಿ ಕಾಯ್ತಿದ್ದವರು ಇವರು ಇವ್ರಿಗೆ ಮೊದಲಿಂಗನ್ಗಾಗಿ ಕಾಯ್ತಿದ್ದವರು ಆದ್ರೆ ಏನಾಗ್ಬಿಟ್ರು ರಿಜೆಕ್ಟ್ ಆದ್ರು ಈ ರಿಜೆಕ್ಟೆಡ್ ಕ್ಲಾಸ್ ಯಾರಂದ್ರೆ ಇವರೇ ಗ್ರೇಟ್ ಕಂಪನಿ ಇವರು ಮಹಾ ಸಂಕಟದಿಂದ ಮಹಾ ಹಿಂಸೆಯನ್ನ ಅನುಭವಿಸಿ ಬರ್ತಾರೆ ಅದೇ ಭೂಮಿಯಲ್ಲಿ ಬರುವಂತ ಮಹಾ ಸಂಕಟ ಕಾಲ ಬರುತ್ತಲ್ಲ ಅದರಲ್ಲಿ ಅವರೇನಾಗ್ತಾರೆ ಸಿಕ್ಕಾಕೊಳ್ತಾರೆ ಆದ್ರೆ ಸಭೆ ಮಹಾಸಂಕಟ ಬರುವುದಕ್ಕೆ ಮುಂಚೆ ಏನಾಗುತ್ತೆ ತೆಗೆದುಕೊಳ್ಳಪಡುತ್ತೆ ಇದೇ ತರ ಬೈಬಲ್ ಅಲ್ಲಿ ಬೇರೆ ಅಲವಡನ್ ಪಟ್ಟಿಕೆಯಲ್ಲಿ ಇನ್ನೊಂದು ಘಟನೆ ಕೂಡ ನಾವು ನೋಡ್ಬೋದು ಅಲ್ಲಿ ಮೂರು ಗುಂಪು ಬಗ್ಗೆ ಎಲ್ಲಲ್ಪಟ್ಟಿದೆ ಕರೆಯಲ್ಪಟ್ಟವರು ಆಯಲ್ಪಟ್ಟವರು ನಂಬಿಕೆಸ್ಥರು ಅಲವಡನ್ ಪಟ್ಟಿಕೆಯಲ್ಲಿ ಯಾರಾದ್ರೂ ಹೇಳ್ತೀರಾ ನೋಡಿ ಇಸ್ರಾಯೇಲರು ವಾಗ್ದಾನ ದೇಶಕ್ಕೆ ಅಲ್ಲಿ ಮಟ್ಟ ಬಂದು ಹೋಗ್ಲಿಲ್ಲ ಎರಡೇ ಜನ ಹೋಗಿತ್ತು ಓಕೆ ಸರಿ ಅದು ಒಂದು ಪಾಠ ಇದೆ ಸಿ ಇವರು ಗಿದ್ಯೋನ್ ವಿಷಯದಲ್ಲಿ ನೋಡ್ಬೇಕಾದ್ರೆ ಈ ಗಿದ್ಯೋನ್ ಜೊತೆ ಯುದ್ಧಕ್ಕೆ ಹೋದವರು ಎಷ್ಟು ಜನ ಅಂದ್ರೆ 300 ಜನ ಬಂದಿರೋರಲ್ಲಿ ಮೂರು ಗುಂಪಾಗುತ್ತಲ್ಲ ಮೊದಲನೇವರು ಭಯ ಯಾರಿಗೆ ಭಯ ಹೆದರಿಕೆ ಇದೆ ಅವರೆಲ್ಲ ಹೋಗ್ಬಿಡಿ ಅನ್ಬೇಕಾದ್ರೆ ಒಂದು ದೊಡ್ಡ ಗುಂಪು ಹೋಗ್ಬಿಟ್ರು ಆಮೇಲೆ ಇನ್ನ ಒಂದು 10,000 ಜನ ಇದ್ದಾರೆ 10,000 ಜನರನ್ನ ಪರೀಕ್ಷೆ ಮಾಡ್ತಾರೆ ನೀರಿನ ಹತ್ರ ಕರ್ಕೊಂಡು ಹೋಗಿ ಅವ್ರನ್ನ ಏನ್ ಮಾಡ್ತಾರೆ ನೀರನ್ನ ಕುಡಿಸ್ತಾರೆ ಯಾರು ನಾಯ್ತರ ಬಾಯಿನ ಹಂಗೆ ಇಟ್ಟು ಕುಡಿತಾರ ಅವ್ರನ್ನ ಸಪ್ರೇಟ್ ಮಾಡು ಕೈಯಿಂದ ಎತ್ತು ಕುಡಿಯೋರು ಯಾರಿದ್ದಾರೋ ಅವ್ರನ್ನ ಸಪ್ರೇಟ್ ಮಾಡ್ಬೇಕಾದ್ರೆ 300 ಜನ ಮಾತ್ರ ಸೆಲೆಕ್ಟ್ ಆದ್ರು ಅದರಲ್ಲಿ 9,700 ಜನ ರಿಜೆಕ್ಟ್ ಆಗ್ಬಿಟ್ರು ಸೆಕೆಂಡ್ ರೌಂಡ್ ಅಲ್ಲಿ ಫಸ್ಟ್ ರೌಂಡ್ ಅಲ್ಲಿ ಎಲ್ಲರೂ ಓಡೋಗ್ಬಿಟ್ರು 22,000 ಜನ ಖಾಲಿ ಅದು ಹೋದ್ರೆ 32,000 ಜನ ಬರ್ತಾರೆ ಯುದ್ಧಕ್ಕೆ ಗಿದ್ಯೋನ್ ಬಂದು ಯೇಸುಸ್ವಾಮಿ ನಮ್ಮ ರಾಜಾದಿ ರಾಜ ಅವರೊಂದಿಗೆ ಯುದ್ಧಕ್ಕೆ ಹೋಗಕ್ಕೆ ಕರೀತಾರೆ ಕರೆಯಲ್ಪಟ್ಟವ್ರು ಎಷ್ಟು ಜನ ಬರ್ತಾರೆ ಅಂದ್ರೆ 32,000 ಅದರಲ್ಲಿ 22,000 ರಿಟರ್ನ್ ಬ್ಯಾಕ್ ರೈಟ್ ಅಬೌಟ್ ಟರ್ನ್ ಆಗ್ತಾರೆ ರಿಮೈನಿಂಗ್ 10,000 ಇರ್ತಾರೆ 10,000 ಅಲ್ಲಿ ನೀರು ಕುಡಿಯೋ ವಿಷಯದಲ್ಲಿ ಅದರಲ್ಲಿ 9,700 ಜನ ರಿಜೆಕ್ಟ್ ಆದರೆ ಓನ್ಲಿ 300 ವೇರ್ ಸೆಲೆಕ್ಟೆಡ್ 300 ಜನ ಮಾತ್ರ ಸೆಲೆಕ್ಟ್ ಆಗ್ತಾರೆ ಈ ತರ ಹಲವಾರು ಘಟನೆಗಳಲ್ಲಿ ಅಲವಡನ್ ಪಡಿಕೆ ನಾವು ನೋಡ್ಬೋದು ಸರಿ ನಾವು ಪಾಠಕ್ಕೆ ಬರೋಣ ಬನ್ನಿ ಈಗ ಇಲ್ಲಿ ಕೂಡ ಎರಡು ಜನರು ಒಂದು ಯೋಸೇಪ ಸಭೆಗೆ ಹೋಲಿಕೆಯಾಗಿದ್ದಾರೆ ಚಿಕ್ಕ ಹೆಂಡು ಮತ್ತು ಬೆಂಜಮಿನ್ ಮಹಾಸಮಕ್ಕೆ ಹೋಲಿಕೆಯಾಗಿದ್ದಾರೆ ಸಂಕಟ ದಿನದಲ್ಲಿ ಸಿಕ್ಕಾಕೊಂಡು ಬರುವಂತವರಾಗಿದ್ದಾರೆ ಸರಿ ಈಗ ನಮ್ಗೆ ಈ ಇಬ್ಬರಲ್ಲಿ ಯಾರಾಗ್ಬೇಕೆಂಬುದಾಗಿ ನಮ್ಗೆ ಆಸೆ ನಮ್ಗೇನ್ ಯಾರಾಗ್ಬೇಕು ನಾನು ಯೋಸೆಫ್ ತರ ಆಗ್ಬೇಕಾ ಅಥವಾ ಬೆಂಜಮಿನ್ ತರ ನಾನ್ ಮಹಾಸಮೂಹ ಆಗ್ಬೇಕಾ ವೆರಿ ಗುಡ್ ನಮ್ಮೆಲ್ಲರಿಗೂ ಏನ್ ಆಸೆ ಅಂದ್ರೆ ನಾನು ಯೋಸೆಫನ್ ತರ 144,000 144,000 ನಾನು ಸೇರ್ಬೇಕು ಎಂಬುದನ್ನ ಎಲ್ಲರಿಗೂ ಆಸೆ ಇರ್ತದೆ ಅಲ್ವಾ ವೆರಿ ಗುಡ್ ಒಳ್ಳೆ ಆಸೆ ನಾವು ಆಸೆ ಪಡೋದು ತುಂಬಾ ಒಳ್ಳೆಯದು ದೇವ್ರ ಅದನ್ನೇ ನಮ್ಮ ಹತ್ರ ಇಷ್ಟಪಡ್ತಾರೆ ಆದ್ರೆ ಆಸೆ ಪಟ್ರೆ ಮಾತ್ರ ನಮ್ಗೇನಾಗಲ್ಲ ಸಾಕಾಗಲ್ಲ ಅಲ್ವಾ ಅದಕ್ಕಾಗಿ ನಾವ್ ಏನ್ ಮಾಡ್ಬೇಕು ಪ್ರಯಾಸ ಪಡ್ಬೇಕು ಏನ್ ಪ್ರಯಾಸ ಪಡ್ಬೇಕಂದ್ರೆ ಯೋಸೆಫನ ಗುಂಪಾಗಿ ನಾವು ಸೇರ್ಬೇಕಾದ್ರೆ ಏನ್ ನಮ್ಗೆ ನಮ್ಮಲ್ಲಿ ಬೇಕಾಗಿದ್ದೆ ಅಂದ್ರೆ ಯೋಸೆಫನ ಒಂದು ಗುಣಲಕ್ಷಣವು ನಮ್ಮಲ್ಲಿ ಇರಬೇಕು ಯೋಸೆಫನ ಹತ್ರ ಇದ್ದಂತ ಗುಣಲಕ್ಷಣವು ನಮ್ಮಲ್ಲಿ ಇದ್ರೆ ನಾವು ಖಂಡಿತ 144,000 ಅಲ್ಲಿ ಏನಾಗ್ತೀವಿ ಸೆಲೆಕ್ಟ್ ಆಗ್ತೀವಿ ಆದ್ರೆ ಆ ಗುಣಲಕ್ಷಣ ನಮ್ಮಲ್ಲಿ ಇಲ್ಲ ಅಂದ್ರೆ ನಾವ್ ಏನಾಗ್ತೀವಿ ರಿಜೆಕ್ಟ್ ಆಗ್ತೀವಿ ಏನಪ್ಪ ಅಂತ ಗುಣಲಕ್ಷಣ ಯೋಸೆಫ್ ಹತ್ರ ಇದ್ದಿದ್ದು ಅಂತ ಏನ್ ಮಾಡೋಣ ಇವಾಗ ನಾವು ನೋಡೋಣ ಯೋಸೆಫ್ ಹತ್ರ ಇದ್ದಂತ ಅಂತ ಗುಣಲಕ್ಷಣ ಏನಂದ್ರೆ 144,000 ಬೇಕಾದಂತ ಗುಣಲಕ್ಷಣವು ಯೋಸೆಫ್ ಅಲ್ಲಿ ಇತ್ತು ಯೋಸೆಫ ಒಂದು ವೇಳೆ ನಮ್ಮ ಕಾಲದಲ್ಲಿ ಇದ್ದಿದ್ರೆ
ಯೋಸೆಪ್ಪ 1,44,000 ಅಲ್ಲಿ ಸೆಲೆಕ್ಟ್ ಆಗ್ತಾ ಇದ್ರು. ಆದ್ರೆ ಅವ್ರು ಅಲ್ಲವಡನ್ ಪಡಿಕೆ ಕಾಲಲ್ಲಿ ಬಂದ್ಬಿಟ್ರು, ಪಿತೃಕಲ ಕಾಲದಲ್ಲಿ ಬಂದ್ಬಿಟ್ರು. ಆದ್ರೆ ಈ ಸುವಾರ್ಥ ಯುಗದಲ್ಲಿ ಒಂದು ವೇಳೆ ಅವ್ರು ಇದ್ದಿದ್ರೆ ಖಂಡಿತ ಅವರಲ್ಲಿದ್ದಂತ ಗುಣಲಕ್ಷಣಕ್ಕೆ ದೇವರು ಅವರಿಗೆ 1,44,000 ಅಲ್ಲಿ ಏನ್ ಮಾಡ್ತಾ ಇದ್ರು ಅವ್ರನ್ನ ಸೇರಿಸ್ತಾ ಇದ್ರು. ಅಂತ ಗುಣಲಕ್ಷಣವು ಯಾರಲ್ಲಿತ್ತು? ಯೋಸೆಪ್ ಹತ್ರ ಇತ್ತಿತ್ತು. ಅದನ್ನ ಈಗ ನೋಡೋಣ, ಅಂತ ಗುಣಲಕ್ಷಣ ಏನಿತ್ತು ಎಂಬುದನ್ನ ಏನ್ ಮಾಡೋಣ, ಶಾರ್ಟ್ ಆಗಿ ನಾವು ನೋಡ್ಬಿಡೋಣ. ಜಸ್ಟ್ 4 ಕ್ಯಾರೆಕ್ಟರ್ಸ್. ಈ 4 ವಿಷಯದಲ್ಲಿ, ಈ 4 ಕ್ಯಾರೆಕ್ಟರ್ಸ್ ಅಲ್ಲಿ ಎಲ್ಲವೂ ಅಡಗಿತ್ತು. ಇದೇ ಕ್ಯಾರೆಕ್ಟರ್ ನಮ್ಮ ಕರ್ತನಾದ ಯೇಸುಕ್ರಿಸ್ತನಲ್ಲಿ ಕೂಡ ಇತ್ತು. ಇದೇ ಕ್ಯಾರೆಕ್ಟರ್ ಯೇಸುಕ್ರಿಸ್ತನಲ್ಲಿ ಕೂಡ ಇತ್ತು. ಆದ್ರಿಂದನೇ ಯೇಸು ಸ್ವಾಮಿ ಅದರಲ್ಲಿ ತಲೆಯಾಗಿ 1,44,000 ತಲೆಯಾಗಿ ಏನಾದರೂ ಸೆಲೆಕ್ಟ್ ಆದ್ರು, 1,44,000 ಅವರು ಒಂದು ಮಾದರಿಯಾಗಿ ಸೆಲೆಕ್ಟ್ ಮಾಡಿದ್ರು ದೇವರು. ಇವ್ರ ತರನೇ ಎಲ್ಲರೂ ಇರಬೇಕು, ಎಲ್ಲರೂ 1,44,000 ತರನೇ ಇರಬೇಕು, ಯೇಸು ಸ್ವಾಮಿ ತರನೇ 1,44,000 ಇರ್ಬೇಕು ಎಂಬುದಾಗಿ ದೇವರು ಅವ್ರನ್ನ ಒಂದು ಮಾದರಿಯಾಗಿ ಬಿಟ್ರು. ಎಕ್ಸಾಂಪಲ್ ಲೈಫ್ ನಮ್ಗೆ ಏನ್ ಮಾಡಿದ್ರು, ಯೇಸು ಸ್ವಾಮಿ ಜೀವಿಸಿ ನೋಡಿಸ್ತರು. ಅದೇ ವಿಷಯವು ಯೋಸೆಪ್ಪಲ್ಲಿ ಕೂಡ ಇತ್ತು ಎಂಬುದಾಗಿ ನಾವು ಇವಾಗ ಏನ್ ಮಾಡೋಣ ನೋಡೋಣ. ಅದರಲ್ಲಿ ಮೊದಲನೇ ವಿಷಯ ಏನಪ್ಪ ಅಂದ್ರೆ, ಯೋಸೆಪ್ಪನ ಇದ್ದಿದ್ದಂತ ಗುಣ ಏನಪ್ಪ ಅಂದ್ರೆ ಒಬಿಡಿಯನ್ಸ್, ವಿಧೇಯತೆ. ತನ್ನ ತಂದೆಗೆ ಎಷ್ಟು ವಿಧೇಯರಾಗಿದ್ರು ಅಂದ್ರೆ, ಯೋಸೆಪ್ಪ ತನ್ನ ತಂದೆ ಹೇಳಿದ ಮಾತು ಯಾವುದನ್ನು ಏನ್ ಮಾಡಿಲ್ಲ, ಅವರು ಮೀರ್ಲಿಲ್ಲ. ಅದಕ್ಕೆ ಒಂದು ಉದಾಹರಣೆ ನೋಡೋಣ. ಒಂದು ಸಾರಿ ಯೋಸೆಪ್ಪನ ತಂದೆ ಯಾಕೊಬ್ಬ ತನ್ನ ಅಣ್ಣಂದಿರ ಹತ್ರ ಯೋಸೆಪ್ನ ಕಳಿಸ್ತಾರೆ. ಏನ್ ಮಾಡಿ, ನಿನ್ನ ಅಣ್ಣಂದಿರ ಹತ್ರ ಹೋದನ, ಹೋಗ್ರಿ ವಚನ ಆದಿಕಂಠ 37:13 ವಚನ ಹೋದನ, ಆದಿಕಂಠ 37:13 ವಚನ. ಇಸ್ರಾಯೇಲನು ಯೋಸೆಫನಿಗೆ, ನಿನ್ನ ಅಣ್ಣಂದಿರು ಶೆಕೆಮಿನಲ್ಲಿ ಆಡು ಕುರಿಗಳನ್ನು ಮೇಯಿಸುತ್ತಿದ್ದಾರಲ್ಲ, ಅವರು ಬಳಿಗೆ ನಿನ್ನನ್ನು ಕಳುಹಿಸುತ್ತೇನೆ ಬಾ ಎಂದು ಹೇಳಲು ಅವನು ಇದೋ ಇದ್ದೇನೆ ಅಂದನು. ನೋಡಿದ್ರ, ಇದೋ ಇದ್ದೇನೆ ಅಂದನು. ಬಾ ನನ್ನ ಕಳಿಸ್ತೀನಿ ಅಂತ ಹೇಳ್ಬೇಕಾದ್ರೆ ಇದೋ ಇದ್ದೀನಿ ಅಂತ ಹೇಳಿದ್ರು. ನೋಡಿ, ಯೋಸೆಫನಿಗೆ ಗೊತ್ತು ಚೆನ್ನಾಗಿ, ನಾನು ಹೋದ್ರೆ ತಿರ್ಗ ಬರಲ್ಲ, ನನ್ನ ಅಣ್ಣಂದಿರ ಹತ್ರ ನಾನು ಹೋದ್ರೆ ತಿರ್ಗ ನಾನು ರಿಟರ್ನ್ ಮನೆಗೆ ಬರಲ್ಲ ಅಂತ ಯೋಸೆಫನಿಗೆ ಚೆನ್ನಾಗಿ ಗೊತ್ತಿತ್ತು. ಯಾಕೆಂದ್ರೆ ಅವ್ರ ಅಣ್ಣಂದಿರೆಲ್ಲರೂ ಯೋಸೆಫ್ ಮೇಲೆ ತುಂಬಾ ಉರಿಯಾಗಿದ್ರು. ಯೋಸೆಫ್ ಎಲ್ಲಾದ್ರೂ ಸಪ್ರೇಟ್ ಆಗಿ ಸಿಕ್ಬಿಟ್ರೆ ಅವನ್ನ ಸಾಯಿಸ್ಬಿಡ್ಬೇಕಂತ ಅಷ್ಟು ಮಟ್ಟಿಗೆ ಅವರಲ್ಲಿ ಕೋಪವು, ದ್ವೇಷವು, ಹೊಟ್ಟೆ ಕಿಚ್ಚು ಅವ್ರ ಮೇಲೆ ಇತ್ತು. ಅಂಥವ್ರ ಹತ್ರ ನಾನು ಹೋಗ್ತಾ ಇದ್ದೀನಲ್ಲ, ಹೋಗ್ತೀನಿ, ನನ್ನ ಜೀವಕ್ಕೆ ಅಪಾಯ, ನಾನು ಹೋದ್ರೆ ತಿರ್ಗಾ ಬರಲ್ಲ ಅಂತ ಯೋಸೆಫನಿಗೆ ಚೆನ್ನಾಗಿ ಗೊತ್ತು. ಆದ್ರೂ ಕೂಡ ತನ್ನ ತಂದೆ ಹೇಳಿದ ಮಾತಿಗೆ ವಿಧೇಯರಾಗಿ ಇಗೋ ಇದ್ದೇನೆ ಅಂತ ಹೇಳಿ ಹೋದ್ರು, ತಿರ್ಗಾ ಮನೆಗೆ ಬಂದೇ ಇಲ್ಲ ಯೋಸೆಫ. ಯೋಸೆಫ ತಿರ್ಗಾ ಮನೆಗೆ ಬಂದಿಲ್ಲಲ್ವಾ? ಅವ್ರನ್ನ ಏನ್ ಮಾಡ್ರು, ಸಾಯಿಸನ ಅಂತ ಪ್ಲಾನ್ ಮಾಡಿ ಅವನ್ನ ಸಾಯಿಸಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೂ ಕೂಡ ಅವನ ತನ್ನ ಅಣ್ಣಂದಿರಲ್ಲಿ ಒಬ್ರಿಬ್ರು ಏನ್ ಮಾಡ್ರು, ಅವ್ರನ್ನ ಕಾಪಾಡಿ ಅವನ್ನ ಏನ್ ಮಾಡ್ತಾರೆ, ಅವನ್ನ ಇದಕ್ಕೆ ಐಗುಪ್ತಿಗೆ ಅವ್ರನ್ನ ಮಾರ್ಬಿಟ್ರು. ಅನಂತರ ಯೋಸೆಫ ಅಲ್ಲಿಂದ ಮನೆ ತಂದೆ ಮನೆಗೆ ಬಂದಿಲ್ಲ ಅಂತ ನೋಡ್ತೀವಿ. ನೋಡ್ರಿ, ಅಂತ ಒಂದು ದ್ವೇಷ, ಹೊಟ್ಟೆ ಕಿಚ್ಚಿ ಇರುವಂತ ತನ್ನ ಅಣ್ಣಂದಿರ ಹತ್ರ ಕಳಿಸ್ತಾ ಇದ್ದಾರೆ ದೇವರು. ಇವರು ಅವ್ರ ಅಪ್ಪ ಏನ್ ಹೇಳ್ತಾರೆ, ಇಗೋ ಇದ್ದೇನೆ ಅಂತ ಹೇಳಿ ಹೋಗ್ತಾರೆ. ಇದೇ ತರ ಮಾತು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹತ್ರ ಕೂಡ ತಂದೆಯಾದ ದೇವರು ಕೇಳ್ಬೇಕಾದ್ರೆ ಯೇಸು ಸ್ವಾಮಿ ಕೂಡ ಇದೇ ಮಾತನ್ನ ಏನ್ ಮಾಡಿದ್ರು, ಹೇಳಿದ್ರು. ಯಾರ್ಯಾರು ಹೇಳ್ತಾರೆ, ಎಲ್ಲಿ ಹೇಳ್ತಾರೆ, ಎಲ್ಲಿ ಹೇಳಿದಾರಂತ? ತನ್ನ ಸ್ವಂತ ಕುಲದವರಿಗೋಸ್ಕರ ಬಂದರು, ಅವರೇ ಅಂಗೀಕರಿಸಲಿಲ್ಲ. ಇದಕ್ಕೆ ತಕ್ಕ ಒಂದು ವಚನ ನೋಡೋಣ. ನೋಡಿ, ಆಯ್ಸಯ 6:8 ವಚನ, ದೇವರು ಯೇಸು ಸ್ವಾಮಿನ ಕೇಳುವಂತ ಮಾತಾಗಿತ್ತು. ಆಗ ಯಾವನನ್ನು ಕಳುಹಿಸಲಿ, ಯಾವನು ನಮಗೋಸ್ಕರ ಹೋಗುವನು ಎಂಬ ಕರ್ತನ ನುಡಿಯನ್ನು ಕೇಳಿ, ಇಗೋ ನಾನಿದ್ದೇನೆ ನನ್ನನ್ನು ಕಳುಹಿಸು ಅಂದನು. ನೋಡಿದ್ರ, ಇಗೋ ನಾನಿದ್ದೇನೆ ನನ್ನನ್ನ ಕಳಿಸು. ಇದು ಯಾರಿಗೆ ಹೇಳ್ತಾ ಇದ್ದ ಅಂದ್ರೆ, ತಂದೆಯ ದೇವರು ಒಂದು ಕಾಮನ್ ಒಂದು ಕರೆನ ಏನ್ ಮಾಡ್ತಾ ಇರ್ತಾ ಇದ್ದಾರೆ. ಈ ಭೂಮಿಗೆ ಯಾರು ಹೋಗಿ ಮನುಕುಲಕ್ಕಾಗಿ ಜೀವವನ್ನ ಕೊಡ್ತೀರಾ, ಈ ಮನುಕುಲವನ್ನ ರಕ್ಷಿಸೋದಕ್ಕೆ ತನ್ನ ಜೀವವನ್ನು ಕೊಟ್ಟು ಅವನ್ನ ರಕ್ಷಿಸೋರು ಯಾರಿದ್ದೀರಾ, ಯಾರು ಹೋಗ್ತೀರಾ ಅಂತ ದೇವರು ತುಂಬಾ
ದುಃಖದಿಂದ ಹೇಳ್ತಿರುವಂತ ಮಾತಿದು. ಯಾಕೆಂದ್ರೆ 6000 ವರ್ಷದಿಂದ ಮನುಕುಲ ಮರಣ ನೋವು ಸಂಕಟ ಇದರಲ್ಲಿ ಕಷ್ಟಪಡ್ತಾ ಇದ್ದಲ್ಲ ಶಾಪದಲ್ಲಿ. ಈ ಶಾಪದಿಂದ ಬಿಡಿಸೋದಕ್ಕೆ ಯಾರು ಹೋಗ್ತೀರಾ? ಹೋಗ್ಬೇಕಾದ್ರೆ ಒಂದು ಕಂಡೀಷನ್ ಏನಪ್ಪ ಅಂದ್ರೆ ನಿಮ್ಮ ಜೀವವನ್ನ ಕೊಟ್ಟು ಅವ್ರನ್ನ ಕಾಪಾಡಬೇಕು. ಅದಕ್ಕೆ ಯಾರು ಸಿದ್ಧರಾಗಿದ್ದೀರಾ ಅಂತ ತಂದೆಯ ದೇವರು ಕೇಳಬೇಕಾದ್ರೆ ಕರ್ತನಾದ ಯೇಸು ಸ್ವಾಮಿ ಮುಂದೆ ಬಂದು ಇಗೋ ನಾನಿದ್ದೇನೆ ನನ್ನನ್ನು ಕಳಿಸಿ ಅಂತ ಯೇಸು ಸ್ವಾಮಿ ತನ್ನ ಜೀವನ ಕೊಡೋದಕ್ಕೆ ಇಲ್ಲಿ ಬಂದರು. ತಂದೆಯಾದ ದೇವರ ಒಂದು ಆ ಇಚ್ಛೆನ ನಿರೋಧಿಸ್ಕೋಸ್ಕರ ತನ್ನ ಜೀವವನ್ನು ಜೀವ ಹೋದ್ರೂ ಕೂಡ ಪರವಾಗಿಲ್ಲ ಅಂತ ಯೇಸು ಸ್ವಾಮಿ ಈ ಭೂಮಿಗೆ ಬಂದ್ರಲ್ಲ, ಅದೇ ಥರ ಯೋಸೆಫ ಕೂಡ ನನ್ನ ಜೀವ ಹೋದ್ರೂ ಕೂಡ ಪರವಾಗಿಲ್ಲ, ನನ್ನ ತಂದೆಯ ಆಸೆನ ಏನ್ ಮಾಡ್ಬೇಕು ನಾನು ನೆರವೇರಿಸ್ಬೇಕೆಂಬುದಾಗಿ ತನ್ನ ಅಣ್ಣಂದಿರ ಹತ್ರ ಹೋದ್ರು ಅಂತ ನೋಡ್ತೀವಿ. ಫಸ್ಟ್ ಕ್ಯಾರೆಕ್ಟರ್ ಏನಿತ್ತಂದ್ರೆ ಒಬಿಡಿಯನ್ಸ್, ವಿಧೇಯತೆ. ದೇವ್ರು ಇದನ್ನ ನಮ್ಮಲ್ಲಿ ತುಂಬಾನೇ ಏನ್ ಮಾಡ್ತಾರೆ ಇದ್ರು ನೋಡ್ತಾ ಇದ್ದಾರೆ. ಎರಡನೇ ವಿಷಯ ನಾವು ನೋಡೋಣ. ಸೆಕೆಂಡ್ ಒನ್ ಏನಪ್ಪ ಅಂತ ನೋಡ್ಬೇಕಾದ್ರೆ ಯೋಸೆಫ್ ಹತ್ರ ಇದ್ದಿದ್ದಂತ ತಗ್ಗಿದ ಸ್ವಭಾವ, ಹಂಬುಲ್ನೆಸ್. ಎಂತ ಒಂದು ಹಂಬುಲ್ನೆಸ್ ಯೋಸೆಫ್ ಹತ್ರ ಇದ್ದಿತ್ತಂದ್ರೆ ಯೋಸೆಫ ತುಂಬಾ ಬುದ್ಧಿವಂತರು. ಯೋಸೆಫನ್ಗೆ ಯಾವ ಕನಸು ಗೆಲ್ದ್ರು ಕೂಡ ಅದಕ್ಕೆ ಅರ್ಥವನ್ನ ತಿಳಿಸುವಂತ ವರವು ಅವನಲ್ಲಿ ಇತ್ತು. ಅದು ಮಾತ್ರ ಅಲ್ಲ, ಯೋಸೆಫ ತುಂಬಾ ಸುಂದರವಾಗಿದ್ದ ಇದ್ರು ಅಂತ ಕೂಡ ನೋಡ್ತೀವಿ. ಎಷ್ಟು ಸುಂದರವಾಗಿದ್ರು ಅಂದ್ರೆ ನಾವು ನಮ್ಗೆ ಓದ್ತೀವಿ ಬೈಬಲಲ್ಲಿ, ಪೋತಿಬಾರ ಹೆಂಡತಿ ಅವನ ಮೇಲೆ ತನ್ನಿಟ್ರು. ಅಷ್ಟು ಒಂದು ಸೌಂದರ್ಯವಾಗಿದ್ರು ಯಾರಂತ ನೋಡ್ಬೇಕಾದ್ರೆ ಯೋಸೆಫ. ಆದ್ರೆ ಯೋಸೆಫನ ಹತ್ರ ಬುದ್ಧಿ ಸೌಂದರ್ಯ ಎಲ್ಲವೂ ಇದ್ರು ಕೂಡ ಅವನಲ್ಲಿ ಏನ್ ಬಂದಿಲ್ಲ ಅಂದ್ರೆ ಏನಿಲ್ಲ, ತನ್ನನ್ನ ಹೆಚ್ಚಿಸ್ಕೊಂಡಿಲ್ಲ ಅವರು, ತನ್ನ ತಗ್ಗಿಸ್ಕೊಂಡ್ರು. ಅದಕ್ಕೆ ಒಂದು ಉದಾಹರಣೆ ನೋಡೋಣ ನೋಡಿ. ಈಗ ಫಾರೋನನು ಯೋಸೆಫನ್ ಬಗ್ಗೆ ಹೇಳ್ಬೇಕಾದ್ರೆ ನಿನ್ನಂತ ಜ್ಞಾನಿ ನನ್ನ ದೇಶದಲ್ಲಿ ಯಾರೂ ಇಲ್ಲ ಅಂತ ಹೇಳ್ಬಿಟ್ರು. ಆದಿಕಾಂಡ 41:30 ವಚನ ಓದ್ರಿ. ಆದಿಕಾಂಡ 41:30 ವಚನ ಕೇಳಯ್ಯ, ಐಗುಪ್ತ ದೇಶದಲ್ಲ ಬಹು ವಿಶೇಷವಾದ 7 ಸುಭಿಕ್ಷೆ ವರ್ಷಗಳು, ಅವುಗಳ ತರುವಾಯ 7 ದುರ್ಭಿಕ್ಷ ವರ್ಷಗಳು ಬರುವವು. ಸಾರಿ ಸಿಸ್ಟರ್, ಒಂದೇ ನಿಮಿಷ, 39 ಓದ್ರಿ ಸಿಸ್ಟರ್. ಅದು ವಚನ 39 ತಪ್ಪಾಗಿದೆ. 41 39 ವಚನ ಓದನ. ಈತನಿಗಿಂತ ಯೋಗ್ಯನಾದ ಪುರುಷನು ನಮಗೆ ಸಿಕ್ಕಾನೆ ಎಂದು ಹೇಳಿ ಯೋಸೆಫನಿಗೆ ದೇವರು ಇದನ್ನೆಲ್ಲ ನಿನಗೆ ತಿಳಿಸಿರುವುದರಿಂದ ನಿನಗೆ ಸಮಾನನಾದ ಬುದ್ಧಿ ವಿವೇಕಗಳುಳ್ಳ ಪುರುಷನು ಯಾವನು ಇಲ್ಲ. ನೋಡಿದ, ನಿನಗೆ ಸಮಾನವಾದ ಬುದ್ಧಿ ವಿವೇಕವುಳ್ಳ ಪುರುಷನು ಯಾರು ಇಲ್ಲ ಅಂತ ಹೇಳ್ಬಿಟ್ಟು. ಐಗುಪ್ತ ದೇಶದಲ್ಲಿ ಯಾರು ಇಲ್ಲ, ನೋ ಒನ್ ಇಸ್ ದೇರ್. ಈಸ್ ವೆಲ್ ಎಜುಕೇಟೆಡ್, ವೆಲ್ ಏನು ಅವರಿಗೆ ಬುದ್ಧಿ ಜ್ಞಾನ, ವೆಲ್ ನಾಲೆಜ್ ಪರ್ಸನ್. ಅದು ಮಾತ್ರ ಅಲ್ಲ, ಅವನು ಸುಂದರವಾಗಿದ್ರು ಕೂಡ. ಒಂದು ಮನುಷ್ಯನಿಗೆ ಬುದ್ಧಿ ವಿವೇಕ ಜ್ಞಾನ ಮತ್ತು ಸೌಂದರ್ಯ ಇದ್ರೆ ಅವನಿಗೆ ಏನ್ ಬರುತ್ತೆ ಅಂತ ನೋಡ್ಬೇಕಾದ್ರೆ ಅವನಿಗೆ ಹೆಮ್ಮೆ ಬರೋದಕ್ಕೆ ಹಲವಾರು ಚಾನ್ಸಸ್ಗಳಿವೆ. ಹೌದು, ಸೈತಾನ್ಗೆ ಕೂಡ ಹೆಮ್ಮೆ ಬರೋದಕ್ಕೆ ಏನಪ್ಪ ಕಾರಣ ಅಂತ ನೋಡ್ಬೇಕಾದ್ರೆ ಸೈತಾನ್ ಬಗ್ಗೆ ನಮ್ಗೆಲ್ಲರೂ ಗೊತ್ತಲ್ಲ, ಅವನ್ ಹೆಂಗಿದ್ನು, ಅವನು ಬಹು ಸುಂದರ ಪೂರ್ಣ ಜ್ಞಾನಿಯಾಗಿದ್ದ ಅಂತ ನಾವು ಬೈಬಲಲ್ಲಿ ಓದ್ತೀವಿ. ಬಹು ಸುಂದರ ಪೂರ್ಣ ಜ್ಞಾನಿಯಾಗಿದ್ದರಿಂದ ಅವನ್ಗೆ ಏನ್ ಬಂತು ಅಂದ್ರೆ ಹೆಮ್ಮೆ ಬಂದು ಹೆಮ್ಮೆಯಿಂದ ಬಿದ್ದ. ಆದ್ರೆ ಯೋಸೆಫನ ವಿಷಯದಲ್ಲಿ ನೋಡ್ಬೇಕಾದ್ರೆ ಯೋಸೆಫನ ಒಂದು ಮಾತನ್ನ ಓದನ ಹೋದ್ರೆ, ಈಗ ಯೋಸೆಫ ರಾಜನ ಹತ್ರ ಕರೆಯಲ್ಪಟ್ಟು ಬರ್ತಾರೆ. ಆಗ ರಾಜನವ್ರ ಹತ್ರ ಪ್ರಶ್ನೆ ಮಾಡ್ತಾರೆ, ನಿನ್ಗೆ ನನ್ನ ಕನಸಿಗೆ ಅರ್ಥ ಇಲ್ಲಕ್ಕೆ ಸಾಧ್ಯವನ್ನ ಅಂತ ಹೇಳ್ಬೇಕಾದ್ರೆ ಆಗ ಯೋಸೆಫ ಹೇಳುವಂತ ಒಂದು ಮಾತು ನೋಡ್ರಿ. ಆದಿಕಾಂಡ 41:14 ವಚನದಲ್ಲಿ ಓದನ ನೋಡಿ. ವರ್ತಮಾನ ಕೇಳಿದ್ದೇನೆ ಎಂದು ಹೇಳಲು ಯೋಸೆಫನು, ನನ್ನಲ್ಲಿ ಅಂತ ಸಾಮರ್ಥ್ಯವೇನೂ ಇಲ್ಲ, ಆದರೆ ದೇವರು ಫರೋಹನಿಗೆ ಶುಭಕರವಾದ ಉತ್ತರವನ್ನು ಕೊಡಬಲ್ಲನೆಂದು ಹೇಳಿದನು. ನೋಡ್ರ ಎಂತ ಮಾತು, ಎಲ್ಲರೂ ಯೋಚನೆ ಮಾಡಿ ನೋಡ್ರಿ. ನನ್ಗೆ ಅಂತ ಸಾಮರ್ಥ್ಯ ಇಲ್ಲ, ಆದ್ರೆ ಇದೆ ಅವರಲ್ಲಿ, ಆದ್ರೆ ನನ್ನಲ್ಲಿ ಇಲ್ಲ, ಆದ್ರೆ ದೇವರು ನಿಮ್ಗೆ ಮಂಗಲ ಒಂದು ಒಳ್ಳೆ ಇದನ್ನ ಏನ್ ಮಾಡ್ತಾರೆ ಹೇಳ್ತಾರೆ ಅಂತ ಹೇಳ್ತಾರೆ. ಸೊ ಯಾರನ್ನ ಮುಂದೆ ಇಡ್ತಾರೆ ಅಂದ್ರೆ ದೇವ್ರನ್ನ ಮುಂದೆ ಇಡ್ತಾರೆ. ತನ್ನನ್ನ ತಗ್ಗಿಸ್ಕೊಂಡು ದೇವ್ರನ್ನ ಮುಂದೆ ಇಡ್ತಾರೆ ನೋಡಿ. ನಾವಾದ್ರೆ ಏನ್ ಹೇಳ್ತೀವಿ, ನಾನು ಹೇಳ್ತೀನಿ, ನಾನು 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 ಅಂತ ಯಾವಾಗ್ಲೂ ನಮ್ಮನ್ನೇ ಮುಂದೆ ಇಡ್ತೀವಿ, ದೇವ್ರನ್ನ ಹಿಂದೆ ಇಡ್ತೀವಿ. ನಂದು ಇದು, ನನ್ನ ಒಂದು ಟ್ಯಾಲೆಂಟು, ನನ್ನ ಬುದ್ಧಿ, ನನ್ನ ವಿವೇಕ,
ನನ್ನದು ಅಂತ ನಾವೇನ್ ಮಾಡ್ತೀವಿ ಯಾವಾಗ್ಲೂ ವಿ ಪ್ರೈಸ್ ಅವರ್ ಸೆಲ್ಫ್ ನಮ್ಮನ್ನೇ ಹೆಚ್ಚಿಸ್ಕೊಳ್ತೀವಿ ಆದ್ರೆ ಯೋಸೆಪ್ಪ ತನ್ನನ್ನ ತಗ್ಗಿಸ್ಕೊಂಡು ತನ್ನನ್ನ ಮರೆ ಮಾಡಿಕೊಂಡು ನಾನಲ್ಲ ದೇವರೇ ನಿನ್ಗೆ ಏನ್ ಮಾಡ್ತಾರೆ ಹೇಳ್ತಾರೆ ಇಂಗ್ಲಿಷ್ ನೋಟ್ ಬಗ್ ಇಟ್ ಇಸ್ ನಾಟ್ ಇನ್ ಮೀ ಗಾಡ್ ಶಲ್ ಗಿವ್ ಫಾರ್ ಒನ್ ಆನ್ಸರ್ ಆಫ್ ಪೀಸ್ ನಾನಲ್ಲ ದೇವ್ರು ನಿಮ್ಗೆ ಏನ್ ಮಾಡ್ತಾರೆ ನಿಮ್ಗೆ ಶುಭಕರವಾದ ಒಂದು ಉತ್ತರವನ್ನ ಏನ್ ಮಾಡ್ತಾರೆ ಕೊಡ್ತಾರೆ ನೋಡಿದ್ರ ಎಂತ ಒಂದು ತಗ್ಗಿಸಲು ಅಂದ್ರೆ ಸ್ವಭಾವ ಇದೇ ಸ್ವಭಾವನ ನಮ್ಮ ಕರ್ತನಲ್ಲಿ ಕೂಡ ನಾವು ನೋಡಬಹುದು ಏನ್ ಎರಡು ಸ್ವಭಾವ ನೋಡಿದಂದ್ರೆ ಒಂದು ವಿಧೇಯತೆ ಇನ್ನೊಂದು ತಗ್ಗಿಸುವಂತ ಸ್ವಭಾವ ಎರಡು ಯೇಸು ಸಮ್ಮಲ್ಲಿ ಕೂಡ ಇತ್ತು ಎರಡು ಇದ್ದರೆ ನಮ್ಗೆ ಏನಾಗುತ್ತೆ ದೇವ್ರು ಖಂಡಿತ ನಮ್ಮನ್ನ ಉನ್ನತ ಸ್ಥಳದಲ್ಲಿ ಇಡ್ತಾರೆ ಒಬಿಡಿಯನ್ಸ್ ಅಂಡ್ ಹಂಬಲ್ನೆಸ್ ವಿಲ್ ಲಿಫ್ಟ್ ಅಸ್ ವೆರಿ ಹೈ ಪ್ಲೇಸ್ ನಮ್ಮನ್ನ ನಾವು ಉನ್ನತವಾದ ಸ್ಥಳದಲ್ಲಿ ಹೋಗ್ಬೇಕಾ ಅದಕ್ಕೆ ಮುಂಚೆ ನಾವೇನಾಗ್ಬೇಕು ನಮ್ಮನ್ನ ತಗ್ಗಿಸ್ಕೋಬೇಕು ಯೇಸು ಸಮ್ಮಲ್ಲಿ ಕೂಡ ಇದೇ ಇತ್ತು ನೋಡಿ ಫಿಲಿಪ್ಪಿಯದವರಿಗೆ ಬರಿಬೇಕಾದ್ರೆ ಹೇಳ್ತಾರೆ ಫಿಲಿಪ್ಪಿಯದವರಿಗೆ ಎರಡನೇ ಅಧ್ಯಾಯದಲ್ಲಿ ವಚನ ಓದ್ರಿ ಆರರಿಂದ ಕೆಲವು ವಚನ ಎಂಟರವರೆಗೆ ಓದನ ಫ್ರಮ್ ಸೆವೆನ್ ಟು ಸಿಕ್ಸ್ ಟು ಏಟ್ ಫಿಲಿಪಿಯನ್ ಸೆಕೆಂಡ್ ಚಾಪ್ಟರ್ ಆತನು ದೇವ ಸ್ವರೂಪನಾಗಿದ್ದರು ದೇವರಿಗೆ ಸರಿಸಮಾನನಾಗಿರುವುದೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನೋ ಎಂದೆಣಿಸದೆ ತನ್ನನ್ನು ಬರೆದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶ್ಯನಾದನು ಹೀಗೆ ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ವಿಧೇಯನಾದನು ತಗ್ಗಿಸಿಕೊಂಡ್ರು ಮತ್ತು ಶಿಲುಬೆಯ ಮರಣದವರೆಗೆ ಅವರು ವಿಧೇಯರಾದರು ಅಂತ ನೋಡ್ತೀವಿ ತಂದೆಯ ಮಾತಿಗೆ ವಿಧೇಯರಾದ್ರು ತನ್ನನ್ನೇ ತಗ್ಗಿಸ್ಕೊಂಡ್ರು ನೋಡಿ ಅದನ್ನೇ ಇಲ್ಲಿ ಕೂಡ ಯೋಸೆಫನ ಒಂದು ಕಾರ್ಯದಲ್ಲಿ ನೋಡಬಹುದು ಸರಿ ಮೂರನೇದನ್ನ ಹೋಗೋಣ ಥರ್ಡ್ ಒನ್ ಮೂರನೇದೇನಪ್ಪ ಯೋಸೆಫ್ ಹತ್ರ ಇದ್ದಿದ್ದಂದ್ರೆ ಸಹೋದರ ಪ್ರೀತಿ ಬ್ರದರ್ಲಿ ಲವ್ ನೋಡಿ ಒಂದು ವಾಕ್ಯ ಏನ್ ಹೇಳುತ್ತೆ ಅಂದ್ರೆ ಯೋಸೆಫನ ಸಹೋದರರು ಅವನ್ನ ಅಷ್ಟು ದ್ವೇಷ ಮಾಡಿ ಅಷ್ಟು ಕಷ್ಟ ಕೊಟ್ರು ಅವ್ರಿಗೆ 13 ವರ್ಷ ಯೋಸೆಫ ತನ್ನ ಜೀವನವನ್ನ ಸೆರೆಯಲ್ಲಿ ಕಳೆದಿದ್ದಾರೆ ಜೈಲು 13 ಇಯರ್ಸ್ ಈ ವಾಸ್ ಇನ್ ದ ಜೈಲು 13 ವರ್ಷ 17ನೇ ವಯಸ್ಸಲ್ಲಿ ಅವರು ಎಗಿಪ್ತಿಗೆ ಹೋಗಿದ್ದು 30 ವಯಸ್ಸಲ್ಲಿ ಅವರಿಗೆ ಉನ್ನತ ಸ್ಥಳ ಸಿಕ್ಕಿತ್ತು 13 ಇಯರ್ಸ್ 13 ವರ್ಷ ಕಾಲ ಅವರು ಸೆರೆಯಲ್ಲಿ ಇದ್ದಿದ್ರು ತನ್ನ ಸಹೋದರರೆಲ್ಲರೂ ಅವನ ದ್ವೇಷ ಮಾಡಿ ಅವ್ರನ್ನ ಐಗಿಪ್ ದೇಶಕ್ಕೆ ಮಾರಿದ್ರು ಆದ್ರೆ ತನ್ನ ಸಹೋದರನ ನೋಡಿದಾಗ ಯೋಸೆಫನ್ಗೆ ಏನಾಯ್ತು ಅಂತ ನೋಡ್ಬೇಕಾದ್ರೆ ಅವನಿಗೆ ಅಳು ಬಂದ್ಬಿಡ್ತು ಅವನ ಮನಸ್ಸು ಅವ್ರಿಗೋಸ್ಕರ ಉಕ್ಕಿತ್ತು ಅಂತ ವಾಕ್ಯ ಹೇಳ್ತಿದೆ ನೋಡಿ ಆದಿಕಾಂಡ 43:30 ಅದನ್ನ ಯೋಸೆಫನಿಗೆ ತಮ್ಮನ ಮೇಲೆ ಕರುಣು ಮರುಗಿದ್ದರಿಂದ ಅವನು ಬೇಗನೆ ಎದ್ದು ಅಳುವುದಕ್ಕೆ ಸ್ಥಳವನ್ನು ನೋಡಿಕೊಂಡು ತನ್ನ ಕೋಣೆಯೊಳಗೆ ಹೋಗಿ ಅಲ್ಲಿ ಅತ್ತನು ನೋಡಿದ್ರೆ ಅವನ ಕರಳು ಏನಾಯ್ತಂದ್ರೆ ಅವನ ಕರಳು ಮರಗಿತ್ತು ಅಂತ ನೋಡ್ತೀವಿ ಅಂದ್ರೆ ಅವನ ಮನಸ್ಸು ತನ್ನ ತಮ್ಮನಿಗೋಸ್ಕರ ಹಂಗೆ ಉಕ್ಕಿ ಬರ್ತಾ ಇದೆ ಅಳು ಬಂದ್ಬಿಡ್ತು ಅದಕ್ಕೆ ಅಳುದಕ್ಕೆ ಸ್ಥಳ ನೋಡ್ಕೊಂಡು ಹೋಗಿ ಒಳಗಡೆ ಹೋಗಿ ಅಳ್ತಾರೆ ನೋಡಿ ಹಂಗೆ ಅಳ್ತಾರೆ ಅಲ್ಲ ಎಷ್ಟು ಒಂದು ಸಹೋದರರ ಮೇಲೆ ಇದ್ದಂತ ಪ್ರೀತಿ ಅದೇ ತರ ನಾವು ಕೂಡ ನಮ್ಮ ಸಹೋದರ ಮೇಲೆ ಎಷ್ಟು ಮಟ್ಟದಲ್ಲಿ ಪ್ರೀತಿ ಇಡ್ಬೇಕಂದ್ರೆ ನಮ್ಮ ಸಹೋದರಿಗೋಸ್ಕರ ಜೀವ ಕೊಡೋದಕ್ಕೆ ನಾವು ಸಿದ್ಧರಾಗಿರ್ಬೇಕು ಸಹೋದರ ಪ್ರೀತಿ ಇತ್ತು ಅದೇ ನೋಡಿ ಇವರಿಗೆ ಯೋಸೆಫನ್ಗೆ ಇದ್ದಿದ್ದಪ್ಪ ಸಹೋದರ ಮೇಲೆ ಹೆಚ್ಚಿನ ಪ್ರೀತಿ ಇತ್ತು ಬೈಬಲ್ ನಮ್ಗೂ ಕೂಡ ಹೇಳ್ತಾರೆ ದೇವರು 1 ಯೋಹಾನ 3:16-18 ಓದ್ರಿ 1 ಯೋಹಾನ 3:16-18 ಓದನ ಕ್ರಿಸ್ತನು ನಮಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟದರಲ್ಲಿಯೇ ಪ್ರೀತಿ ಇಂಥದ್ದೆಂದು ನಮಗೆ ತಿಳಿದು ಬಂದದೆ ನಾವು ಸಹ ಸಹೋದರಿಗೋಸ್ಕರ ನಮ್ಮ ಪ್ರಾಣಗಳನ್ನು ಕೊಡುವ ಹಂಗಿನಲ್ಲಿದ್ದೇವೆ ಓದಿ ಸಿಸ್ಟರ್ ಕಂಟಿನ್ಯೂ ಮಾಡಿ ಈ ಲೋಕದ ಸಂಪತ್ತುಳ್ಳ ಯಾವನಾದರೂ ಕೊರತೆಯಲ್ಲಿ ಬಿದ್ದಿರುವ ತನ್ನ ಸಹೋದರನನ್ನು ನೋಡಿ ಕರುಣಿಸದೆ ಬಿಟ್ಟರೆ ದೇವರ ಪ್ರೀತಿಯು ಅವನಲ್ಲಿ ನೆಲೆಗೊಂಡಿರುವುದುಂಟೆ 18 ಕೂಡ ಪ್ರಿಯರಾದ ಮಕ್ಕಳೇ ನಾವು ಬರೀ ಮಾತಿನಿಂದಾಗಲಿ ಬಾಯು ಪ್ರಚಾರದಿಂದಾಗಲಿ ಪ್ರೀತಿಸುವವರಾಗಿರಬಾರದು ನಿಮ್ಮ ಪ್ರೀತಿಯು ಸತ್ಯದಲ್ಲಿಯೂ ತೋರಬೇಕು ನೋಡಿದ ಸತ್ಯದಲ್ಲಿ ನಮ್ಮ ಪ್ರೀತಿ ಇರಬೇಕು ನಮ್ಮ ಸಹೋದರಿಗೋಸ್ಕರ ಜೀವನ ಕೊಡ್ಬೇಕಂತೆ
ಯೇಸು ಸ್ವಾಮಿ ಹೆಂಗೆ ನಮ್ಗೋಸ್ಕರ ಜೀವ ಕೊಟ್ರು ಅದೇ ತರ ಸಹೋದರಿಗೋಸ್ಕರ ಜೀವ ಕೊಡುವಂತ ಒಂದು ಪ್ರೀತಿ ನಮ್ಮಲ್ಲಿ ಇರಬೇಕು. ಅದೇ ತರ ಯೋಸೆಫನ ಹತ್ರ ಇದ್ದಿದ್ದೇನಪ್ಪ ಅಂದ್ರೆ ಬ್ರದರ್ಲಿ ಲವ್, ಸಹೋದರಿಗೋಸ್ಕರ ಅವನ ಕರಲು ಏನಾಯ್ತು, ಅವ್ರ ಮೇಲೆ ಕರ್ಣೆ, ಅವರ ಕರಲು ಹಂಗೆ ಉಕ್ಕಿತ್ತಂತ ನೋಡ್ತೀವಿ. ನಾವು ಕೂಡ ನಮ್ಮ ಸಹೋದರ ಸಹೋದರಿನ ನೋಡ್ಬೇಕಾದ್ರೆ ನಮ್ಗೂ ಕೂಡ ಅದೇ ಎಷ್ಟು ಮಟ್ಟಿಗೆ ಪ್ರೀತಿ ಇರ್ಬೇಕು. ಸಮಯ ಸಿಕ್ಕಿದ್ರೆ ಅವ್ರಿಗೋಸ್ಕರ ಜೀವ ಕೊಡೋದಕ್ಕೂ ನಾವು ಸಿದ್ಧರಾಗಿರ್ಬೇಕು. ಅಂತ ಪ್ರೀತಿಯ ಸ್ವಭಾವ ಇರೋರೆ ಮಾತ್ರ ಸಭೆಯಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಈ ಗುಣಲಕ್ಷಣಗಳು ಇದ್ರೆ ಮಾತ್ರ ದಿಸ್ ಇಸ್ ದಿ ಕ್ವಾಲಿಫಿಕೇಶನ್ ಟು ಬಿ ಪಾರ್ಟ್ ಇನ್ ದ ಲ್ಯಾಕ್ ಅಂಡ್ 44,000. ಈ ಗುಣಲಕ್ಷಣವು ನಮ್ಮಲ್ಲಿ ಇಲ್ಲಿ ಇಲ್ಲ ಅಂದ್ರೆ ಖಂಡಿತ ನಾವು ಇದರಲ್ಲಿ ಸೇರೋದು ಸಾಧ್ಯನಿಲ್ಲ. ದೇವರು ನಮ್ಮ ಹತ್ರ ಎದುರು ನೋಡೋದು ಈ ಕ್ಯಾರೆಕ್ಟರ್ಸ್ಗಳು ಮಾತ್ರ. ಕೊನೆಯದಾಗಿ ಫೋರ್ತ್ ಒನ್ ಏನಪ್ಪ ಅಂದ್ರೆ ಲವ್ ಫಾರ್ ಎನಿಮೀಸ್, ತನ್ನ ಶತ್ರುಗಳನ್ನ ಕೂಡ ಪ್ರೀತಿಸುವಂತ ಒಂದು ಮನಸ್ಸು ಯಾರಿಗೆ ಇತ್ತು ಅಂದ್ರೆ ಯೋಸೆಫನ್ಗೆ ಇತ್ತು. ಕೊನೆಯದಾಗಿ ವಾಕ್ಯ ವದನ ಹೋದ್ರೆ 45:5, ತನ್ನ ಸಹೋದರರು ಅವನ್ನ ಹತ್ರ ಬರ್ಬೇಕಾದ್ರೆ ಅಂತವ್ರನ್ನ ಹೆಂಗೆ ಪ್ರೀತಿ ಮಾಡಿದ್ರು. ನಿಮ್ಮ ತಮ್ಮನಾದ ಯೋಸೆಫನೇ ನಾನು, ನೀವು ನನ್ನನ್ನು ಹಾಗೆ ಮಾರಿದ್ದಕ್ಕಾಗಿ ವ್ಯಸನ ಪಟ್ಟು ದುಃಖಿಸಬೇಡಿರಿ. ಪ್ರಾಣ ಸಂರಕ್ಷಣೆಗಾಗಿ ದೇವರು ನನ್ನನ್ನು ನಿಮ್ಮ ಮುಂದೆ ಕಳುಹಿಸಿದನು. ನೋಡಿದ್ರ ನೋಡಿ, ಇಲ್ಲಿ ನಾವು ನೋಡ್ತೀವಿ ತನ್ನ ಸಹೋದರರು ಬರ್ತಾರೆ, ತನ್ನನ್ನ ಕೊಲ್ಲೋದಕ್ಕೆ ಪ್ರಯತ್ನ ಪಟ್ಟವರು, ತನ್ನನ್ನ ಮಾರ್ಬಿಟ್ಟವರು ಅಂತ ಸಹೋದರು ನಮ್ಮ ಎದುರುಗಡೆ ಬಂದು ನಿಲ್ತ್ಕೊಂತಾರೆ. 13 ನನ್ನ ಜೈಲಲ್ಲಿ ಹಾಕಿದ್ರಲ್ಲಪ್ಪ, ಈಗ ನನ್ನ ಕೈಗೆ ಚೆನ್ನಾಗಿ ಸಿಕ್ಕಿದ್ದೀರಾ, ನನ್ನ ಹತ್ರ ಅಧಿಕಾರ ಇದೆ, ನಿಮ್ಮನ್ನ ಏನ್ ಬೇಕಾದ್ರೂ ಮಾಡಬಹುದು. ಆದ್ರೆ ತನ್ನನ್ಗೆ ತನಗೆ ಕೆಟ್ಟದ್ದು ಮಾಡಿದಂತ ತನ್ನ ಸಹೋದರನ ಕೂಡ ಅವ್ರು ಪ್ರೀತಿ ಮಾಡಿದ್ರು. ಇದು ಎಂತ ಪ್ರೀತಿ ಅಂದ್ರೆ ವೈರಿಗಳನ್ನ ಕೂಡ ಪ್ರೀತಿಸೋದು, ನಮ್ಗೆ ಹಿಂಸೆ ಪಡಿಸೋರ್ನ ಕೂಡ ಹಿಂಸೆ ಪಡಿಸೋರಿಗೆ ಒಳ್ಳೇದು ಮಾಡೋದು. ಇಂಥ ಪ್ರೀತಿನ ಅವ್ರು ಮುಟ್ಬಿಟ್ರು ನೋಡಿ. ಅಷ್ಟಲ್ಲಿ ಅಷ್ಟು ಮಟ್ಟಿಗೆ ಅವ್ರ ಅಲ್ಲಿ ಎಷ್ಟು ಪ್ರೀತಿ ಬಂದ್ಬಿಡ್ತು ಅಂದ್ರೆ ತನ್ನ ಸಹೋದರರು ತನಗೆ ಮಾಡಿದಂತ ಕೆಟ್ಟದೆಲ್ಲ ಮರ್ತ್ಬಿಟ್ರು, ಅವ್ರ ಮೇಲೆ ಅಷ್ಟು ಪ್ರೀತಿ ಬಂತು ನೋಡಿ. ನಮ್ಮ ಯೇಸು ಹೇಳ್ತಾರಲ್ಲ 5ನೇ ಅಧ್ಯಾಯದಲ್ಲಿ ಮತ್ತಾಯ 5:44 ಓದನ ಹೋದ್ರಿ, ಏನ್ ಹೇಳ್ತಾರೆ ನೋಡ್ರಿ. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ. ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ. ನೋಡಿದ್ರ ಕಂಟಿನ್ಯೂ ಮಾಡಿ ಸಿಸ್ಟರ್, ಅಷ್ಟೇನ ವಾಕ್ಯ ಅದು. ಹೀಗೆ ಮಾಡಿದರೆ ನೀವು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ಮಕ್ಕಳಾಗಿರುವಿರಿ. ನೋಡಿದ್ರ ನಿನ್ನ ವೈರಿಗಳನ್ನ ಪ್ರೀತಿಸಿರಿ, ನಿಮ್ಗೆ ಹಿಂಸೆ ಮಾಡೋರಿಗೆ ನೀವೇನ್ ಮಾಡ್ರಿ, ನಿಮ್ಮನ್ನ ಶಪಿಸೋರನ್ನ ಆಶೀರ್ವದಿಸ್ರಿ, ನಿಮ್ಮನ್ನ ಹಿಂಸೆ ಪಡಿಸೋರಿಗೆ ಪ್ರಾರ್ಥನೆ ಮಾಡ್ರಿ. ಇಂತ ಒಂದು ಮಾತು ಯಾರಲ್ಲಿ, ಇಂತ ಒಂದು ಸ್ವಭಾವ ಯಾರಲ್ಲಿ ಇತ್ತಂದ್ರೆ ಯೋಸೆಫನ ಹತ್ರ ಇತ್ತು. ತನಗೆ ಹಿಂಸೆ ಕೊಟ್ಟಂತ ತನ್ನ ಸಹೋದರನ ಏನ್ ಮಾಡಿದ್ರು, ಅವರು ಪ್ರೀತಿ ಮಾಡಿದ್ರು. ಆದ್ರೆ ಅವ್ರ ಸಹೋದರರು ಏನ್ ಮಾಡಿದ್ರು ಅಂತ ನೋಡ್ಬೇಕಾದ್ರೆ ನೀವು ಅದೇ ವಿಷಯದಲ್ಲಿ ಓದ್ಬೇಕಾದ್ರೆ ಯೋಸೆಫ ಯಾಕೋಬ್ ಇದ್ದಾನಂತ ತಮ್ಮನ್ನ ಪ್ರೀತಿ ಮಾಡ್ತಾ ಇದ್ರು ಅಂತ ಅನ್ಕೊಂಡ್ರು ಅವ್ರ ಸಹೋದರರು. ಯಾಕೋಬನ ಸತ್ತ ಮೇಲೆ ಅವ್ರ ಸಹೋದರ ಏನ್ ಅನ್ಕೊಂಡ್ರು, ಓ ನಮ್ಮನ್ನ ಮೈ ತಿರ್ಸ್ತಾನೆ ಯೋಸೆಫ. ಯೋಸೆಫ್ ಏನ್ ಮಾಡ್ತಾನೆ, ನಮ್ಮನ್ನೆಲ್ಲ ನಾವು ಅವ್ನಿಗೆ ಕೆಟ್ಟದ್ ಮಾಡಿದಲ್ಲ ಅದಕ್ಕಾಗಿ ನಮ್ಮನ್ನ ಮೈ ತಿರ್ಸ್ಬಹುದಂತ ಅವ್ರು ಅನ್ಕೊಂಡ್ರು ನೋಡಿ. ಅದು ವಾಕ್ಯ ಹೋದ್ರಿ 50ನೇ ಅಧ್ಯಾಯ. ಆಯ್ತು, ಒಂದು 5 ಮಿನಿಟ್ಸ್ ಮುಗಿಸ್ಬಿಡ್ತೀನಿ. ಆದಿಕಾಂಡ 50ನೇ ಅಧ್ಯಾಯದಲ್ಲಿ 15ನೇ ವಚನವನ್ನು ಓದನ. ಯೋಸೆಫನ ಅಣ್ಣ ತಮ್ಮಂದಿರು ತಂದೆ ಸತ್ತದ್ದನ್ನು ಕಂಡು, ಒಂದು ವೇಳೆ ಯೋಸೆಫನು ನಮ್ಮನ್ನು ದ್ವೇಷಿಸಿ ನಾವು ಅವನಿಗೆ ಮಾಡಿದ ಎಲ್ಲಾ ಕೇಡಿಗೆ ಪ್ರತಿಯಾಗಿ ಪೂರ ಶಿಕ್ಷೆಯನ್ನು ಕೊಟ್ಟಾನು ಎಂದು ತಮ್ಮ ತಮ್ಮಳಿಗೆ ಮಾತಾಡಿಕೊಂಡು ಯೋಸೆಫನಿಗೆ. ನೋಡಿದ್ರ ಹಂಗೆ ಅವರಲ್ಲೇ ಮಾತಾಡ್ಕೊಂಡ್ರು. ಯೋಸೆಫನ ಹತ್ರ ಆಳನ್ನ ಕಳಿಸ್ತಾರೆ, ಹೋಗಿ ಏನ್ ಮಾಡು ಫಸ್ಟ್ ಸಮಾಧಾನ ಅವನಿಗೆ ಮಾತಾಡು ಅಂತ ಕಳಿಸ್ಬೇಕಾದ್ರೆ ಯೋಸೆಫ ಏನಾಯ್ತು, ಯೋಸೆಫನಿಗೆ ಏನಾಯ್ತು ನೋಡಿ ಅದ್ರಲ್ಲಿ 19:20. ಯೋಸೆಫನು ಅವರಿಗೆ, ಹೆದರಬೇಡಿರಿ, ನಾನೇನು ದೇವರ ಪ್ರತಿನಿಧಿಯೇ? ನೀವಂತೂ ನನಗೆ ಕೇಡಾಗಬೇಕೆಂದು ಎಣಿಸಿದ್ದೀರಿ, ಆದರೆ ದೇವರು ಮೇಲಾಗಬೇಕೆಂದು ಸಂಕಲ್ಪಿಸಿದನು. ನೋಡಿದ್ರ ಈಗ ಅನುಭವಕ್ಕೆ ಬಂದ ಪ್ರಕಾರವೇ ಅನೇಕ ಪ್ರಾಣಿಗಳಿಗೆ ಸಂರಕ್ಷಣೆ ಉಂಟಾಗುವಂತೆ ಮಾಡಿದನು. ನೋಡಿದ್ರ ಏನಕ್ ಬಿಟ್ರು, ನೀವು ನನ್ಗೆ ಕೇಡು ಮಾಡಕ್ಕೆ ನೀ ಇದ್ ಮಾಡಿದ್ರಿ, ಆದ್ರೆ ದೇವ್ರು ಅದನ್ನ ಒಳ್ಳೇದಾಗಿ ಮಾಡ್ಬಿಟ್ರು ನೋಡಿ.
ವೈರಿಗಳನ್ನ ಪ್ರೀತಿ ಮಾಡುವಂತ ಸ್ವಭಾವ ಯೋಸೆಫನಲ್ಲಿತ್ತು. ಅದೇ ತರ ನಾವು ಕೂಡ ನಮ್ಮ ವೈರಿಗಳನ್ನ ಪ್ರೀತಿ ಮಾಡೋರಾಗಿರ್ಬೇಕು ಅಂತ ಮನಸ್ಸು ನಮಗೆ ಬರುತ್ತೆ. ನಮ್ಮ ವೈರಿಗಳನ್ನ ಕಂಡ್ರೆ ಅವ್ರ ಮೇಲೆ ನಮಗೆ ಪ್ರೀತಿ ಬರುತ್ತಾ ಇಲ್ಲ, ಅವ್ರನ್ನ ಕಂಡ್ರೆ ಅವ್ರನ್ನ ನಾವು ದ್ವೇಷಿಸ್ತೀವ, ನಿನ್ನ ನೋಡ್ಕೊಳ್ತೀನಿ, ನಿನ್ಗೆ ಹಂಗಾಗ್ಬೇಕು ಹಿಂಗಾಗ್ಬೇಕಂತ ನಾವು ಅವ್ರಿಗೆ ಶಾಪ ಕೊಡ್ತೀವ, ಅಥವಾ ದೇವ್ರ ಅವ್ರನ್ನ ಆಶೀರ್ವದಿಸ್ಲಿ ಮತ್ತು ಅವ್ರಿಗೆ ನಾವು ಒಳ್ಳೇದು ಮಾಡ್ತೀವ ಅಂತ ನಾವು ನೋಡ್ಬೇಕು. ಒಂದ್ ವೇಳೆ ಆತರ ಸ್ವಭಾವಗಳು ನಾನಿದ್ರೆ ಖಂಡಿತ ನಾನು 144 ಏನಾಗ್ತೀನಿ, ನಾನು ಖಂಡಿತ ನಾನು ಸೆಲೆಕ್ಟ್ ಆಗ್ತೀನಿ. ನೋಡಿದ್ರ ಅದೇ ಇಲ್ಲಿ ಕೂಡ ನಾವು ನೋಡ್ತೀವಿ. ಸರಿ, ಹೆಂಗೆ ಯೋಸೆಫನಿಗೆ ತನ್ನ ವೈರಿಗಳ ಮೇಲೆ ಪ್ರೀತಿ ಬಂತು, ಆ ಮನ್ಸು ಹೆಂಗೆ ಬಂತಂದ್ರೆ ಯೋಸೆಫನಿಗೆ ಗೊತ್ತಾಯ್ತು ಇದೆಲ್ಲ ಮಾಡಿದ್ದು ನನ್ನ ಸಹೋದರರು ನನಗೆ ಕೆಟ್ಟದ್ದು ಮಾಡಿದ್ದು, ನನ್ನ ಮಾರಿದ್ದು ಇದೆಲ್ಲ ಬಂದು ಇವರೆಲ್ಲ ದೇವರೇ ಮಾಡಿದ್ರಂತ ಗೊತ್ತಾಯ್ತು. ನನ್ನ ಐಗುಪ್ತ ದೇಶಕ್ಕೆ ಕಲ್ಸಿದ್ದು ಬಂದು ಮನುಷ್ಯರಲ್ಲ, ನನ್ನ ಅಣ್ಣಂದಿರಲ್ಲ, ದೇವರೇ ನನ್ನನ್ನು ಕಳಿಸ್ತರು ಅಂತ ಯೋಸೆಫನಿಗೆ ಕೊನೆಯಲ್ಲಿ ಗೊತ್ತಾಯ್ತು. ಅದೇ ತರ ನಮ್ಗೂ ಕೂಡ ಪ್ರಾರಂಭದಲ್ಲಿ ನಮ್ಗೆ ಗೊತ್ತಾಗಲ್ಲ, ಏನಪ್ಪ ದೇವ್ರ ನನ್ನ ಕೈ ಬಿಟ್ರಲ್ಲ, ದೇವ್ರನ್ನೇ ನಂಬ್ಕೊಂಡಿದ್ದೆ, ನನ್ನ ಜೈಲಿಗೆ ಆಗ್ಬಿಟ್ರಲ್ಲ ಅಂತ ಯೋಸೆಫನಲ್ಲಿ ಎಷ್ಟೋ ಪ್ರಶ್ನೆಗಳು ಬಂದಿರ್ಬೇಕು 13 ವರ್ಷ ಕಾಲ. ಆದ್ರೆ ಕೊನೆಯಲ್ಲಿ ಗೊತ್ತಾಯ್ತು ಯೋಸೆಫನಿಗೆ, ಅವನು ಹೆಚ್ಚಿಸುವ ರಾಜ ಅವನ ಉನ್ನತ ಅಧಿಕಾರದಲ್ಲಿ ಇಟ್ರಲ್ಲ, ಆವಾಗ್ಲೇ ಗೊತ್ತಾಯ್ತು ಇದಕ್ಕಾಗಿನೇ ದೇವ್ರು ನನ್ನನ್ನು ತಂದಿದ್ರು ಇಲ್ಲಿ ಅಂತ. ತುಂಬಾ ಬ್ಯೂಟಿಫುಲ್ ಆದ ಒಂದು ವಿಷಯ ಯೋಸೆಫನ ವಿಷಯ. ಬೈಬಲ್ ಹೇಳ್ತದ ಅವನ್ನ ದೇವರು ಏನ್ ಮಾಡ ರಿಫೈನ್ ಮಾಡಿದ್ರಂತ ವಾಕ್ಯ ಹೇಳ್ತದೆ. ಇದರಲ್ಲಿ ಕೀರ್ತನೆಯಲ್ಲಿ ಯೋಸೆಫ್ ಬಗ್ಗೆ ಹೇಳ್ಬೇಕಾದ್ರೆ ದೇವ್ರು ಅವ್ರನ್ನ ಚಿನ್ನದಂತೆ ಏನ್ ಮಾಡಿದಂತೆ ಅವನ್ನ ರಿಫೈನ್ ಮಾಡುದಂತ ಹೇಳ್ತದೆ ವಾಕ್ಯ. ನೋಡಿ, ಅದೇ ತರ ನಮ್ಮನ್ನ ಕೂಡ ನಮ್ಮ ವೈರಿಗಳನ್ನ ನಾವು ಪ್ರೀತಿ ಮಾಡ್ಬೇಕು. ಅವ್ರು ನಮ್ಗೆ ಕೆಟ್ಟದ್ದು ಮಾಡಿದ್ರು ಕೂಡ ಕೆಟ್ಟದನ್ನ ಕೂಡ ಒಳ್ಳೇದಾಗಿ ಮಾಡುವಂತ ಶಕ್ತಿಯು ಜ್ಞಾನ ಬುದ್ಧಿ ದೇವರಲ್ಲಿದೆ. ಆದ್ದರಿಂದ ಅದು ವೈರಿಗಳನ್ನ ಮೈ ತೀರಿಸೋದು ಅದು ದೇವ್ರು ನೋಡ್ಕೊಳ್ತಾರೆ. ಆದ್ರೆ ನಾವೇನ್ ಮಾಡ್ಬೇಕಂದ್ರೆ ಅವ್ರನ್ನ ಪ್ರೀತಿ ಮಾಡೋರಾಗಿರ್ಬೇಕು. ಈ ಸ್ವಭಾವಗಳು ನಮ್ಮಲ್ಲಿ ಇದ್ರೆ ಖಂಡಿತ ನಾವು ಸಭೆಯಾಗಿ 144 ಅಲ್ಲಿ ಸೇರೋದು ಖಂಡಿತ ನಿಶ್ಚಯವಾಗಿದೆ. ಏನೇನು 4 ಗುಣಗಳು ಅಂದ್ರೆ, ಒಂದು ಮೊದಲನೇದು ಏನೋ ತಂದೆಗೆ ಹೃದಯರಾಗಿರ್ಬೇಕು. ಎರಡನೇದು ತಗ್ಗಿಸಿಕೊಳ್ಳುವ. ಮೂರನೇದು ನಮ್ಮ ಪ್ರೀತಿ. ನಾಲ್ಕನೇದು ಕೂಡ ನಮ್ಮ ಪ್ರೀತಿ ಇರ್ಬೇಕು. ಸೊ ಇದಿಲ್ಲದವರು ಇದರಲ್ಲಿ ಕಡಿಮೆಯಾಗಿ ಇರುವವರು ಎಲ್ಲ ಕೂಡ ಎಲ್ಲಿಗೆ ಹೋಗ್ತಾರೆ ಅಂದ್ರೆ ಬೆಂಜಮಿನ್ ಕ್ಲಾಸ್ಗೆ ಹೋಗ್ಬಿಡ್ತಾರೆ. ಬೆಂಜಮಿನ್ ಕ್ಲಾಸ್ ಯಾರಂದ್ರೆ ಮಹಾಸಂಕಟದಲ್ಲಿ ಸಿಕ್ಕಾಕೊಂಡು ಬರುವವರು. ಇದನ್ನೇ 66:7 ಹೇಳ್ತದೆ, ಮಹಾಸಂಕಟ ದಿನ ಬರೋದಿಕ್ಕೆ ಮುಂಚೆ ನಾವು ಈ ಭೂಮಿಯಲ್ಲಿ ಇರುವುದಿಲ್ಲ. ಒಂದ್ ವೇಳೆ ಮಹಾಸಂಕಟ ಇರುವ ಕಾಲದಲ್ಲಿ ನಾವು ಇರ್ತೀವಿ ಅಂದ್ರೆ ನಾವು ಸಭೆಯಿಂದ ನಾವು ನಿರಾಕರಿಸಿದೀವಿ ಅಂತ ನಾವು ಅನ್ಕೋಬೇಕು. ಸೊ ಇದನ್ನೇ ಇವತ್ತಿನ ಒಂದು ಪಾಠದಲ್ಲಿ ನಾವು ನೋಡಕ್ಕೆ ದೇವ್ರು ನಮಗೆ ಕೃಪೆ ಮಾಡಿದ್ರು. ತುಂಬಾ ತಾಳ್ಮೆಯಿಂದ ಕೇಳಿದ ನಿಮ್ಮೆಲ್ಲರನ್ನು ಕೂಡ ತಂದೆ ದೇವರು ಆಶೀರ್ವದಿಸ್ಲಿ. ಇನ್ನು ಹೆಚ್ಚಾಗಿ ನಿಮ್ಗೆ ನಿಮ್ಗೆ ದೇವರು ಜ್ಞಾನ ಬುದ್ಧಿನ ಕೊಟ್ಟು ಇನ್ನೂ ಅವರ ಮಾರ್ಗದಲ್ಲಿ ನಡೆಯೋದಕ್ಕೆ ಬಲವನ್ನು ಕೊಡಬೇಕಾಗಿ ಕೂಡ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಅವಕಾಶವನ್ನ ದಯಪಾಲಿಸಿದಂತ ತಂದೆ ದೇವರಿಗೂ ನಮ್ಮ ಕರ್ತನ ಯೇಸು ಕ್ರಿಸ್ತನ ಮುಖಾಂತರ ನಾನು ಸ್ತುತಿ ಸ್ತೋತ್ರಗಳನ್ನ ಕೂಡ ಸಲ್ಲಿಸುತ್ತಾ ನಿಮ್ಮೆಲ್ಲರಿಗೂ ಕೂಡ ನನ್ನ ಪ್ರೀತಿಯ ವಂದನೆಯನ್ನು ಸಲ್ಲಿಸುತ್ತಾ ಈ ಪಾಠವನ್ನು ಮುಗಿಸ್ತೀನಿ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.